ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ವೀಕೆಂಡ್ ವಿತ್ ರಮೇಶ್ ಸೀಸನ್ 5 ಕೋಪವರ್ಡ್ ಬೈ ಪಾಲಿಕ್ಯಾಬ್ ಗ್ರೀನ್ ವೈರ್. ಹಾಯ್ ಹಲೋ ನಮಸ್ಕಾರ, ಥ್ಯಾಂಕ್ ಯು ಫಾರ್ ಕಮಿಂಗ್ ಬ್ಯಾಕ್. This is Nippon Paint Weekend with Ramesh Season 5 co-powered by Amritnoni Gastron Special Partner Parishrama Neat Academy GRB Tuppa Cadbury's Gems Sudarshan Sells Malleshwaram Prayer Partner Cycle Pure Agarbatti Steel Partner Turbo Steel LPS TMT Bar Associate Partner Volkswagen Virtus Digital Streaming Partner Z5 Nenne Dolly Dhananjay Avara Jeevanada Part 1 Nodidvi Part 2 ge ready na. Here we go. ರೈಟ್, ಆ ಟೈಮಲ್ಲಿ ನಿಮ್ ಪರವಾಗಿ ಸಪೋರ್ಟ್ ಮಾಡಿದಂಥವ್ರು ನಿಮ್ಮ ಹಿತೈಷಿಗಳು ಒಂದು ಬೈಟ್ ಕೊಟ್ಟಿದ್ದಾರೆ ನೋಡಿ. ಏ ಜನ, ನಿನ್ ಜ್ಞಾಪಕ ಇದೆ ತಾನೆ, ಸೈನ್ ಹಾಕ್ಬಿಟ್ಟು ಹೋಗು ಇಲ್ಲಿ ಅಂತ ಹೇಳಿದ್ದೆ. ಕಡೆಗೂ ಸೈನ್ ಹಾಕಿಲ್ಲ, ನೀನು ವಾಪಸ್ ಬರಲಿಲ್ಲ. ಇವನು ಅವಾಗ ಬಂದು ನಾನು ಸಿನಿಮಾ ಸೇರ್ಬೇಕು, ನಾನು ಬೆಂಗಳೂರು ಹೋಗ್ತೀನಿ ಅಂತ ಹೇಳ್ತಿದ್ದ. ನಂಗೆ ಗೊತ್ತಿಲ್ಲ ಇವನು ಆಲ್ರೆಡಿ ಕೆಲಸ ಬಿಟ್ಟು ಒಂದ್ ಕಾಲ ಅಲ್ಲಿ ಇಟ್ಟಾಗಿದೆ ಅಂತ. ಇವನು ಬೆಂಗಳೂರಿಗೆ ಹೋಗಿ ಗಾಂಧಿನಗರಕ್ಕೆ ಹೋಗ್ತಾನೆ, ಆ ಪ್ರಪಂಚದಲ್ಲಿ ಹುಡುಗ ಸರ್ವೈವ್ ಆಗುತ್ತಾ ಅಂತ ಅನಿಸ್ತಾ ಇತ್ತು. ನನಗೆ ಧನ ಬಹುಶಃ ಒಂದು ಪೊಯೆಟಿಕ್ ಮೈಂಡ್ ಇದೆ, ಥಾಟ್ ಇದೆ. ಇತ್ತೀಚೆಗೆ ಕನ್ನಡ ಚಲನಚಿತ್ರಗಳಿಗೂ ಅವನು ಸಾಕಷ್ಟು ಹಾಡುಗಳು ಬರೀತಾ ಇದ್ದಾನೆ. ನನಗೆ ಗೊತ್ತಿಲ್ಲ, ತುಂಬ ಹಾಟ್ ಅದ. ಅವನು ಎಲ್ಲಿ ಒಂದು ಸಾಫ್ಟ್ವೇರಿಗೆ ಹೋಗಿ ಒಂದು ದಿಕ್ಕು ಯಾಕೆ ಆ ಕಡೆ ಹೋಗಿದ್ದ ಅಂತಲೇ ನನಗೆ ತೀರಾ ಆಶ್ಚರ್ಯ. ಯಾಕಂದರೆ ಒಂದು ಇಡೀ ಮೈಂಡ್ ಇದೆ ಅಲ್ಲ, ಅವನು ಯೋಚನೆ ಮಾಡೋದು ಎಲ್ಲಾನು ಸತ ಆ್ಯಕ್ಚುಲಿ ಒಂದು ಪೊಯೆಟಿಕ್ ಆಗಿರುತ್ತೆ ಅಂತ. ಅದಕ್ಕೆ ಇವನಿಗೆ ಸುಮ್ಮನೆ ಒಂದು ಕಂಡೀಷನ್ ಹೇಳಿದೆ, ನನಗೊಂದು ಬರ್ಕೊಡು, 2013 January 1st ನೀನು ನಟನಾಗಿ ಎಮರ್ಜ್ ಆಗಕ್ಕಾಗಿಲ್ಲ ಅಂದರೆ ಗಾಂಧಿನಗರದಲ್ಲಿ, ನೀನು ವಾಪಸ್ ಬಂದು ಸಾಫ್ಟ್ವೇರ್ ಕೆಲ್ಸ್ಕೋಬೇಕು ಇಲ್ಲ ಊರಿಗೆ ಹೋಗಿ ಜಮೀನು ನೋಡ್ಕೋಬೇಕು. ಏ 2013 January ಯಾಕೆ ಸರ್, 2012 January ಬರ್ಕೊಳ್ಳಿ, ನಾ ಆ್ಯಕ್ಚುಲಿ ಈಗ 11 ಬಂದ್ಬಿಡ್ತೆ ನನ್ನ ಫಿಲಮ್ಮು ಅಂತ ಹೇಳೋಣ. ಅಂದರೆ ಅವ್ನ ಕಾನ್ಫಿಡೆನ್ಸ್ ಹೆಂಗಿತ್ತು ಅಂದರೆ, ಇಲ್ಲ ಇಲ್ಲ ಹಾಗೆ ಆಗುತ್ತೆ, ನಾನು ಬರ್ಕೊಡ್ತೀನಿ ತೊಗೊಳ್ಳಿ, 2012 ಆಗಿಲ್ಲ ಅಂದರೆ January 1st ನಾನು ಬಂದೇ ಬಿಡ್ತೀನಿ ವಾಪಸ್. ಮಗ, ಐ ಆಮ್ ವೆರಿ ವೆರಿ ಹ್ಯಾಪಿ ಫಾರ್ ಯು. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಬಾರ್ದು ಈ ಹುಡುಗರ ಬಗ್ಗೆ ಅಂದ್ರೂ, ಏನೋ ಒಂದು ನಮ್ಗೆ ಗೊತ್ತಿಲ್ಲದಂಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ. ಯು ಹ್ಯಾವ್ ಆ್ಯಕ್ಚುಲಿ ಲಿವ್ ಬಿಯಾಂಡ್ ಇಟ್, ಯು ಹ್ಯಾವ್ ಎಕ್ಸೆಲ್ಡ್. ಥ್ಯಾಂಕ್ ಯು ದನ. ರೈಟ್, ಕೃಪಾಕರನ್ ಸೇನಾನಿ ಅವರು ನಿಮ್ಮ ಬಗ್ಗೆ ಇಷ್ಟು ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಮೈಸೂರಲ್ಲಿ ನಾವು ನಾಟಕಗಳು ಎಲ್ಲ ಮಾಡಬೇಕಾದ್ರಾಗಿಂದ ನಮಗೆ, ಏ ಹುಡುಗರು ಇವರೇನೇನೋ ಟ್ರೈ ಮಾಡ್ತಿದಾರಲ್ಲ ಅಂತ ಹೇಳಿ ಅಲ್ಲಿ ಪರಿಚಯ ಆದರು, ಮನೆ ಕರೆದ್ರು, ಅಲ್ಲಿಂದ ಒಂದು ಬಾಂಧವ್ಯ ಶುರುವಾಯ್ತು ಸರ್. ಎಷ್ಟು ಜನಕ್ಕೆ ಎಷ್ಟು ಚೆನ್ನಾಗಿ ಇನ್ಸ್ಪೈರ್ ಮಾಡಿದ್ದಾರೆ, ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ತುಂಬ. ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂದಾಗಲೂ ಅವ್ರು ತುಂಬ ಪ್ರಾಕ್ಟಿಕಲ್ ಆಗಿ ಹೇಳಿದ್ರು, ನೋಡು ಇಲ್ಲಿ ಇಂಡಸ್ಟ್ರಿಲಿ ತುಂಬ ಜನ ಹೋಗಿ ತುಂಬ ಏನೇನೋ ಆಗಿದ್ದಾರೆ, ಯೋಚನೆ ಮಾಡು, ತುಂಬ ಕಷ್ಟ ಅದು. ಹೋಗ್ತೀಯ ಅಂದರೆ ನೀನು ನನಗೆ ಡೆಡ್ಲೈನು ಬರ್ಕೊಟ್ಬಿಟ್ಟು ಹೋಗ್ಬೇಕು, ಇಷ್ಟರಲ್ಲಿ ನಿಂದೇನಾದ್ರು ಅಲ್ಲಿ ಗಾಂಧಿನಗರದಲ್ಲಿ ಕಟ್ಟೋಡು ನಿಂತ್ಕೊಂಡ್ರೆ ಅಲ್ಲಿ ಇರ್ತೀನಿ, ಇಲ್ಲಾಂದರೆ ನಾನು ವಾಪಸ್ ಬಂದು ಕೆಲಸಕ್ಕೆ ಸೇರ್ಕೊತೀನಿ. ನಾನು ಹೇಳ್ತಾ ಇದ್ದೆ, ಬಿಡಿ ಹಂಗೇನಾದ್ರು ಒಂದು TNG ಹಾಕೊತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಪಾಪ ಅಂದರೆ ಅವ್ರು ಅವಾಗವಾಗ ಬೆಂಗಳೂರಿಗೆ ಬರೋರು, ಬೆಂಗಳೂರಿಗೆ ಬಂದಾಗೆಲ್ಲ ನಂಗೆ ಸಿಗದೆ ಹೋಗ್ತಿರ್ಲಿಲ್ಲ. ಸಿಕ್ಕು ಒಳ್ಳೆ ಊಟ ಮಾಡಿಸಿ, ಒಳ್ಳೆ ಐಸ್ ಕ್ರೀಮ್ ತಿನ್ನಿಸಿ, ಕೊನೆಗೆ ಹೋಗ್ಬೇಕಾರೆ ಇದನ್ನು ಇಟ್ಕೊಳ್ಳೋದನ ಅಂತ ಬೇಡ ಸರ್ ಅಂದ್ರೂ ದುಡ್ಕೊಟ್ಟು ಹೋಗೋರು. ಅಂದರೆ ಬೇರೆ ಥರ ಒಂದು ಸಪೋರ್ಟಾಗಿ ನಿಂತ್ಕೊಂಡ್ರು, ಆ್ಯಂಡ್ ನನಗಿಂತ ಜಾಸ್ತಿ ನಾನು ಗೆಲ್ಲಬೇಕು ಇಲ್ಲಿ ಏನೋ ಆಗಬೇಕು ಅನ್ನೋದು ಅವ್ರಿಗಿತ್ತು, ಆ್ಯಂಡ್ ನನಗಿಂತ ಜಾಸ್ತಿ ಭಯ ಅವ್ರಿಗಿತ್ತು ಈ ಹುಡುಗ ಎಲ್ಲಿ ಏನೋ ಆಗ್ಬಿಡ್ತಾನೋ. ಟಗರು ಆಗೋವರೆಗೂ ನಮ್ಮ ಮನೆಯವರು ಎಷ್ಟು ಟೆನ್ಷನಲ್ಲಿ, ಎಷ್ಟು ಒದ್ದಾಟದಲ್ಲಿದ್ದರು, ಎಷ್ಟು ಬೇಜಾರಲ್ಲಿದ್ದರು, ನಾನೆಷ್ಟು ಬೇಜಾರಲ್ಲಿದ್ನೋ ಅಷ್ಟೇ ಬೇಜಾರಲ್ಲಿ ಕೃಪಾಕರ್ ಸೇನಾನಿ ಸರ್ ಇದ್ದರು, ಅಷ್ಟೇ ಭಯದಲ್ಲಿದ್ದರು. ಟಗರು ಆದಮೇಲೆ ಪ್ರೊಡಕ್ಷನ್ಗೆ ಅಂತ ನನ್ನ ಕೈ ಹಾಕಿದ್ಮೇಲೂ ಅಷ್ಟೇ, ಅವರು ಒಳಗಡೆ ನನಗಿಂತ ನನಗೊಂದು ಧೈರ್ಯ ಸರ್, ನುಗ್ಗೋ ಧೈರ್ಯ, ಬಟ್ ಅವರು ದನ ಯೋಚನೆ ಮಾಡು, ನಿಧಾನ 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 ಅಂತ ಯಾವಾಗಲೂ ಗೈಡ್ ಮಾಡ್ಕೊಂಬಂದು ನನಗೆ ಇವತ್ತು ಅವ್ರನ್ನ ಅವರು ಅಲ್ಲಿ ಮಾತಾಡೋದು ನಂಗೆ ನಿಜವಾಗ್ಲೂ ಖುಷಿ. ನಾನು ಆಗಲೇ ಹೇಳಿದೆ ಒಂದು ಮಾತು, ಡಾಕ್ಟ್ರು ಬಂದಾಗ ಆಪರೇಷನ್ ಮಾಡ್ಸೋಕೆ ಹೋದಾಗ ವಾಪಸ್ ಕಳಿಸಿದ್ರು ಅಂತ. ನನ್ನ ಬದುಕಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಂದಿಷ್ಟು ಒಳ್ಳೊಳ್ಳೆ ಅದ್ಭುತವಾದ ಜೀವಗಳು ಬಂದ್ಬಿಟ್ಟು ನನ್ನ ಮುಂದೆ ಕರ್ಕೊಂಬಂದಿದ್ದಾವೆ, ತೊಗೊಂಡೋಗಿ ಹಿಂಗೆ ಕೈ ಹಿಡಿದು ಹಿಂಗೆ ಹೋಗು ಅಂತ ಹೇಳಿ ಗೈಡ್ ಮಾಡಿಬಿಟ್ಟಿದ್ದಾವೆ ಅಂತ. ಅದರಲ್ಲಿ ಕೃಪಾಕರ್ ಸೇನಾನಿ ಸರ್ ತುಂಬ ಮೇಲೆ ನಿಲ್ತಾರೆ. ನಿಮ್ಮ GPIR ರಂಗ ತಂಡ ನಿಮ್ಮ ಬಗ್ಗೆ ಏನು ಹೇಳುತ್ತೆ ನೋಡೋಣ. ಹಾಯ್ ದನ. ದನ, ನನಗೆ ನೆನಪಿದೆ ಫಸ್ಟ್ ಟೈಮ್ ನೀನು ಕಲಾಮಂದಿರ ಕ್ಯಾಂಪಸ್ ಎಂಟರ್ ಆಗಿದ್ದು, ಕಿಂದರ್ ಜೋಗಿ ಹತ್ರ ರಿಹರ್ಸಲ್ ಮಾಡ್ತಾ ಇರ್ತೀವಿ, ಆವಾಗ ಬಂದು ಕೂತ್ಕೊಂಡು ನೀನು ದಿನ ರಿಹರ್ಸಲ್ಗೆ ಬರ್ತೀಯ. ನೆಕ್ಸ್ಟ್ ನಾಗಭೂಷಣ್ ಜೊತೆಯಲ್ಲಿ ಬರ್ತಾನೆ ನಾಗ, ಇವನಿಗೂ ನಾಟಕ ಅಂತ ಅಂದರೆ ತುಂಬ ಹುಚ್ಚು, ಇವನು ಸೇರ್ಕೋಬೇಕು ಅಂದ್ಕೊಂಡಿದ್ದಾನೆ ಅಂತ. ಆವಾಗ ಮೈಂಡ್ ಸರ್ ಹೊಸ ಪ್ರೊಡಕ್ಷನ್ ತೊಗೊಂಡಿರ್ತಾರೆ, ನಾವು ಮುಂಬೈಗೆ ಶೋಗೆ ಹೋಗ್ತಾ ಇರ್ತೀವಿ, ಏಕಲವ್ಯ ಅಂತ ಅನೌನ್ಸ್ ಮಾಡ್ತಾರೆ. 2001 ನಾನು ಭಾರತೀಯ ರಂಗಶಿಕ್ಷಣದ ಪ್ರಿನ್ಸಿಪಲ್ ಆಗಿದ್ದಾಗ ಅವಾಗ ಇಸ್ಲನಿಗೆ ಹೇಳ್ತಾ ಇದ್ದೆ, ಏಕಲವ್ಯದಲ್ಲಿ ನನಗೆ ದ್ರೋಣಾಚಾರ್ಯರ ಪಾತ್ರ ಬೇಕು ಅಂತ. ಆದಾಗ ನೀನು ಆಗ ಎಂಟ್ರಿ ಕೊಟ್ಟೆ. ನೀನು ಫಸ್ಟ್ ರನ್ನಲ್ಲಿ ಮಾತಾಡುವಾಗ ನನಗೆ ಇಷ್ಟವಾದದ್ದು ನಿನ್ನ ಕಂಠ. ಅವಾಗ ನನಗನ್ನಿಸ್ತು ದ್ರೋಣಾಚಾರ್ಯ ಪಾತ್ರ ನೀನೇ ಮಾಡಬೇಕು ಅಂತ, ನಾನು ಅಲ್ಲಿ ಫಿಕ್ಸ್ ಮಾಡಿ ನಿನಗೆ ದ್ರೋಣಾಚಾರ್ಯ ಪಾತ್ರ ಕೊಟ್ಟು. ಯಾಕಂದರೆ ಆ ಪ್ಲೇಯಲ್ಲಿ ಅಷ್ಟೊಂದು ಆ ದ್ರೋಣಾಚಾರ್ಯರ ಪಾತ್ರಕ್ಕೆ ಅಷ್ಟೊಂದು ಮೆರುಗಿತ್ತು, ಗತ್ತಿತ್ತು,
ಆ ಘನತೆ ಇತ್ತು, ಇನ್ನು ಕಂಠ, ಇನ್ನು ಆ ಮೂಮೆಂಟ್ಸ್ ಅದು ತುಂಬ ನಿಭಾಯಿಸಿದೆ. ಆಮೇಲೆ ತಗೊಂಡದು ನಾನು ಸೇತು ಮಾಧವನ ಸಲ್ಲಾಪ, ಆ ನಾಟಕ ಒಂದು ಗಂಟೆ, ಇಬ್ಬರು ಆ್ಯಕ್ಟರ್ಸ್, ಅದರಲ್ಲಿ ನೀನು ಮತ್ತು ನಾಗಭೂಷಣ್ ಇಬ್ಬರೇ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ನೀವು ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ರೆ, ನೀನಂತೂ ತುಂಬ ಚೆನ್ನಾಗಿ ಮಾಡಿದೆ ಆ ಪಾತ್ರವನ್ನು. ನನಗೆ ಆವಾಗ ಅನ್ನಿಸಿದೆ ಅಂದರೆ ಒಬ್ಬ ನಟನನ್ನು ಬೆಳೆಸುವಂಥ ಚಮತ್ಕಾರ ಬೇಕಂತೇಳಿ ಉರುಳು ನಾಟಕ ತಗೊಂಡೆ. ಉರುಳಲ್ಲಿ ಸಹ ನೀನು ಚೆನ್ನಾಗಿ. ಆಮೇಲೆ ಇಪ್ಸನ್ನ ಡಾಲ್ಸ್ ಹೌಸ್, ಆ ಡಾಲ್ಸ್ ಹೌಸಲ್ಲಿ ನೀನು ಭಾರಿ ಮೇನ್ ರೋಲ್ ನಿಂದು. ಆ ಡಾಲ್ಸ್ ಹೌಸ್ ನೋಡಿ ನೀನು ಡೈರೆಕ್ಟರ್ ಸ್ಪೆಷಲ್ ಆಯ್ಕೆ ಆದ, ಗುರುಪ್ರಸಾದ್ ಸೆಲೆಕ್ಟ್ ಮಾಡಿದ್ರು. ಬಾಂಬೆನಲ್ಲಿ ಒಂದು ನಾಟಕೋತ್ಸವ, ಕನ್ನಡ ಸಂಘದವರು ಆರ್ಗನೈಸ್ ಮಾಡಿದಂಥ ಒಂದು ನಾಟಕೋತ್ಸವದಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ಜಿ ಪಿ ಆರ್ ರಂಗ ತಂಡ ಮೈಸೂರಿಂದ ನಾವೆಲ್ಲ ಬಾಂಬೆಗೆ ಹೋಗಿದ್ವಿ. ಆ ನಾಟಕ ಪ್ರಾಕ್ಟೀಸ್ ಟೈಮಲ್ಲೇ ನನಗೆ ನೀವು ಪರಿಚಯ ಆಗಿದ್ದು. ಇದೇ ಕ್ಯಾಂಪಸ್ನಲ್ಲಿ ನಾವೆಲ್ಲ ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತೆಲ್ಲ ಕನಸು ಕಂಡಿದ್ದು. ಆ ಉಳು ನಾಟಕ ಮಾಡಿದ್ದು, ಆ ಉಳು ನಾಟಕ ಮಾಡಬೇಕಾದ್ರೆ ನೀನು ಹೇಗೆ ಕೂತ್ಕೊಂಡು ಸ್ಕ್ರಿಪ್ಟ್ ಎಡಿಟ್ ಮಾಡಿ, ಸ್ಕ್ರಿಪ್ಟಲ್ಲಿ ಇಷ್ಟೇ ಸಾಕು, ಇದು ಮಿಕ್ಕಿದೆಲ್ಲ ಸ್ವಲ್ಪ ಜಾಸ್ತಿ ಓವರ್ ಸೇಯಿಂಗ್ ಇದೆ, ಸೊ ಅದೆಲ್ಲ ಕಟ್ ಮಾಡಿದ ಹೇಗೆ ಅಂತ. ಸೊ ಅವಾಗಿಂದಲೂ ನೀನೊಬ್ಬ ಫಿಲಮ್ ಮೇಕರ್ ಕೂಡ ಇದ್ದಾನೆ, ಮತ್ತೊಬ್ಬ ಸ್ಕ್ರಿಪ್ಟ್ ಮತ್ತು ಒಂದು ಸಾಹಿತ್ಯ ಇದರಲ್ಲಿರೋ ಸ್ಟ್ರೆಂತೆಲ್ಲ ನಮ್ಗೆ ಗೊತ್ತಾಗ್ತಾ ಇತ್ತು. ಸೊ ಇವಾಗ ಜನಗಳಿಗೆ ಅದೆಲ್ಲ ಕ್ಲೀನಾಗಿ ಪರಿಚಯ ಆಗ್ತಾ ಇದೆ. ನಮ್ಮೊಳಗೆ ಇರೋ ಒಂದು ಮೇಜರ್ ಮೋಟಿವೇಶನಲ್ ಆಸ್ಪೆಕ್ಟ್ ಮತ್ತು ಕ್ಯಾರೆಕ್ಟರ್ ನೀನು. ಸೊ ವಿ ಆರ್ ರಿಯಲಿ ಹ್ಯಾಪಿ ಟು ಸಿ ಯು ವೇರ್ ಎವರ್ ಯು ಆರ್ ಟುಡೇ. ಯಸ್, ವೆಲ್ಕಮ್ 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 ವೆಲ್ಕಮ್. ಬನ್ನಿ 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 ಬನ್ನಿ, ವೆಲ್ಕಮ್, ಸರಿ, ನಮಸ್ಕಾರಪ್ಪ. ಸರ್ ಏನ್ ಗೊತ್ತಾ ಸರ್? ಹೇಳಿ ಸರ್. ನಮ್ ಜೀವನ ಎಲ್ಲ ನಾನು ಭಯ ಪಟ್ಬಿಟ್ಟಿದೆ, ಎಲ್ಲಿ ನಾನು ಬರೀ ವೀಕೆಂಡ್ ವಿತ್ ಸುರೇಶ್ಲೇ ಎದ್ಬಿಡ್ತೀನಿ ಅಂತ. ಇವನಿಂದ ವೀಕೆಂಡ್ ವಿತ್ ರಮೇಶ್ ಕುಮಾರ್ ಹಂಗಾಯ್ತು ಸರ್. ಧನಂಜಯನ್ ಬಗ್ಗೆ ಒಂದ್ ಮಾತು ಹೇಳ್ತೀನಿ ಸರ್. ನಾವೆಲ್ಲ ಕನ್ಸು ಕಾಣ್ತೀವಿ, ನಾವೆಲ್ಲ ಕನಸನ್ನ ಸಾಕಾರಗೊಳಿಸ್ಕೋಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ತಿರ್ತೀವಿ. ನನಗೇನಿಸುತ್ತೆ ಅಂದ್ರೆ ತುಂಬಾ ಕನಸುಗಳು ಧನಂಜಯನ್ ಸೇರ್ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇವೆ. ಆ ಕನಸುಗಳೆಲ್ಲ ಇವನಿಗೆ ಸೇರಿ ಆ ಕನಸುಗಳೆಲ್ಲ ಮ್ಯಾನಿಫೆಸ್ಟ್ ಆಗಿ ಇವತ್ತು ಇಲ್ಲಿ ಕೂತಿದ್ದಾನೆ. ಸೊ ನೈಸ್, ಐ ಆಮ್ ರಿಯಲಿ ಹ್ಯಾಪಿ ಆಗೋದು. ಎಸ್, ಅವ್ನು ಬಂದಿದ್ದ ಹೀರೋ ಆಗಬೇಕು ಅಂತ. ಈಸ್ ಅ ನ್ಯಾಚುರಲ್ ಹೀರೋ, ಒಳಗಿಂದಾನೇ ಬರೋದು ಅವ್ನಿಗೆ ಹೀರೋಯಿಸಮ್ ಅನ್ನೋದು. ಮೈಮ್ ರಮೇಶ್ ಅವ್ರಿಗೆ ನೀವೇ ಇಂಟ್ರೊಡ್ಯೂಸ್ ಮಾಡಿದ್ದ ಧನಂಜಯನ? ಎಸ್ ಸರ್. ನಮ್ಮ ಹಾಸ್ಟೆಲಲ್ಲಿ ನಮ್ಮ ಬಕಾಡಿ ಅಂತ ಕರಿತಾ ಇದ್ವಿ, ನಮ್ಮ ಹರೀಶ್ ಅಂತ. ಬಕಾಡಿ ಅಂತಲ್ಲ, ಅವನು ಇಸ್ಲಾ ಇವ್ರಿಗೆಲ್ಲ ಫ್ರೆಂಡ್ಸ್, ಹಿಂಗ್ ನಮ್ಮ ಫ್ರೆಂಡ್ಸ್ ಎಲ್ಲ ನಾಟಕ ಮಾಡ್ತಾರೆ ಬಾ ಕರ್ಕೊಂಡೋಗಿ ಸೇರಿಸ್ತೀನಿ ಅಂತ ಹೇಳಿ ಹೋಗಿ ಅವಾಗ ಇಸ್ಲನ್ ಮೀಟ್ ಮಾಡಿದ್ವಿ. ಗೇಮ್ ಅಂತ ಹೇಳಿ ಇಸ್ಲಾ ಡೈರೆಕ್ಟ್ ಮಾಡ್ತಿದ್ವಿ ನಾಟಕ, ಅಂದ್ರೆ ಆಲ್ರೆಡಿ ಕ್ಯಾಸ್ಟಿಂಗ್ ಎಲ್ಲ ಆಗೋಗಿತ್ತು. ದಿನ ಹೋಗಿ ಕುತ್ಕೊಂಡು ರಿಹರ್ಸಲ್ಸ್ ನೋಡ್ತಾ ಇದ್ದೆ. ನಂಗೆ ಇನ್ನೂ ನೆನಪಿದೆ, ನನ್ನ ಬರ್ಡೆ ದಿನ ಗೇಮ್ದು ಶೋ ಇದ್ದಿದ್ದು. ಆಮೇಲೆ ಡೈಲಾಗ್ಸನ್ನು ಇದು ಹಿಂಗೆ ಹೇಳಿದ್ರೆ ಚೆನ್ನಾಗಿರುತ್ತಾ, ಹಿಂಗೆ ಹೇಳಿದ್ರೆ ಚೆನ್ನಾಗಿರುತ್ತಾ ಅಂತಾನು ಹೇಳ್ತಿದ್ದ ಬಂದು. ರೈಟ್, ನೀವೆಲ್ಲ ಜೊತೆಗೆ ಬಾಂಬೆಗೆ ಹೋಗ್ತೀರಾ, ಅಲ್ಲೊಂದು ಅದ್ಭುತ ನಡೆಯುತ್ತೆ, ಅಲ್ಲೇ ಇಂಪ್ರೂವೈಸ್ ಮಾಡಿ ಉಗಿ ಬಂಡಿ ಅಂತ ಒಂದು ನಾಟಕ ಮಾಡ್ತೀರಂತೆ, ಅದೇನ್ ಕತೆ ನಾಗಭೂಷ್? ಸಿನಿಮಾ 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 ಡಿಜಿಟಲ್ ಕ್ಯಾಮ್ ಬರ್ತಿತ್ತಲ್ಲ ಸರ್ ಅದು. ಹೌದು, ಆ ಡಿಜಿಟಲ್ ಕ್ಯಾಮ್ ಇಟ್ಕೊಂಡು ಈಗ ಟ್ರೈನಲ್ಲಿ ಹೆಂಗಿದ್ರು ಒಂದೂವರೆ ದಿನ ಇದು ಜರ್ನಿ ಬಾಂಬೆಗೆ. ಸೊ ಸುಮ್ಮನೆ ಏನ್ ಮಾಡೋದು ಅಂತ ಹೇಳಿ ಸಿನಿಮಾ ಶೂಟ್ ಮಾಡ್ಬಿಡೋಣ ಅಂತ. ಸೊ ನಮಗೆ ಗೊತ್ತಾಗಿದ್ದು ತೆಲುಗು ಫಿಲ್ಮ್ಸ್ ಎಲ್ಲ ನೋಡ್ತೀರಾ, ಒಂದು ವೇಳೆ ತೆಲುಗು ಫಿಲ್ಮ್ ನಾವು ಮಾಡಿದ್ರೆ ಹೇಗಿರುತ್ತೆ ಟ್ರೈನ್ ಅಲ್ಲಿ ಅಂತ ಡಿಸೈಡ್ ಮಾಡಿ ಮಾಡಿದಂತ ಚಿತ್ರ ಅಂತ, ಕರೆಕ್ಟಾ? ಹೌದು, ನೋಡೋಣ ಹೇಗಿತ್ತು ಅಂತ ಫಿಲ್ಮು. ಮುಟ್ಟಿದ್ರೆ ಮಣ್ಣಾಗ್ಬಿಡ್ತೀರಾ. ಏನೋ ಇದೆ, ಏನೋ ಇದೆ ಈ ಪ್ರೀತಿಲಿ, ಏನೋ ಇದೆ. ಬಹಳ ಚೆನ್ನಾಗಿದೆ ಸರ್. ಸುಮ್ಮನೆ ಯಾವ್ದೋ ಟ್ರೈನ್ ಜರ್ನಿ ಹೋಗ್ತಿರ್ತೀರಾ, ನಿಮಗೆ ಒಂದು ಐಡಿಯಾ ಬರುತ್ತೆ, ಇಲ್ಲೇ ನಾವು ಒಂದು ಫಿಲ್ಮ್ ಮಾಡೋಣ ಅಂತೀರಾ, ಅಲ್ಲಿ ಯಾವ್ದೋ ಒಂದು ಕ್ಯಾಮರಾ, ಅದೊಂದು ಹುಡುಗಿ ಅದ್ಭುತವಾಗಿ ಒಂದು ಬ್ಯೂಟಿಫುಲ್ ಆದ ಹುಡುಗಿ. ನಮ್ಮ ಆರ್ಕೆಸ್ಟ್ರಾ ಡೈರೆಕ್ಟರ್ ಸುನಿಲ್ ಸರ್, ಬರೀ ಕೈ ಮಾತ್ರ ತೋರಿಸಿ ರಿಂಗ್ ಆಗ್ಬಿಡ್ತಾಳೆ. ನಮ್ಗೆ ನಾಟಕದಲ್ಲಿ ಹೆಣ್ಮಕ್ಳದೇ ಅಲ್ವಾ ಸರ್, ಹೆಣ್ಮಕ್ಳು ಸಿಗ್ತಾ ಇರಲಿಲ್ಲ. ಸೊ ನಾವು ಬಾಂಬೆಗೆ ಹೋದ್ರೆ ನಾಟಕ ಯಾರ ಜೊತೆಗೆ ಹೆಣ್ಮಕ್ಳು ಇರಲಿಲ್ಲ. ಈಗ ಟ್ರೈನ್ ಇಂದ ಇಳಿದು ಪ್ಲಾಟ್ಫಾರ್ಮ್ ಎಲ್ಲ ಶೂಟ್ ಮಾಡಿದಿರಲ್ಲ, ಮೊದ್ಲೆಲ್ಲ ಗ್ಯಾಪ್ ನಿಲ್ಸುತ್ತಲ್ಲ ಸರ್ ಟ್ರೈನ್ ಎಲ್ಲ ನಿಲ್ದ್ರೆ ಅಲ್ಲೊಂದು ಶಾರ್ಟ್ ತೆಗೆಯೋದು. ವಾವ್. ಸೊ ಇದ್ರ ಡೈರೆಕ್ಟ್ ಮಾಡಿದ ಯಾರು? ನಾಗಭೂಷಣ್. ಓಕೆ, ಪ್ರೊಡ್ಯೂಸರ್ ಹೆಸರು ಡಾಲರ್ ಧನಂಜಯ್ ಅಂತಿದೆ. ನಮ್ಗೆ ಡಾಲಿ ಧನಂಜಯ್ ಗೊತ್ತು, ಅದೇನು ಡಾಲರ್ ಧನಂಜಯ್?
ನನಗೆ ಈ ಗೋಲ್ಡು ಇದೆಲ್ಲ ಹಾಕಿ ಎಲ್ಲ ಅಭ್ಯಾಸ ಇಲ್ಲ ಸರ್. ನಮ್ಮ ಅಣ್ಣಂದು ಮದುವೆ ಆಗಿತ್ತು ಅವಾಗ ತಾನೇ ಇದೆಲ್ಲ, ನನಗೆ ಫೋರ್ಸ್ ಮಾಡಿ ಒಂದು ಮಂಜುನಾಥ್ ಸ್ವಾಮಿದು ಡಾಲರ್ ಇರೋದು ಒಂದು ಸಣ್ಣ ಗೋಲ್ಡ್ ಚೈನು ಕೊಟ್ಟಿದ್ರು ಹಾಕು ಅಂತ. ನಾನು ಅದನ್ನು ಹಾಕೊಂಡಿದ್ದೆ. ಈ ಶೂಟಿಂಗ್ ಮಾಡ್ತಾ ಮಾಡ್ತಾ ಪ್ರೊಸೆಸ್ಸಲ್ಲಿ ಟ್ರೈನ್ ಇಳಿದು ಹತ್ತಿ ಇವ್ರನ್ನ ಹೊತ್ಕೊಂಡೋಗಿ ಎಲ್ಲೋ ಪ್ರೊಸೆಸ್ಸಲ್ಲಿ ಅದು ಬಿದ್ದೋಗ್ಬಿಟ್ಟಿದೆ. ಆಮೇಲೆ ಹೆಂಗೋ ಹಿಂಗೆ ಅಷ್ಟೇ ಡಮಾರು ಹುಡುಕಿದ್ವಿ, ಇದು ಎಲ್ಲ ಸಿಗಲಿಲ್ಲ. ಕೊನೆಗೆ ಅದು ಡಾಲರ್ ಕಳೆದೋಯ್ತಲ್ಲ, ಅದಕ್ಕೆ ನಾನೇ ನಿರ್ಮಾಪಕ ಅಂದ್ಬಿಟ್ಟು ಡಾಲರ್ ಧನಂಜಯ ಅಂತ ನಿರ್ಮಾಪಕ ಅಂತ ಹಾಕಿ. ನೋಡಿ ಸರ್, ಏನೋ ಒಂದು ತಮಾಷೆಗೆ ಏನೋ ಒಂದು ಶುರು ಮಾಡ್ತೀವಿ, ಕೊನೆಗೆ ಅದೇ ನಮ್ಮ ಲೈಫ್ ಆಗುತ್ತೆ. ಹಾ ಎಸ್ ಬಾದಲ್, ನಿಮ್ಮ ಅನಿಸಿಕೆಗಳು? ಆ ಸ್ಟ್ರೀಟಲ್ಲಿ ನನ್ನ ಗೆಳೆಯನ್ ನೋಡೋದು ಲೈಕ್ ಅದು ನಂಗೆ ಇನ್ನೂ ಖುಷಿ. ಕೆಲಸದ ವಿಷಯದಲ್ಲಿ ಸರ್ ಅವನು ತುಂಬ ಡೆಡಿಕೇಟೆಡ್. ಆ್ಯಕ್ಚುಲಿ ಬೆಳಗ್ಗೆ ಬೆಂಗಳೂರಲ್ಲಿ ಇರ್ತಾನೆ, ಮಧ್ಯಾಹ್ನ ಹೈದರಾಬಾದಲ್ಲಿ ಇರ್ತಾನೆ, ಲೈಕ್ ಹಂಗೆ. ಸೊ ಅವನ ಆ ಕೆಲಸನೇ ಇಲ್ಲಿ ತನಕ ಅವನು ಕರ್ಕೊಬಂದಿದ್ದಾರೆ. ಎಸ್, ನಿಮ್ಮ ರಂಗಭೂಮಿಯ ಆ ಟೈಮಲ್ಲಿ ನಿಮಗೆ ತುಂಬ ಸಪೋರ್ಟ್ ಮಾಡಿದಂಥ ಒಬ್ಬರು ಆತ್ಮೀಯರು ಬೈಟ್ ಕಳಿಸಿದ್ದಾರೆ ನೋಡಿ. Hi, Dada. I know you now since nearly 20 years and I'm proud to have you as a friend after such a long time. And I'm glad and happy to see that you are now a great actor. When I met you the first time, you was a student in Infosys and a hobby actor. But I see your talents immediately. You work hard for this job and today you are in the right place. Dada, I wish you all the best and I hope we see you in summer. I will come. ರೈಟ್, ಜರ್ಮನ್ ಆಕ್ಸೆಂಟ್ ಅಲ್ಲಿ ಇಂಗ್ಲಿಷ್ ಮಾತಾಡ್ತೀರಿ ಯಾರು ಸರ್ ಅವರು? ಸರ್ ಕ್ರಿಶ್ಚಿಯನ್ ಸ್ಟುಕಲ್ ಅಂತ. ನನಗೆ ಸಿಕ್ಕಿದ್ದು ನೆನಪಿದೆ, ನಾನು ಗೇಮ್ ನಾಟಕಕ್ಕೆ ಹಿಂಗೆ ಬಂದು ಗ್ರೀನ್ ರೂಮ್ ಹತ್ರ ಈ ಕಡೆ ನಿಂತಿದ್ದೆ. ಇವರು ನಿಂತ್ಕೊಂಡು ಈ ಕಡೆ ಸಿಗರೇಟ್ ಸೇತಾ ಇದ್ರು. ಏನು ಇಷ್ಟು ಉದ್ದ ಏನಲ್ಲ ಘಟ ಅಂದ್ಬಿಟ್ಟು, ಹಾಯ್ ವೇರ್ ಆರ್ ಯು ಫ್ರಮ್ ಅಂತ. ಐ ಎಮ್ ಫ್ರಮ್ ಜರ್ಮನಿ. ಅಷ್ಟೇ ಅವ್ರ ಜೊತೆ ಮಾತಾಡಿದ್ದು. ನಾನು ಧನಂಜಯ್ ಅಂತ, ಹಿಂಗೆ ಇಂಜಿನಿಯರಿಂಗ್ ಓದ್ತಾ ಇನ್ನು ಆ್ಯಕ್ಟರ್ ಆಗಬೇಕು, ಸ್ಟೇಜ್ ಆ್ಯಕ್ಟರ್ ಆಗಬೇಕು. ಅದ್ರ ನಂತರ ಮತ್ತೆ ನೆಕ್ಸ್ಟ್ ಇಯರ್ ಬಂದರು ಸರ್. ಬಂದಾಗ ಹಿಂಗೆ ಪರಿಚಯ ಮಾಡ್ಸಕ್ಕೆ ಬಂದರೆ, ಏನೋ ಐ ನೋ ಹಿಮ್, ನನ್ನ ಹತ್ರ ಮಾತಾಡೋರು ಒಂದು 2 ನಿಮಿಷ, ನನಗೆ ಗೊತ್ತವನು, ನಾನು ಲಾಸ್ಟ್ ಇಯರ್ ಮಾತಾಡಿದೆ ಅಂತ. ನಾನು ನೆಕ್ಸ್ಟ್ ದಿನ ಊರಿಗೆ ಹೋಗಬೇಕಾಗಿತ್ತು, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದು ಆನ್ ದ ವೇ, ಬರೋದಾದ್ರೆ ಬನ್ನಿ ನಮ್ಮ ಹಳ್ಳಿಗೆ ಅಂತ ಹೇಳ್ಬಿಟ್ಟು ಹೋದೆ ನಾನು. ನೋಡಿದ್ರೆ ನೆಕ್ಸ್ಟ್ ಡೇ ವಿನಯ್ ಕಾಲ್ ಮಾಡಿದ್ರು, ನಿಮ್ಮ ಊರಿಗೆ ಬರ್ಬೇಕಂತ ಬರ್ತಾರೆ ಅಂತ. ಬಂದ್ರಲ್ಲ, ನಮ್ಮ ಊರಿಗೆ ಫಸ್ಟ್ ಟೈಮ್ ಒಬ್ರು ಫಾರಿನರ್ ಬರ್ತಿರೋದು. ಮನೆಗೆ ಬಂದರು, ಅದಾದ್ಮೇಲೆ ಹಂಗೆ ತೋಟಕ್ಕೆ ಹೋದ್ವಿ. ನಮ್ಮ ಅಜ್ಜಿ ಹಿಂಗೆ ಸೇಮ್, ನಮ್ಮ ಅಕ್ಕ ಇಬ್ರು ಹಿಂಗೆ ನಡ್ಕೊಂಡು ಬರ್ತಾ ಇದ್ರು. ನಮ್ಮ ಅಜ್ಜಿ ಹಿಂಗೆ ಪರಿಚಯ ಮಾಡಿಸ್ದೆ. ನಮ್ಮ ಅಜ್ಜಿ ಹಿಂಗೆ ನೋಡ್ಬಿಟ್ಟು ಒಂದ್ಸರಿ ಅವ್ನು ಮುಟ್ಬಿಟ್ಟಿಂಗಂದ್ರು, ಬಣ್ಣ ಗಿಣ್ಣ ಬಳ್ಕೊಂಡು ಮುಟ್ಟೋಣ, ಇವನೇನು ಇಷ್ಟು ಇಷ್ಟು ಹಿಂಗಿದಾರಲ್ಲ ಅಂತ. ಅದ್ರ ನಂತರ ಅಲ್ಲಿ ಬೇಲೂರು ಹಳೆಬೀಡು ಕರ್ಕೊಂಡು ಹೋದ್ವಿ. ನಾನು ಬೇಲೂರಲ್ಲಿ ಹಿಂಗೆ ನಿಂತಿದ್ದೀನಿ, ಆಚೆ ನಿಂತ್ಕೊಂಡು, ನಾನು ನಿಮ್ಮೂರಿಗೆ ಬಂದಲ್ಲ, ನೀನು ನಮ್ಮೂರಿಗೆ ಬರ್ತೀಯಾ ಅಂತ ಕೇಳಿದ್ರು. ಹೋಗಿದ್ರ? ಬರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು. ನೆಕ್ಸ್ಟ್ ಇಯರು ನಾನು ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿದ್ದೀನಿ, ಮತ್ತೆ ಅವ್ರದ್ದು ಫೋನ್ ಇದೆಲ್ಲ ಬರುತ್ತೆ, ಇಲ್ಲ ಜರ್ಮನಿಗೆ ಬರಬೇಕು, ಪಾಸ್ಪೋರ್ಟ್ ಮಾಡಿಸ್ಕೊಳ್ಳಿ ಅಂತ. ಸೊ ನಮ್ಮೂರು ಜನನ ಜರ್ಮನಿ ಕರೆಸ್ಕೊಂಡು ಆಲ್ಮೋಸ್ಟ್ ಒಂದು 25 ದಿನ ಅವ್ರ ಮನೇಲಿ ಇಟ್ಕೊಂಡು, ಅವ್ರು ಹೋಗೋ ನಾಟಕಗಳು, ಅವ್ರು ಡೈರೆಕ್ಟ್ ಮಾಡ್ತಿದ್ದ ನಾಟಕಗಳು ಎಲ್ಲ ಕಡೆ ಕರ್ಕೊಂಡೋಗಿ ಆ ಊರೆಲ್ಲ ತೋರಿಸಿ ಒಂದು ವರ್ಕ್ಶಾಪ್ ಥರ ಸಖತ್ತು ಸ್ಟೇಜ್ ಮೇಲೆ ತೊಗೊಂಡೋಗಿ ನಮ್ಮನ್ನು ನಿಲ್ಲಿಸಿ ತುಂಬ ಅದ್ಭುತವಾಗಿ ಒಂದು ತಿಂಗಳು ನೋಡಿಕೊಂಡು ಕಳಿಸಿ, ಅವತ್ತಿಂದ ಇವತ್ತವರೆಗೂ ಸ್ನೇಹ ಹಂಗಿದೆ ಸರ್. ಅದಾದ್ಮೇಲೆ ನೆಕ್ಸ್ಟ್ ಇಯರ್ ಮತ್ತೆ ಬಂದರು. ನಾನು ಇನ್ಫೋಸಿಸಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಓಕೆ, ಇನ್ಫೋಸಿಸ್ ಕ್ಯಾಂಪಸ್ ಸೇಮ್, ಅಪ್ಪ ಅಮ್ಮ ನೋಡ್ಕೊಂಡಂಗೆ ಅವರು ನೋಡ್ಕೊಂಡೋಗಿ ಖುಷಿಯಾಗಿ ಹೋದರು. ನೆಕ್ಸ್ಟ್ ಇಯರ್ ಬಂದರು, ಅಷ್ಟರಲ್ಲಿ ಕೆಲಸ ಬಿಟ್ಟಿದ್ದೆ. ಏನಾಯಿತು ಅಂತ, ಇಲ್ಲ ನಾನು ಆ್ಯಕ್ಟರ್ ಆಗಬೇಕು ಅಂತ. ಮತ್ತು ನೀನು ಆ್ಯಕ್ಟರ್ ಆಗಬೇಕು ಅಂತ ಇದ್ದರೆ ಇಲ್ಲೇನು ಮಾಡ್ತಾ ಇದೆಯಾ ನೀನು? ಹೋಗಿ ಯಾವುದೇ ನಿರ್ದೇಶಕನ ಅಪ್ರೋಚ್ ಮಾಡು, ನಿನ್ನ ಲೀಡ್ ರೋಡಲ್ಲಿ ಒಬ್ಬನಾದ್ರು ಕಾಸ್ಟ್ ಮಾಡ್ತಾನೆ 3 ಜನದಲ್ಲಿ, ಹೋಗಿ ಗೋ, ನೀನು ಇಂಡಸ್ಟ್ರಿಯಲ್ಲಿದೆ ಅಲ್ಲಿ ಹೋಗು ಅಂತೇಳಿ ಫಸ್ಟು ಇನ್ಸ್ಪೈರ್ ಮಾಡಿದ್ದೆ ಕ್ರಿಶ್ಚಿಯನ್ ಸ್ಟುಕಲ್. ನಾನು ಮೈಸೂರಿಗೆ ಬಿಟ್ಟು ಬೆಂಗಳೂರಿಗೆ ಹೋಗಿ, ಮೈಸೂರಿಂದ ಬೆಂಗಳೂರು ಬರೋ ಕಾರಣನೇ ಅವರು. ಅದಾದ್ಮೇಲೆ ಪ್ರತಿ ವರ್ಷ ಬಂದಿದ್ದಾರೆ ಸರ್, ಬರೋರಲ್ಲ ಯೂಶ್ವಲಿ ಕಾರಲ್ಲಿ, ಏರ್ಪೋರ್ಟಿಂದ ಕಾರಲ್ಲಿ ಮೈಸೂರಿಗೆ ಹೋಗಿ ಹಿಂಗಲ್ವಾ. ನಾನು ನನ್ನ ಬೈಕ್ ಹಾಕೊಂಡು ಹೋಗ್ತಾ ಇದ್ದೆ, ನಾನು ಬೈಕಲ್ಲೇ ಬರ್ತೀನಿ ನಿನ್ನ ಜೊತೆ ಅಂತೇಳಿ ಬೈಕಲ್ಲೇ ಮೈಸೂರಿಗೆ ಬಂದು, ಮತ್ತೆ ಬೈಕಲ್ಲೇ ಮೈಸೂರಿಂದ ಏರ್ಪೋರ್ಟಿಗೆ ಅದರಲ್ಲೇ ಬರ್ತೀನಿ ಅಂತ ಹೇಳಿ ಬರೋನು. ಎಷ್ಟೇ ಕಷ್ಟ ಆದರೂ ನಾವು ಹೋಗುಬ ಅಂತಾನೆ ಮಾತಾಡೋದು ಅಷ್ಟು ಫ್ರೆಂಡು. ಕೊನೆಗೆ ಅದೇನು ಒಂದು ಉಳಿದಿರುತ್ತಲ್ಲ ಅದನ್ನು ತೆಗೆದು ಬೇಡ ಬೇಡ ಅಂದ್ರೆ ಕೈಗಿಟ್ಟು ಹೋಗ್ಬಿಡೋನು, ಇಲ್ಲ ಇಟ್ಕೊ ನಿಂಗೆ ಬೇಕಾಗುತ್ತೆ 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 ಇಟ್ಕೊ ಅಂತೇಳಿ. ಸೊ ತುಂಬ ಚೆನ್ನಾಗಿ ಅಂದರೆ ನಾನು ಹೇಳೋದು, ತುಂಬ ಜನ ನನಗೆ ಕೇಳ್ತಾರೆ ಈ ಪೇಷನ್ಸ್ ಇರಲಿ ಅಥವಾ ಸಮಸ್ಯೆಗಳ ಕಡೆ ಅಪ್ರೋಚ್ ಇರಲಿ, ಬದುಕಿನ ಬಗ್ಗೆ ಅಪ್ರೋಚ್ ಇರಲಿ ಅಥವಾ ಎಂಪತಿ ಇರಲಿ, ಇನ್ನೊಂದು ಮತ್ತೊಂದು ಎಲ್ಲದನ್ನು ತುಂಬ ಪ್ರಶ್ನೆ ಮಾಡ್ತಾರೆ. ಯಾಕೆ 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 ತುಂಬ ತಡ್ಕೋತೀಯಾ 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 ಅಂತ. ಯಾಕೆ ತಡ್ಕೋತೀನಿ ಅಂದರೆ ಈ ಥರದವರೆಲ್ಲ ನನ್ನ ಬದುಕಲ್ಲಿ ಬಂದ್ಬಿಟ್ಟು ಎಕ್ಸಾಂಪಲ್ ಸೆಟ್ ಮಾಡಿಬಿಟ್ರು ಸರ್. ನನಗೇನೇ ಕೋಪ ಬಂದರು, ನನಗೆ ಎಷ್ಟೇ ಇದಾದ್ರೂ ಆ ಕ್ಷಣಕ್ಕೆ ನನ್ನ ಸರ್ಕಲಲ್ಲಿ ರಿಯಾಕ್ಟ್ ಮಾಡ್ತೀನಿ ಬಿಟ್ಟರೆ ಹೊರಗಡೆ ಬಂದಾಗ ಯಾಕೆ ತಡ್ಕೋತೀನಿ, ಯಾಕೆ ಒಳ್ಳೆಯವನಾಗಿರೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆ ಮತ್ತೆ ಯಾವುದೇ ಕಾರಣಕ್ಕೂ ನಂತನ ಕಳ್ಕೋಬಾರ್ದು ಅಂತ ಎಲ್ಲ ಕೆಟ್ಟ ಅನುಭವಗಳನ್ನ ಬಿಟ್ಟು ನಾನಾಗಿರ್ಬೇಕು ಅಂತ ಟ್ರೈ ಮಾಡ್ತೀನಿ ಅಂದರೆ ಅದಕ್ಕೆ ಕೃಪಾಕರ್ ಸೇನಾನಿಯವರು, ಕ್ರಿಶ್ಚಿಯನ್ ಸ್ಟುಕಲ್ ಅವರು, ಹಿಂಗೆ ಒಂದು ದೊಡ್ಡ ಲಿಸ್ಟೇ ಇದೆ ಸರ್. ಅವ್ರನ್ನೆಲ್ಲ ಕಣ್ಮುಂದೆ ನೋಡಿದಾಗ ನಾನು ಹೆಂಗೆ ಹೆಂಗೆಂಗೋ ಬಿಹೇವ್ ಮಾಡೋಕ್ಕಾಗುತ್ತೆ, ಆಗಲ್ಲ, ನಾನು ಹಿಂಗೆ ಇರಬೇಕು, ಓಕೆ, ಅದರಿಂದ ಏನಾಗುತ್ತೆ, ಅದು ಎಷ್ಟು ದೂರ ಕರ್ಕೊಂಡೋಗುತ್ತೆ ಗೊತ್ತಿಲ್ಲ ಅಂತ. ಹಂಗೆ ತುಂಬ ಚೆನ್ನಾಗಿ ಇನ್ಸ್ಪೈರ್ ಮಾಡ್ಬಿಟ್ರು ಸರ್. ಬ್ಯೂಟಿಫುಲ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಭಾಳ ಖುಷಿ ಆಯ್ತು ರೀ. ಥ್ಯಾಂಕ್ ಯು ಆಲ್, ಥ್ಯಾಂಕ್ ಯು ಬಾದಲ್, ಥ್ಯಾಂಕ್ ಯು ಬಾದಲ್.
ಎಸ್ ಧನಂಜಯ್, ಮೈಸೂರಿಂದ ಬೆಂಗಳೂರು ಶಿಫ್ಟ್ ಆಗ್ತೀರಿ, ಅದಕ್ಕೆ ಇನ್ಸ್ಪಿರೇಷನ್ ಆಗಿದ್ದವರು ನಿಮ್ಮ ಜರ್ಮನ್ ಫ್ರೆಂಡ್. ಇಲ್ಲಿ ಬಂದಾಗ ಏನಾಯ್ತು? ಗುರುಪ್ರಸಾದ್ ಸರ್ ಫೋನ್ ಮಾಡಿದೆ, ಅವರು ಬನ್ನಿ ಕೋಣಂಗುಂಟೆ ನಮ್ಮ ಆಫೀಸ್ ಇದೆ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಸೀದಾ ಅವ್ರು ಕೋಣಂಗುಂಟೆಗೆ ಹೋದೆ. ಆಯ್ತು ಮಾಡೋಣ ಬನ್ನಿ ಧನಂಜಯ್, ಈಗ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಒಂದು ಎರಡು ಮೂರು ಸಿನಿಮಾಗ ನಂಗೆ ಕೆಲಸ ಮಾಡಿ ಆಮೇಲೆ ಹೀರೋ ಮಾಡ್ತೀನಿ ಅಂತ ಹೇಳಿದ್ರು. ಹಂಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅಲ್ಲಿ ಸೇರ್ಕೊಂಡಿದ್ದು. ಸೊ ಬರ್ತಿದಂಗೆ ಹೋಗಿ ಅವ್ರ ಜೊತೆ ಸೇರ್ಕೊಂಡೆ, ಆ್ಯಂಡ್ ಗುರುಪ್ರಸಾದ್ ಅವ್ರ ಜೊತೆ ಒಂದು ಒಡನಾಟ, ಒಂದು ಕೆಲಸ ಮಾಡುವಂಥ ಇದು ಶುರುವಾಗಿದ್ದು. ಸೊ ಡೈರೆಕ್ಟರ್ ಸ್ಪೆಷಲ್ ಅನ್ನೋ ಸಿನಿಮಾದಲ್ಲಿ ಹೀರೋ ಸೆಲೆಕ್ಟ್ ಆಗ್ತೀರಿ, ಬಟ್ ಶೂಟಿಂಗ್ ಮುಗಿಯೋದೇ ಇಲ್ಲ, ರಿಲೀಸ್ ಆಗೋದೇ ಇಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಇನ್ನೊಂದು ಪ್ರಯತ್ನ ಕೇಳಿತೀರಾ, ಜಯನಗರ್ ಫೋರ್ತ್ ಬ್ಲಾಕ್ ಅನ್ನೋ ಚಿತ್ರ, ಅದೇನದು? ಡೈರೆಕ್ಟರ್ ಸ್ಪೆಷಲ್ ಚೆನ್ನಾಗಿತ್ತು ಅಂದ್ರೆ ಗಡ್ಡ ಕೂದಲು ಎಲ್ಲ ಬಿಟ್ಕೊಂಡು ಆ ಒಂದು ಇಡೀ ಪ್ರೋಸೆಸ್. ನಾನು ನಮ್ಮ ಊರ್ ಗೋವಾಕ್ಕೆ ಮೆಜೆಸ್ಟಿಕ್ ಹೋದ್ರೆ ಧರ್ಮಸ್ಥಳ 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 ಅಂದ್ಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ರಿ ಸರ್ ಅವ್ರೆ, ನಮ್ಮ ಹುಡುಗ ಕೊಡಕ್ಕೆ ಟ್ರೈನಲ್ಲಿ ಹೋಗ್ತಾ ಇದ್ರೆ ಊಟ ಮಾಡಿಲ್ಲ ನೋಡೋ, ಅವ್ನಿಗೆ ಹಿಡ್ಕೊಟ್ ಬಿಡ್ತೀನಿ, ಅವ್ನಿಗೆ ಹಿಡ್ಕೊಟ್ ಬಿಡ್ತೀನಿ ಅನ್ನೋರು. ಒಂದೊಂದು ಎಕ್ಸ್ಪೀರಿಯನ್ಸು ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ಗಳು. ಜಯನಗರ ಫೋರ್ತ್ ಬ್ಲಾಕಲ್ಲಿ ಒಂದು ಬೇಕ್ರಿ ಇತ್ತು, ಅಲ್ಲಿ ಹೋಗಿ ನಾನು ನಿಂತ್ಕೊಂಡ್ರೆ ಯಾರನ್ನು ಅಟೆಂಡ್ ಮಾಡೋ ಎಷ್ಟೇ ರಶ್ ಇದ್ರು, ಏಯ್ ಅಣ್ಣ ಬಂದರು ಅವ್ರಿಗೆ ಅದೇನು ಕೇಳರು ಅನ್ನೋರು, ಅವ್ರು ನನ್ನ ರೌಡಿ ಅನ್ಕೊಂಡಿದ್ರು. ಒಬ್ಬರೊಬ್ರು ಒಂದೊಂದು ಥರ, ಬಟ್ ನಾನು ಅದೆಲ್ಲ ಅದನ್ನು ಎಂಜಾಯ್ ಮಾಡ್ತಾ ಇದ್ದೆ. ಒಂದು ಎಕ್ಸ್ಪೀರಿಯನ್ಸ್ ಹೆಂಗಾಗುತ್ತೆ ಅಂದರೆ ಹರ್ಟ್ ಆಗೋವಂಥ ಒಂದು ಇನ್ಸಿಡೆಂಟ್ ಆಗುತ್ತೆ, ನಾನು ನಕ್ಕೊಂಡು ಆಚೆ ಬಂದ್ಬಿಡ್ರಿ. ಬಂದ್ಬಿಟ್ಟು ಸಿ ನಾನು ಎಲ್ಲವನ್ನು ಬಿಟ್ಟು ಕೆಲಸ ಬಿಟ್ಟು ಒಂದಿಷ್ಟು ಜನ ಪ್ರೀತಿ ಜೀವಗಳನ್ನೆಲ್ಲ ಕಳ್ಕೊಂಡು ಎಲ್ಲ ಬೆಂಗಳೂರಿಗೆ ಬಂದು ಏನೋ ಮಾಡಬೇಕು ಅಂತ ಬಂದನಲ್ಲ, ನನ್ನ ನಾನು ನಂಬ್ಕೊಂಬಂದೆ ಅಲ್ವಾ, ನಾನು ಯಾಕೆ ಒಬ್ಬರ ಮೇಲೆ ಡಿಪೆಂಡ್ ಆಗಿ ನಾನು ಯಾಕೆ ಅವ್ರ ಮೇಲೆ ಬೇಜಾರು ಮಾಡ್ಕೊತ ಇದ್ದೀನಿ, ತಪ್ಪಲ್ವಾ ಇದು, ಅವ್ರ ಮೇಲೆ ಹೆಂಗೆ ನಾನು ಕಂಪ್ಲೇಂಟ್ ಮಾಡೋಕ್ಕೆ ಸಾಧ್ಯ, ನನ್ನ ಡಿಸಿಷನ್ ಇದು ಅಂತ ಹೇಳಿ. ಎಸ್, ಎಲ್ರಿಗೂ ಅವ್ರವ್ರ ಸ್ಟ್ರಗಲ್ಸ್ ಇರುತ್ತೆ, ಅವ್ರವ್ರ ಇದಿರುತ್ತೆ, ಆವಾಗ ಇಲ್ಲ ನಾವೇ ಏನಾದರೂ ಮಾಡಬೇಕು ಅಂತ ಕೂತ್ಕೊಂಡು ಓಕೆ ಲೆಟ್ ಮಿ ರೈಟ್ ಅಂತ ಹೇಳಿ ನನಗೆ ಬರವಣಿಗೆ ಒಂದು ಮೊದಲಿಂದನೂ ಒಂದೊಂದು ಹುಚ್ಚಿತ್ತು. ಕಾಲೇಜಲ್ಲಿ ಸ್ಕಿಟ್ಗಳನ್ನ ಬರ ಡೈರೆಕ್ಟ್ ಮಾಡ್ತಾ ಇದ್ದೆ. ಅದೇ ಜಯನಗರ ಫೋರ್ತ್ ಬ್ಲಾಕಲ್ಲಿ ನಾನು ಏನೇನು ಮಾಡ್ತಾ ಇದ್ದೆ, ನಾನು ಯಾರ್ಯಾರನ್ನು ಮಾತಾಡಿಸ್ತಾ ಇದ್ದೆ, ಆ ಬೆಂಚ್ಗಳ ಹತ್ರ ಕೂತ್ಕೊತಾ ಇದ್ದೆ ಸರ್. ದಿನ ರಿಟೈರ್ ಆಗಿರೋ ಜನ, ಸಂಜೆ ಹೊತ್ತು ತುಂಬ ಜನ ಬರೋರು, ಅರ್ಲಿ ಮಾರ್ನಿಂಗ್ ಹೋದರೆ ಟ್ಯೂಷನ್ ಬಂಕ್ ಕೊಡೋದು ಬರೋ ಲವರ್ಸಿಂದ ಹಿಡಿದು, ಸಂಜೆ ಬರೋ ಲವರ್ಸಿಂದ ಹಿಡಿದು, ಗಂಡ ಹೆಂಡತಿಯಿಂದ ಹಿಡಿದು, ರಿಟೈರ್ಡ್ ಪೀಪಲಿಂದ ಹಿಡಿದು, ಬರೋ ಪೊಲೀಸ್ ಅವರಿಂದ ಹಿಡಿದು, ಎಲ್ಲರೂ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ, ಎಲ್ಲರೂ ಮಾತಾಡಿಸ್ತಾ ಇದ್ದೆ. ಒಂದು ಹೂ ಮಾರ ಹುಡುಗಿ ಬರೋದು, ನಂಗೆ ಪಾಪ ಆ ಮಗುಗೆ ಹೆಂಗೆ ರೆಸ್ಪಾಂಡ್ ಮಾಡೋಕೆ ಗೊತ್ತಾಗ್ತಿರ್ಲಿಲ್ಲ. ಹೂ ತೊಗೊಳ್ಳಿ, ಹೂ ತೊಗೊಳ್ಳಿ, ನಾನು ಹೂ ತೊಗೊಂಡು ಯಾರು ಕೊಡಲಿ? ಮಗಿ ಕೇಳ್ತಾ ಇದೆ, ಸ್ಕೂಲ್ಗೆ ಹೋಗ್ತೀಯ ನೀನು? ಹೇಳು, ನಾಳೆ ಇನ್ನೊಂದು ಮಗ್ಗಿ ಕಲ್ತ್ಕೊಂಬಾ, ಹೂ ತಗೊಂತೀನಿ. ನನ್ನ ಹತ್ರ ಇದರಲ್ಲಿ ನಾನು ಆ ಮಗು ಇದೆಲ್ಲ ಅನುಭವಗಳನ್ನ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಬರೆದೆ ಸರ್, ಜಯನಗರ ಫೋರ್ತ್ ಬ್ಲಾಕ್ ಅಂತೇಳಿ ಬರೆದು ಅದನ್ನು ಒಂದಿಷ್ಟು ಜನ ಡೈರೆಕ್ಟ್ ಆಗಬೇಕು ಅಂತ ಇರೋ ನನ್ನ ಎಲ್ಲ ಫ್ರೆಂಡ್ಸ್ಗೂ ಹೋಗಿ ನರೇಟ್ ಮಾಡೋಕ್ಕೆ ಶುರು ಮಾಡಿದೆ. ನಂಗೆ ಡೈರೆಕ್ಟ್ ನಂಗೆ ಮಾಡಿಕೊಡಿ, ನನಗಿನ್ನು ಸಿನಿಮಾ ಗೊತ್ತಿಲ್ಲ, ಡೈರೆಕ್ಷನ್ ಗೊತ್ತಿಲ್ಲ, ಇದೊಂದು ಶಾರ್ಟ್ ಫಿಲ್ಮ್ ನನಗೆ ಮಾಡಿಕೊಡಿ ಅಂತ ಹೇಳಿ. ಆವಾಗ ರಾಮಾರಾಮರೇ ಡೈರೆಕ್ಟ್ ಮಾಡಿದ ಸತ್ಯ, ಇದು ಚೆನ್ನಾಗಿದೆ, ಇದನ್ನು ನಾವು ಮಾಡೋಣ. ಸತ್ಯನೂ ಹಿಂಗೆ ನಮ್ಮ ಗುರುಗಳ ಟೀಮಲ್ಲೇ ಸಿಕ್ಕಿದ್ದು, ಊರಿಗೆ ಬಸ್ಸಲ್ಲಿ ಹೋಗ್ತಾ ಇಬ್ಬರು ಅವ್ರದ್ದು ಕಡೂರು ಬಸ್ಸಲ್ಲಿ ಹೋಗ್ತಾ ಒಂದಿನ ಕ್ಲೋಸ್ ಆದ್ವಿ, ಮಾತಾಡಿಕೊಂಡು ನಂದೇನೋ ಕವಿತೆ ಹೇಳಿ, ನಂದೇನೋ ರೈಟಿಂಗ್ ಹೇಳಿ, ಹಿಂಗೆ ಹಿಂಗೆ, ಅವರು ಒಳ್ಳೆ ರೈಟ್ರು. ಸೊ ಆ ಸ್ಕ್ರಿಪ್ಟ್ ಅವ್ರಿಗೆ ಅರ್ಥ ಆಯಿತು, ನಾವೇ ಮಾಡಿದ್ವಿ, ಎಲ್ಲಿ ಕೂತ್ಕೊಂಡು ಬರದೆ ಅಲ್ಲೇ ಶೂಟ್ ಮಾಡಿದ್ವಿ, ಅಲ್ಲೇ ಸ್ಕ್ರೀನಿಂಗು ಮಾಡಿದ್ವಿ. ಆ್ಯಂಡ್ ಅವತ್ತಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ವೈರಲ್, ಇವತ್ತಿನ ಥರ ಆ ಕಾನ್ಸೆಪ್ಟೇ ಇರಲಿಲ್ಲ ಅನ್ಕೋತೀನಿ. ಏನೋ ಮೀಮ್ಸು, ಟ್ರಾಲ್ಸು, ಇನ್ನೊಂದು ಮತ್ತೊಂದು ಏನೂ ಇರಲಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ ಜಯನಗರ ಫೋರ್ ಬ್ಲಾಕು ವೈರಲ್ ಆಗಿತ್ತು. ಅದೇನು ನೋಡೋಣ ನಮ್ಮ ವೀಕೆಂಡ್ ಟೆಂಟಲ್ಲಿ. ನೋಡಕ್ಕೊಂಥರ ಒಳ್ಳೆ ಹೀರೋ ಇದ್ದಂಗಿದ್ಯಾ? ನಿಜವಾಗ್ಲೂ ಹೀರೋ ಇದ್ದಂಗಿದ್ದೀನಾ? ಬೆಂಗಳೂರಿಗೆ ಏನು ಸರ್ ಚೆನ್ನಾಗಿದೆ, ಬಸ್ಸಲ್ಲಿ ಕಂಡಕ್ಟರ್ ಟಿಕೆಟಿಗೆ ದುಡ್ಡು ಕೇಳಿದಾಗ, ಊಟ ಟೈಮು ತಿಂಡಿ ಟೈಮು ಆದಾಗ ನಮ್ಮೂರೇ ಚಂದ ಅನ್ಸುತ್ತೆ ಸರ್. ಏನು ಮಾಡ್ಕೊಂಡಿದ್ದೀರಾ? ಹೀರೋ ಬೇಕು ಅಂತ ಬಂದೀನಿ ಸರ್. ಮತ್ತೆ ನೀನು ಗಡ್ಡ ಈ ಕರಡಿ ಕೂದಲು. ಒಬ್ಬ ಸೂಪರ್ ಸ್ಟಾರ್ ಇದಾಗಕ್ಕೆ ಕಾರಣ ಅಂತ ಯಾರದು? ರವಿ ಸರ್. ಸರ್ ಅವಾಗ ನಮ್ಮ ಡೈರೆಕ್ಟ್ ಸ್ಪೆಷಲ್ ಪ್ರೊಡ್ಯೂಸರ್ ರವಿ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ನಾನು ಹೇಳಿದೀನಿ ಅವ್ರ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿರುವಂತೆ, ನಾ ಹೇಳಿದೀನಿ ಹೋಗಿ ಅಂತ ಹೇಳಿ ಕಳ್ಸಿದ್ರು. ಹೋದೆ ಸೇಮ್ ಗಡ್ಡ ಕೂದಲು ಎಲ್ಲ ಬಿಟ್ಕೊಂಡು ಹೋಗಿ ಕೂತೆ. ಎಲ್ಲ ಕೇಳಿದ್ರು, ಸರ್ ಹಿಂಗೆ ಇಂಜಿನಿಯರಿಂಗ್ ಮಾಡ್ಕೊಂಡು ಬಂದೀನಿ, ಹಿಂಗೆ ಬಂದೀನಿ ಸರ್ ಸಿನಿಮಾ ಮಾಡಬೇಕು ಅಂತ ಬಂದೀನಿ, ಈಗ ಗುರುಪ್ರಸಾದ್ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ, ಒಂದು ಪಾತ್ರ ಕೊಟ್ಟರೆ ಮಾಡ್ತೀನಿ ಸರ್ ಅಂತ ಹೇಳಿ ಬೈದರು. ಅಲ್ಲ ರೀ, ನಾವೆಲ್ಲ ಓದಲಿಲ್ಲ, ಇದಿಲ್ಲ, ಏನಿಲ್ಲ, ಇಂಜಿನಿಯರಿಂಗ್ ಮಾಡಿ ಎಲ್ಲ ಮಾಡಿಕೊಂಡು ಈಗ ಬಂದು ಎರಡು ವರ್ಷದಿಂದ ಕಾಯ್ತಾ ಇದ್ದೀನಿ, ಮೂರು ವರ್ಷದಿಂದ ಕಾಯ್ತಾ ಇದ್ದೀನಿ. ಯಾರ್ರೀ ಎರಡು ವರ್ಷ ಮೂರು ವರ್ಷ ಯಾರೀ ಕೊಡ್ತಾರೆ ವಾಪಸ್ಸು? ನಿಮ್ಮ ಲೈಫಲ್ವೇನ್ರಿ ಗಡ್ಡ ಕೂದಲೆಲ್ಲ ಬಿಟ್ಕೊಂಡು ಹೆಂಗಿದ್ದೀರಾ ನೋಡಿ, ಕಟ್ ಮಾಡಿಸಿ ಫಸ್ಟ್ ಅದನ್ನು. ಇಂಡಸ್ಟ್ರಿಗೆ ಬರಬೇಕ್ರೆ ನಾವಾಗ ನಾವೇ ಏನಾದ್ರು ಮಾಡ್ಕೊಂಡು ಇಲ್ಲೋ ತಾಕತ್ತಿದ್ರೆ ಮಾತ್ರ ಬರಬೇಕು, ಹಂಗೆಲ್ಲ ಯಾರ್ಯಾರ ಮೇಲೆ ಡಿಪೆಂಡ್ ಆಗಿ ಬರಬಾರ್ದು ಅಂಥೇಳಿ ಬೈದರು. ನನಗೆ ಆ ಕ್ಷಣಕ್ಕೆ ಏನಪ್ಪ ನಾನೊಬ್ಬ ಫ್ಯಾನ್ ಆಗಿ ಬಂದರೆ ರವಿ ಸರ್ ಈ ಥರ ಬೈದ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊಂಡು ಆಚೆ ಬಂದೆ. ಅದಾದಮೇಲೆ ಇವತ್ತು ನೆನೆಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ ಸರ್, ಇವತ್ತಿಗೆ ನಾವಾಗ ನಾವೇ ಏನು ಮಾಡ್ಕೊಳಕ್ಕಾಗುತ್ತೆ, ಓಕೆ ಒಂದು ಶಾರ್ಟ್ ಫಿಲ್ಮ್ ಮಾಡೋಣ ಅಂತೇಳಿ ಅಲ್ಲಿಂದ ರೈಟಿಂಗ್ ಶುರು ಮಾಡಿ. ಅದು ಜಯನಗರ್ ಫೋರ್ತ್ ಬ್ಲಾಕ್. ಮೂರು ವರ್ಷಗಳ ನಂತರ ನಿಮ್ಮ ಮೊದಲನೇ ಫಿಲ್ಮ್ 2013 ರಿಲೀಸ್ ಆಗುತ್ತೆ, ಡೈರೆಕ್ಟರ್ ಸ್ಪೆಷಲ್. ದೊಡ್ಡ ಪರದ ಮೇಲೆ ಕಾಣಿಸ್ಕೊಳ್ತಾ ಇದ್ದೀರಾ. ಆ ದಿನ ಅದಾದ್ಮೇಲೆ ಅದರ
ನಾನು ಐ ಶುಡ್ ಥ್ಯಾಂಕ್ ಗುರುಪ್ರಸಾದ್ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು, ಯಾಕೆಂದರೆ ನಾನು ಅವ್ರ ಜೊತೆ ಜಗಳಾಡಿದ್ದೀನಿ, ಕ್ರಿಯೇಟಿವ್ ಡಿಫ್ರೆನ್ಸಸ್ ಇದೆ, ಎಲ್ಲವೂ ಇದೆ, ಬಟ್ ಅದನ್ನು ಮೀರಿ ತುಂಬ ಕಲಿತೆ ನಾನು ಆ 3 ವರ್ಷ ಅವ್ರ ಜೊತೆ ಇದ್ದಿದ್ರಲ್ಲಿ. ಯಾಕೆಂದರೆ ಈಸ್ ಅನ್ ಅಮೇಝಿಂಗ್ ರೈಟರ್. ಆ್ಯಕ್ಚುಲಿ ಡೈರೆಕ್ಟರ್ ಸ್ಪೆಷಲ್ ರಿಲೀಸ್ ಆದಮೇಲೆ ನಾವು ಜಯನಗರ 4th ರಿಲೀಸ್ ಮಾಡಿದ್ವಿ, ಯಾಕೆಂದರೆ ಅವ್ರು ಒಂದು ಕಂಡೀಷನ್ ಹೇಳಿದ್ರು, ನನ್ನ ಸಿನಿಮಾ ರಿಲೀಸ್ ಆಗೋವರೆಗೂ ನೀನು ಬೇರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಂಗಿಲ್ಲ ಅಂತ. ನಮ್ಮ ಸಿನಿಮಾ ರೆಡಿ ಇದ್ರೂ ಆ ಕಮಿಟ್ಮೆಂಟ್ಗೆ ಬದ್ಧನಾಗಿ ನಮ್ಮ ಡೈರೆಕ್ಟರ್ ಸ್ಪೆಷಲ್ ರಿಲೀಸ್ ಆದಮೇಲೆ ನಾವು 4th ರಿಲೀಸ್ ಮಾಡಿದ್ವಿ. ಡೈರೆಕ್ಟರ್ ಸ್ಪೆಷಲ್ ಇದೇ ಫ್ಲೋರಲ್ಲಿ ಮುಹೂರ್ತ ಆಗಿದ್ದು ಸರ್. ಆವತ್ತು ನಾನು ಹೀರೋ ಅಂತಲೂ ನನಗೆ ಗೊತ್ತಿರಲಿಲ್ಲ ಆ ಸಿನಿಮಾಗೆ. ನಮ್ಮ ತಂದೆ ತಾಯಿ ಅಕ್ಕ ಎಲ್ಲರೂ ಬಂದಿದ್ರು. ಅದಾದಮೇಲೆ ಅದೊಂದು ಜರ್ನಿ, ಸಿನಿಮಾ ಆಯಿತು, ಸಿನಿಮಾ ರಿಲೀಸ್ ಆಯಿತು, ಒಳ್ಳೆ ರಿವ್ಯೂಸ್ ಬಂತು. ಹೌದು, ಈ ಹುಡುಗ ಅವ್ನಿಗೆ ಪೊಟೆನ್ಷಿಯಲ್ ಇದೆ, ಈಸ್ ಇಯರ್ ಟು ಸ್ಟೇ ಅಂತಲೂ ಬರೆದ್ರು. ಬಟ್ ನಮಗೆ ಕಮರ್ಷಿಯಲ್ ಆಗಿ ಸಿನಿಮಾ ವರ್ಕೌಟ್ ಆಗಲಿಲ್ಲ. ಆ ಚಿತ್ರದಿಂದ ನಿಮ್ಮ ಗೆಳೆಯರು ಒಬ್ಬ ಸ್ಪೆಷಲ್ ವ್ಯಕ್ತಿ ಮಾತಾಡಿದ್ದಾರೆ. ಹಲೋ ಧನಂಜಯ್, ನಮಸ್ತೆ. ಧನಂಜಯಂದು ಬಹಳ ಒಂದು ವಿಶೇಷವಾದ ಗುಣ ಏನಂತಂದರೆ ಹೆಚ್ಚಿಗೆ ಮಾತಾಡಲ್ಲ. ಬಟ್ಟು ಕ್ರಿಶ್ಚಿಯನ್ ಸ್ಟುಕ್ಕುಲ್ಗೆ ನೀವೆಲ್ಲರೂ ಆತ್ಮೀಯರು. ಅದು ಕ್ರಿಶ್ಚಿಯನ್ ಸ್ಟುಕ್ಕುಲ್ಲು ಸಿಕ್ಕಿದಾಗ ನಿಮ್ಮ ಬಗ್ಗೆ ನಮ್ಮ ಫೋನ್ಗೇನು ಮಾಡಿದಾಗ ಅದು ಹೇಳ್ತಿರ್ತಾರೆ ನಿಮ್ಮ ಬಗ್ಗೆ ಎಲ್ಲನೂ. ಅದಾದ್ಮೇಲಿಂದ ಡೈರೆಕ್ಟ್ ಸ್ಪೆಷಲ್ಲು ಎಷ್ಟು ದಿನ ಅಂತ ಐತಿರ್ಪೇ ಜೀವನ ನಡಿಯೋಣ. ಪಿಕ್ಚರ್ಗೆ ಬಗ್ಗೆ ಬಹಳ ಒಳ್ಳೆ ರೆಸ್ಪಾನ್ಸ್ ಬಂತು, ಎಲ್ಲರೂ ಇಷ್ಟಪಟ್ಟರು. ಬಟ್ ಒಂದು ಮಾಸ್ ಏನಿರ್ತಲ್ಲ ಬ್ಲಾಕ್ ಬಸ್ಟರ್, ಆ ಥರದ್ದು ಏನೂ ಆಗಲಿಲ್ಲ. ಆಮೇಲೆ ನಿನ್ನ ಫ್ರೆಂಡ್ಸ್ ಗ್ರೂಪ್ ಏನಿದೆಯಲ್ಲ, ಪೂರ್ಣ ಆಗ್ಬೋದು, ನಾಗಭೂಷಣ ಆಗ್ಬೋದು, ಎಲ್ಲರೂ ಮೊದಲಿಂದನೂ ಅವರೊಂಥರ ಕೆಲವರು ಗೆದ್ದಾಗಿರ್ತಾರೆ, ಸೋತಾಗ ಎಲ್ಲಿ ಸಿಗೋದೇ ಇಲ್ಲ. ಆದರೆ ನಿಮ್ದು ಹಂಗೆ ಆಗಲಿಲ್ಲ, ಎಲ್ಲರೂ ಜೊತೆಗೆ ಇದ್ರಿ. ನಿನ್ನಂಗೆ ಅವರೆಲ್ಲರೂ ಬೆಳಿಬೇಕು ಅಂತ ಆಸೆ ಪಟ್ರಿ. ನೀನಂತೂ ಬಿಡು ದಾಟ್ ಹೋದೆ, ಅದೇ ನಮಗೆಲ್ಲರಿಗೂ ಖುಷಿನೇ. ಈ ಒಂದು ಯಶಸ್ಸಿನ ಸಾರ್ಥಕತೆ ಶ್ರೇಯಸ್ಸು ನೀನು ನಿರಂತರವಾಗಿ ಇಟ್ಕೋ. ತುಂಬ ಪ್ರೀತಿಯಿಂದ ಶುಭ ಹಾರೈಸ್ತೀನಿ, ಒಳ್ಳೇದಾಗಲಿ. ನಾನು ರಘು ಸರ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಸರ್. ಫಸ್ಟ್ ಟೈಮು ನನಗೆ ಕ್ರಿಶ್ಚಿಯನ್ ಸ್ಟುಕಲ್ ಪರಿಚಯ ಮಾಡಿಸಿದ್ದು. ಅದಾದಮೇಲೆ ಡೈರೆಕ್ಟರ್ ಸ್ಪೆಷಲ್ ಹಿಂಗೆ ರಂಗಣ್ಣ ರಘು ಸರ್ ಜೊತೆ ಮಾಡ್ತಿದ್ದೀನಿ ಅಂದಾಗ ಕ್ರಿಶ್ಚಿಯನ್ನು ರಘು ಸರ್ಗೆ ಫೋನ್ ಮಾಡಿ ಹೇಳಿದ್ದ, ನಮ್ಮ ಹುಡುಗ ನೋಡ್ಕೋ ಅಂತೇಳಿ. ಅವತ್ತಿಂದ ಇವತ್ತವರೆಗೂ ತುಂಬ ಚೆನ್ನಾಗಿ ಗೈಡ್ ಮಾಡ್ಕೊಂಡು ಬಂದರು. ನಂತರ ರಾಟೆ ಅಂತ ಒಂದು ಚಿತ್ರ ಮಾಡ್ತೀರಾ, ಅದರ ಬಗ್ಗೆ ವೀಕೆಂಡ್ ಅಂತ ಏನಿರುತ್ತೆ ನೋಡೋಣ. ಹಾಯ್ ದನು, ನಮಸ್ತೆ ರಮೇಶ್ ಸರ್. ಮೈ ಫಸ್ಟ್ ಮೆಮರಿ ಆಫ್ ಮೀಟಿಂಗ್ ಯು ದನು, ನಾಗರ್ಭಾವಿ ಮೇನ್ ರೋಡ್ ಅಲ್ಲಿ ರಾಟೆ ಫೋಟೋಶೂಟ್ ಟೈಮ್ ಅಲ್ಲಿ ಎ.ಪಿ. ಅರ್ಜುನ್ ಅವ್ರು ಬಂದು ಇವರೇಮ್ಮ ನಿಮ್ ರಾಜ ಅಂತ. ಕೈ ಇಟ್ಕೊಂಡು ನಡ್ಕೊಂಡು ಹೋಗೋಕ್ಕೂ ಕೂಡ ನೀನು ಹೆದರ್ಕೋತಾ ಇದ್ದೆ. ನಾನೇ ಬಾ ಕೈ ಇಟ್ಕೋ ಬಾ ಇಲ್ಲಿ ಹಿಂಗ್ ಮಾಡು ಹಂಗ್ ಮಾಡೋಣ ಅಂತ ಎಲ್ಲ ಒಂದು ರೌಡಿ ತರ ಐ ರಿಮೆಂಬರ್ ಬಿಹೇವಿಂಗ್ ವಿತ್ ಯು. ಆ 2 ವರ್ಷ ನಾವು ರಾಟೆ ಮಾಡಿದ್ವಲ್ಲ ಅಲ್ಲಿ ಐ ಫೌಂಡ್ ಅ ವಂಡರ್ಫುಲ್ ಫ್ರೆಂಡ್ ಇನ್ ಯು. ಅಲ್ಲಿಂದ ಯು ಆಲ್ಸೋ ಬೀನ್ ಅ ಗೈಡ್ ಆಫ್ ಸಾರ್ಟ್ಸ್. ಕನ್ನಡ ಭಾಷೆ ಮೇಲೆ ಇಷ್ಟೊಂದು ಗೌರವ ಪ್ರೀತಿ ನನಗೆ ಇವತ್ತಿದ್ರೆ ಅದಕ್ಕೆ ಒಂದು ದೊಡ್ಡ ಕಾರಣ ನೀನೇ ಇದನು. ಥ್ಯಾಂಕ್ ಯು ಫಾರ್ ದಟ್, ಅದು ನಾನು ಯಾವತ್ತೂ ಮರೆಯಲ್ಲ. ಎರಡೇ ಬಟ್ಟೆಗಳು ಇದ್ದಿದ್ದು ರಾಟೆನಲ್ಲಿ, ಇಡೀ ಸಿನಿಮಾದಲ್ಲಿ ಆ ತರ ಶೂಟ್ ಮಾಡಿದ ರಾಟೆ ಸಿನಿಮಾ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ನಿನ್ಗೂ ನನಗೂ ಏನೇನೋ ಹೇಳ್ತಿದ್ರು ಈ ಸಿನಿಮಾ ವರ್ಕ್ ಆದ್ರೆ ಅಷ್ಟೇ ಲಲಲಲಲ ಅಂತ. ಆಮೇಲೆ ವಿ ಲರ್ನ್ಡ್ ಅವರ್ ಲೆಸನ್ ದ ಹಾರ್ಡ್ ವೇ, ಜನ ಹೇಳೋದಲ್ಲ ಸಿನಿಮಾಗ ಅದ್ ಏನ್ ಬೇಕೋ ಅದ್ ಆಯ್ಕೆ ಮಾಡ್ಕೊಳತ್ತೆ ಅನ್ನೋ ಒಂದ್ ಪಾಠ ನಾವು ತುಂಬಾ ಬೇಗ ಕಲ್ತು ಬಿಟ್ಟಿದೀವಿ. ಇವತ್ತು ಡಾಲಿ ಧನಂಜಯ ಅಂದಿದ ತಕ್ಷಣ ಒಂದಿಷ್ಟು ಜನ ಓ ಅಂತ ಕಿರ್ಚಿದ ತಕ್ಷಣ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ಯು. ಸೊ ಇದೇ ತರ ಅದ್ಭುತವಾಗಿರೋ ಸಿನಿಮಾಗಳನ್ನ ಮಾಡ್ತಾ ಸಪೋರ್ಟ್ ಮಾಡ್ತಾ ಡಾಲಿ ಪಿಕ್ಚರ್ಸ್ ನ ಬೇರೆ ಒಂದು ಲೆವೆಲ್ ಗೆ ತಗೊಂಡು ಹೋಗ್ತೆ ಅನ್ನೋ ನಂಬಿಕೆ ನನಗಿದೆ. ನಿಮ್ಮೆಲ್ಲ ಪ್ರಾಜೆಕ್ಟ್ಸ್ ಗಳಿಗೂ ಕೂಡ ಆಲ್ ದ ವೆರಿ ಬೆಸ್ಟ್. ರಮೇಶ್ ಸರ್ ಮತ್ತೆ ನಮಸ್ತೆ. ನಿಮ್ ಜೊತೆ ನಾಯಕಿಯಾಗಿ ಮಾಡಿದಂತಹ ಶ್ರುತಿ ಹರಿಹರನ್ ಮಾತಾಡಿದ್ರು. 2-3 ಪಾಯಿಂಟ್ ಅವ್ರು ಹೇಳಿದ್ದು, ಒಂದು ಹೀರೋಯಿನ್ ಕೈ ಮುಟ್ಟಕ್ಕೆ ನೀವು ಹೆದರ್ತಾ ಇದ್ರಿ ಅಂತಲ್ಲ, ಎರಡನೇದವ್ರು ಹೇಳಿದ್ದು ಎಂತ ಪಾಠ ಕಲ್ತೀವಿ ನಾವು ರಾಟೆ ಆದ್ಮೇಲೆ ಅಂತ. ಅವಾಗ ಏನಾಯ್ತು, ಏನ್ ಪಾಠದ ಬಗ್ಗೆ ಮಾತಾಡ್ತೀಯಾರು? ಒಂದು ನನ್ಗೆ ಚೂರು ಪರಿಚಯ ಆಗೋವರೆಗೂ ನನಗೆ ಹೆಣ್ಮಕ್ಳು ವಿಷಯದಲ್ಲಿ ಸ್ವಲ್ಪ ಮುಜುಗರ ಸರ್. ಅವಳ ಫ್ರೆಂಡ್ ಆಗೋವರೆಗೂ ಆ ಮುಜುಗರನೇ ಇತ್ತು. ನನ್ನ ಡೈರೆಕ್ಟರ್ ಸ್ಪೆಷಲ್ ರಿಲೀಸ್ಗಿಂತ ಮುಂಚೆನೇ ನನಗೆ ಒಬ್ರು ಫೋನ್ ಮಾಡಿ ಹಿಂಗೆ ಕರ್ಕೊಂಡೋಗಿ ಅರ್ಜುನ್ ಅವ್ರನ್ನ ಮೀಟ್ ಮಾಡಿಸಿದ್ರು. ಸೊ ಹಿಂಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಮಾಡಿ ಅಂತ ಹೇಳಿದ್ರು ಹರಿಕೃಷ್ಣ ಸರ್ ಪ್ರೊಡ್ಯೂಸರು. ಸಿನಿಮಾ ಶುರುವಾಯಿತು, ಅದೊಂದು 2 ವರ್ಷದ ಜರ್ನಿ. ಡೈರೆಕ್ಟರ್ ಸ್ಪೆಷಲ್ ಅನುಭವ ಬೇರೆ ಆದರೆ ರಾಟೆ ಅನುಭವ ಒಂಥರ ಬೇರೆ. ನನಗೆ ತುಂಬ ಕಲ್ತಿದ್ದು ರಾಟೆಯಿಂದ. ಸುಮ್ಮನೆ ಟು ರಿವೈಂಡ್, ಬಹಳ ದೊಡ್ಡ ನಿರೀಕ್ಷೆಗಳನ್ನು ಇಟ್ಕೊಂಡು ಊರಿಂದ ಬೆಂಗಳೂರಿಗೆ ಬಂದಿದ್ದೀರಾ, ಹೀರೋ ಆಗ್ತೀರಾ, ಸ್ಟಾರ್ ಆಗ್ತೀರಾ ಅಂತ ನಂಬಿದ್ದೀರಾ. ಚಿತ್ರಗಳಲ್ಲಿ ಅವಕಾಶ ಸಿಗುತ್ತೆ, ಬಟ್ ಆ ಚಿತ್ರಗಳೆಲ್ಲ ನೀವು ಅಂದ್ಕೊಂಡಿದ್ದಕ್ಕಿಂತ ಸಮಯ ಆಗುತ್ತೆ ಮುಗಿಯಕ್ಕೆ, ಅಂದ್ಕೊಂಡಂತ ಯಶಸ್ಸು ಸಿಗಲ್ಲ. ಆಗ ನಿಮ್ಮ ಮನಸ್ಥಿತಿ ಹೇಗಿತ್ತು? ಹೆಂಗೆಂದರೆ ತುಂಬ ಸರಿ ನೆನೆಸ್ಕೊಂಡು ಇವಾಗ ಅದೆಲ್ಲದರಿಂದ ಆಚೆ ಬಂದ್ಬಿಡ್ಬೇಕು ಅಂತ ಹೇಳಿ ಮರೆತುಬಿಟ್ಟು ಮುಂದೆ ಬಂದ್ಬಿಟ್ಟಿದ್ದೀನಿ. ಹೆಂಗಾಗುತ್ತೆ ಅಂದರೆ ನನಗೆ
ಫಸ್ಟು ಯಾವಾಗಲೂ ಕಾಡ್ತಿದ್ದಿದ್ದು ಏ ಮನುಷ್ಯರು ಮನುಷ್ಯರನ್ನ ಹಿಂಗೆ ಹಿಂಗೆ ಟ್ರೀಟ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಅನ್ಸೋದು. ಏನೇನು ಮಾಡಬೇಕು ಅನ್ನೋದಕ್ಕಿಂತ ಜಾಸ್ತಿ ಏನೇನು ಮಾಡಬಾರ್ದು ಅನ್ನೋ ತುಂಬ ಕಲ್ತಿದ್ದೀನಿ ಸರ್. ಓಕೆ, ಈಗ ಒಬ್ಬರ ಹತ್ರ ಏನೋ ಒಂದು ಫ್ರಸ್ಟ್ರೇಷನ್ನು ಒಂದು ಬೇಜಾರು ಅಂತ ಏನೋ ಹೇಳ್ಕೊಳಕ್ ಹೋದ್ರೆ ರೀ ನಿಮ್ಗೇನ್ರಿ ಫ್ರಸ್ಟ್ರೇಷನ್ ಸೂಸೈಡ್ ಮಾಡ್ಕೋತೀರೇನ್ರಿ ಮಾಡ್ಕೊಳ್ರಿ ಅಂತ ಅಂದಾಗ ಅದು ಹಿಂಗೆ ತಗೋಬೇಕು ಗೊತ್ತಾಗಲ್ಲ. ನಾನು ಅದರಿಂದ ಆಚೆ ಬಂದು ಓಕೆ ನಾನೇನಾದ್ರು ಮಾಡಬೇಕು ಅಂತ ಹೇಳಿ ಜಯನಗರ ಫೋರ್ ಬ್ಲಾಕ್ ಅನ್ನೋದನ್ನ ಶುರು ಮಾಡಿದ್ದು. ಒಂದಿಷ್ಟು ಎಕ್ಸ್ಪೀರಿಯನ್ಸ್ಗಳು ಏನು ಮಾಡಿದ್ರು ಮತ್ತೆ ಮತ್ತೆ ಅದು ಕಾಡುತ್ತೆ. ನಾವು ಬೆಳೆದು ಬಂದಿರೋ ಪರಿಸರದಲ್ಲಿ ನಮಗೆ ಅದು ತಗೊಳಕ್ಕಾಗಲ್ಲ ಸರ್. ಹೆಂಗಿತ್ತು ಅಂದರೆ ಎಷ್ಟೋ ಶೂಟಿಂಗ್ಗಳಿಗೆ ಆಟೋದಲ್ಲಿ ಹೋಗಿ ಇಳಿದ್ರೆ ಆ ಕನ್ವೆನ್ಸು ಕೊಟ್ಟಿಲ್ಲ ಸರ್, ಪೇಮೆಂಟ್ಗಳು ಕೊಡೋದಿರಲಿ, ಆಟೋ ಚಾರ್ಜು ಕೊಟ್ಟಿಲ್ಲ. ಹಿಂಗೆ ಒಂದು ಸಿನಿಮಾದು ಎಲ್ಲ ಮುಗಿದು ಎಲ್ಲ ಆದಮೇಲೆ ಒಂದಿನ ವಾಟ್ಸಪ್ಪಲ್ಲಿ ಗ್ರೂಪ್ ಕ್ರಿಯೇಟ್ ಮಾಡಿ ಒಂದಿಷ್ಟು ಜನನ ಆ್ಯಡ್ ಮಾಡಿ ನಂಗೆ ಪೇಮೆಂಟ್ ಕೊಡೋದಾದರೆ ರಿಪ್ಲೈ ಮಾಡಿ, ಇಲ್ಲಾಂದರೆ ಗ್ರೂಪಿಂದ ಎಕ್ಸಿಟ್ ಆಗಿ ಹಿಂದೆ. ಸರ್ ರಾತ್ರಿ ಮೆಸೇಜ್ ಮಾಡಿದ್ದೀನಿ, ಬೆಳಗ್ಗೆ ಎದ್ದೋಳೋ ಅಷ್ಟರಲ್ಲಿ ಅಷ್ಟು ಜನ ಎಕ್ಸಿಟ್. ಎಲ್ಲೋ ಯಾವಾಗಲೋ ಒಂಚೂರು ಅದು ಇದು ಅಂತ ಖರ್ಚಿ ಕಾಸು ಕೊಟ್ಟಿರ್ಬಿಟ್ರೆ ಪೇಮೆಂಟ್ ಇಲ್ಲ. ಹಿಂಗೆ ಇನ್ನೊಬ್ರು ಪ್ರೊಡ್ಯೂಸರ್ ಅಂತೂ ಅವ್ರ ಮನೆ ಮುಂದೆ ಸರ್ ಅವ್ರು ಎಲ್ಲಿ ವಾಕಿಂಗ್ ಹೋಗ್ತಾರೆ ಏನು ಮಾಡ್ತಾರೆ ಅಂತೇಳಿ ಅವ್ರು ವಾಕಿಂಗ್ ಹೋಗೋ ಜಾಗಕ್ಕೆಲ್ಲ ಹೋಗಿ ಸುತ್ತಾಡ್ಬಿಟ್ಟಿದ್ದೀನಿ ಸರ್ ಪೇಮೆಂಟ್ ಕೊಡಿ ಸರ್ ಪೇಮೆಂಟ್ ಕೊಡಿ ಸರ್ ಅಂತ. ಅದಾದಮೇಲೆ ಅವ್ರು ಪೇಮೆಂಟು ಕೊಡಲಿಲ್ಲ, ಸಿನಿಮಾ ಪ್ರಮೋಷನ್ಗೆ ಸಿಕ್ಕಾಗ ಹೀರೋಯಿನ್ ಹೇಳ್ತಾರೆ ಅವ್ರು ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ನನಗೆ 500,000 ಎಕ್ಸ್ಟ್ರಾ ಕೊಟ್ಟರು ಗೊತ್ತಾ ಅವ್ನಿಗೆ ಗೊತ್ತಾಗೇ ಇಲ್ಲ ದಡ್ಡ ಪ್ರೊಡ್ಯೂಸರು ಅಂತ. ನಾನು ಏನು ನಡೀತಾ ಇದೆ ಏನು ನಡೀತೆ ಮನೇಲಿ ಎಷ್ಟು ದುಡ್ಡು ಕೇಳೋಕ್ಕಾಗುತ್ತೆ ಸರ್. ಐ ಶುಡ್ ಥ್ಯಾಂಕ್ ನಮ್ಮ ಅಣ್ಣಂಗೆ ನಾನು ಥ್ಯಾಂಕ್ಸ್ ಹೇಳ್ಬೇಕು, ಯಾಕೆಂದರೆ ನನ್ನ ರೂಮ್ 2,000 ರೂಪಾಯಿ ಬಾಡಿಗೆ, ಅವನೇ ಕಷ್ಟಪಟ್ಟು ಒದ್ದಾಡ್ಕೊಂಡು ಬದುಕು ಕಟ್ಕೊಂಡವನು, ತಿಂಗಳಿಗೆ 5,000 ರೂಪಾಯಿ ಕಾಸು ಕೊಡೋನು, ಅದರಲ್ಲಿ ನಂದು 2,000 ಬಾಡಿಗೆ ಕಟ್ಟಿ ಉಳಿದಿದ್ದೆಲ್ಲ ನಾನು ಮೇಂಟೈನ್ ಮಾಡ್ಕೋಬೇಕಾಗಿತ್ತು. ಇನ್ನು ಯಾವ ಸಿನಿಮಾದವರು ಯಾರು ಇವ್ರು ಪೇಮೆಂಟ್ಗಳು ಕೊಡ್ತಿರ್ಲಿಲ್ಲ. ಆ್ಯಕ್ಟ್ರು ಅಲ್ಟಿಮೇಟ್ಲಿ ಪ್ರೂವ್ ಮಾಡೋವರೆಗೂ ಅವನನ್ನು ಜನ ಒಪ್ಕೊಳ್ಳೋವರೆಗೂ ದುಡ್ಡೇ ಕೇಳೋಂಗಿಲ್ಲ ಅಂದರೆ ಡೈಲಿ ಅವನದೇನೋ ಒಂದು ಇರುತ್ತಲ್ಲ ಸರ್. ಹೌದು, ಅವನದು ಖರ್ಚುಗಳು ಇರುತ್ತಲ್ವಾ. ಈ ಥರ ಎಲ್ಲ ಆದಾಗ ಯಾವ ರೀತಿ ರಿಯಾಕ್ಟ್ ಮಾಡೋಕೆ ನಿಮ್ಗೆ ಅನಿಸ್ತದೆ? ಅಂದರೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಬಂದೆ ಸರ್. ಅಂದರೆ ಹೆಂಗಾಗೋಯ್ತು ಅದು ಅಂದರೆ ಪ್ರತಿ ಸರಿ ಸಿನಿಮಾ ಒಂದೊಂದು ಹೈಪ್ ತೊಗೊಳೋದು, ಕೊನೆಗೆ ಅದು ಸಿನಿಮಾ ವರ್ಕ್ ಆಗ್ತಿರ್ಲಿಲ್ಲ. ಒಂದು ಸಿನಿಮಾ ವರ್ಕ್ ಆಗಕ್ಕೆ 1,000 ಫ್ಯಾಕ್ಟರ್ ಇರುತ್ತೆ. ಹೌದು, ಕೊನೆಗೆ ಒಂದು ಪಾಯಿಂಟಲ್ಲಿ ಎಲ್ಲ ತಂದ್ಬಿಟ್ಟು ಧನಂಜಯನ ಮೇಲೆ ಹಾಕ್ಬಿಟ್ರೆ ಅವನು ಅವ್ನು ಗೊಡ್ಡ ಹಸು, ಅವನು ಅವನು ಐರನ್ ಲೆಗ್ಗು, ಅವನು ಅದು ಇದು, ಅವನು ಹಾಕ್ಕೊಂಡ್ರೆ ಜನ ಬರಲ್ಲ ಸರ್. ಇದು ಯಾರ್ದೋ ಒಬ್ರು ಬಾಯಿಂದ ಬಂದಿರ್ಬೋದು, ಆದರೆ ಅವ್ರ ಬಾಯಿಗೆ ಅದನ್ನು ಫೀಡ್ ಮಾಡೋಕ್ಕೆ ತುಂಬ ಜನಗಳಿರ್ತಾರೆ ಸರ್. ಆ ಥರದ ಮಾತುಗಳು ಬಂದಾಗ ಎಷ್ಟು ಡಿಮೋರಲೈಸ್ ಆಗಕ್ಕೆ ಸಾಧ್ಯ? ಖಂಡಿತ, ಎಷ್ಟು ಡಿಮೋಟಿವೇಟ್ ಆಗುತ್ತೆ ಅಲ್ಲ. ಯಾರೂ ಇಲ್ಲ ಈ ಥರದ ಮಾತುಗಳು ಬರುತ್ತೆ. ಮನೆಗಳಲ್ಲಿ ಯೋಚನೆ ಮಾಡಿ ಸರ್, ಎಲ್ಲ ಬಿಟ್ಟು ಬಂದು ವರ್ಷಾನುಗಟ್ಟಲೆ ಇವನು ಇಲ್ಲಿ ಟೈಮ್ ಕೊಟ್ಟಿದ್ದಾನೆ, ಏನೂ ಆಗ್ತಾ ಇಲ್ಲ, ಇದ್ರ ಮಧ್ಯೆ ಇವನು ಐರನ್ ಲೆಗ್ ಅಂತ ಹೇಳಿ ಬಂದ್ಬಿಟ್ರೆ ಪರಿಸ್ಥಿತಿ ಹೆಂಗಿರುತ್ತೆ ಅಂತ. ನಾನು ಪ್ರತಿ ಸರಿನೂ ಯೋಚನೆ ಮಾಡ್ತಿದ್ದಿದ್ದು ನಾನು ಹಿಂಗೆ ಆಗಬಾರ್ದು ಆಗಬಾರ್ದು ಆಗಬಾರ್ದು, ನಾನು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು. ಸೊ ಹಂಗೆ ಕೆಲಸ ಮಾಡ್ಕೊಂಬಂದು ಕೊನೆಗೆ ಒಂದು ಪಾಯಿಂಟಲ್ಲಿ ಮತ್ತೆ ಕುತ್ಕೊಂಡು ಯೋಚನೆ ಮಾಡಿದೆ, ಏ ಜಯನಗರ ಫೋರ್ತ್ ಬ್ಲಾಕ್ ನಾನು ಡಿಸಿಷನ್ ತೊಗೊಂಡಿದ್ದು ಏನು ಮಾಡೋಕ್ಕೆ ಅಂತ, ನಾನು ಮತ್ತೆ ಡಿಪೆಂಡ್ ಆಗಬಾರ್ದು ಅಂತ. ಅದಾದಮೇಲೆ ಮತ್ತೆ ಏನಾಗಿದ್ದೀನಿ, ನಾನು ಮತ್ತೆ ಡಿಪೆಂಡ್ ಆಗಿದ್ದೀನಿ, ಏ ಇಲ್ಲ ಮತ್ತೆ ಕುತ್ಕೊಂಡು ಬರೆಯೋಣ ಅಂಥೇಳಿ ಬರೆದು ಒಂದು ಸ್ಕ್ರಿಪ್ಟ್ ಮಾಡಿ ನಮ್ಮ ಅಪ್ಪಂಗೆಲ್ಲ ಫೋನ್ ಮಾಡಿ ಊರಲ್ಲಿ ಶೂಟ್ ಮಾಡ್ತೀನಿ ಬಂದು ಅಂತ ಹೇಳಿ ನಮ್ಮ ವೈಭವನ ಹಾರ್ಮೋನಿಯಂ ಇಟ್ಕೊಂಡು ಮ್ಯೂಸಿಕ್ ಮಾಡಿಸ್ಕೊಂಡು ಎಲ್ಲ ಒಂದು ಹಳ್ಳಿ ಕತೆ ರೆಡಿ ಮಾಡ್ಕೊಂಡು ಶೂಟ್ ಮಾಡಕ್ಕೆ ಹೋಗೋಣ ಅಂತ ರೆಡಿ ಆಗೋ ಟೈಮಲ್ಲಿ ಸೂರಿ ಸರ್ ಬಂದ್ಬಿಟ್ಟು ಟಗ್ರಿಗೆ ಆಫರ್ ಮಾಡಿ ಸರ್. ಎಸ್, ಆ ಟೈಮಲ್ಲಿ ಹೆಂಗಾಗಿತ್ತು ಅಂದರೆ ಏನು ಏನು ಬೇರೆ ದಾರಿ ಇರಲಿಲ್ಲ, ಮನೆಯವ್ರ ಹತ್ರ ಎಷ್ಟು ದುಡ್ಡು ಕೇಳ್ತೀರಾ, ಯಾವುದೇ ಸೋರ್ಸ್ ಇಲ್ಲ. ಬಟ್ ಪ್ರತಿ ಸರಿನೂ ಇರಲಿ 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 ಅಂದ್ಕೊಂಡು, ಆ್ಯಂಡ್ ಖಂಡಿತ ಯಾರ ಮೇಲೂ ಕೋಪ ಇಲ್ಲ ಸರ್, ಯಾರ ಮೇಲೂ ಬೇಜಾರಿಲ್ಲ. ನಾನು ಇವತ್ತು ಸಿಕ್ಕರೂ ತಪ್ಕೊಂಡೇ ಮಾತಾಡಿಸ್ತೀನಿ. ಇದು ಏನಕ್ಕೆ ಹೇಳಿದೆ ಅಂದರೆ, ಇದು ಈ ಕಾರ್ಯಕ್ರಮ ನೋಡ್ತಿರೋರಾಗಲಿ ನಮ್ಮ ಚಿತ್ರರಂಗದವರಾಗಲಿ ಯಾರೂ ಈ ಥರದ ಅನುಭವಗಳನ್ನ ಯಾರಿಗೂ ರಿಪೀಟ್ ಮಾಡಬಾರ್ದು ಅಂತ. ಎಕ್ಸಾಕ್ಟ್ಲಿ, ಹೊಸಬ್ರು ಬಂದಾಗ ಒಳ್ಳೆ ಅನುಭವಗಳನ್ನ ದಾಟಿಸಿದ್ರೆ ಇಂಡಸ್ಟ್ರಿಯ ಪರಿಸರ ಒಳ್ಳೇದಾಗುತ್ತೆ, ಅವರು ಒಳ್ಳೆ ಅನುಭವಗಳ ಜೊತೆಗೆ ಒಳ್ಳೆ ತಂದಲ್ಲಿ ಯೋಚನೆ ಮಾಡ್ಕೊಂಡ್ಬರ್ತಾರೆ. ನಾವು ಕೆಟ್ಟ ಅನುಭವಗಳನ್ನ ಕೊಟ್ಟು ದಾಟಿಸಿದ್ರೆ ಅವರು ಮತ್ತೆ ಕೆಟ್ಟ ಅನುಭವಗಳನ್ನ ದಾಟ್ಸಕ್ಕೆ ಶುರು ಮಾಡ್ತಾರೆ. ತುಂಬ ಕಮ್ಮಿ ಜನ ಅದನ್ನೆಲ್ಲ ದಾಟ್ಕೊಂಡು ಹೌದು ತಾವು ತಾವಾಗಿ ಆಚೆ ಬರೋದು. ಸೊ ಇದು ಆಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ಹಂಚ್ಕೊಂಡೇ ಬಿಟ್ರೆ ಯಾರ ಮೇಲೂ ಯಾವುದೇ ದ್ವೇಷ ಕೋಪ ಏನೂ ಇಲ್ಲ. ಏನೂ ಇಲ್ಲದೆ ಇರೋನೊಬ್ಬನ ಕರ್ಕೊಬಂದು ನೀನು ಬಾ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತೇಳಿ ನನ್ನ ಮೇಲೆ ಅಷ್ಟು ಇನ್ವೆಸ್ಟ್ ಮಾಡಿ ಮಾಡಿದ್ರು ಸೋಲೋ ಗೆಲ್ಲುವ ಸೆಕೆಂಡ್ರಿ. ಎಲ್ಲದಕ್ಕೂ ನನ್ನ ಎಲ್ಲ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಆಭಾರಿಯಾಗಿರ್ತೀನಿ, ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲರಿಗೂ ಐ ಲವ್ ಯು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೈಸ್. ಇಷ್ಟು ಈ ಜರ್ನಿಲಿ ಅವ್ರ ಕಾಂಟ್ರಿಬ್ಯೂಷನ್ ಡೆಫಿನೆಟ್ಲಿ ತುಂಬ ಇದೆ. ಅದೇ ಅವರೆಲ್ಲರಿಗೂ ಕೈ ಮುಗಿದು ನಾನು ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ ಸರ್. ನಂತರ ನಿಮ್ಮ ಜೀವನದಲ್ಲಿ ದೊಡ್ಡ ತಿರುವು ಸಿಗೋದು ಫೆಬ್ರವರಿ 23, 2018 ನಿಮ್ಮ ಒಂದು ಸಿನಿಮಾ ಜರ್ನಿಯಲ್ಲಿ ದೊಡ್ಡ ಟ್ವಿಸ್ಟ್ ಆಗುತ್ತೆ. ಟಗರು ಸಿನಿಮಾದಲ್ಲಿ ಈ ಡಾಲಿ ಅನ್ನೋ ಪಾತ್ರ ನಿಮಗೆ ಸ್ಟಾರ್ ಗಿರಿಯನ್ನ ತಂದ್ಕೊಡುತ್ತೆ. ಆ ಸಿನಿಮಾ ಅವಕಾಶ ಬಂದಿದ್ದು ಹೇಗೆ ಅಂದ್ರೆ, ನಾನು ಆಗ್ಲೇ ಹೇಳದ್ನಲ್ಲ ಸರ್, ಎಲ್ಲ ಡಿಸೈಡ್ ಮಾಡ್ಕೊಂಡು ನಾನೇ ಏನೋ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡೋ ಟೈಮಲ್ಲಿ ಸೂರಿ ಸರ್ ನಾವು ವರ್ಕ್ ಮಾಡ್ತೀವಿ ಜಿಮ್ಗೆ ಬಂದ್ರು. ಜಿಮ್ಮಲ್ಲಿ ಜನರಲ್ ಆಗಿ ಎಲ್ಲ ಡಿಸ್ಕಷನ್ಗಳನ್ನು ಮಾಡ್ತಾ ಇದ್ವಿ. ನಾನು ಹಿಂಗೆ ಆಗಿದೆ ಸರ್, ಏನೂ ಆಗಿಲ್ಲ, ನೋಡೋಣ ಏನೋ ಮಾಡ್ತೀನಿ ಅಂತ ಹೇಳಿ ನಾನು ಮಾತಾಡ್ತಾ ಇದ್ವಿ, ಸಿನಿಮಾ ಡಿಸ್ಕಸ್ ಮಾಡ್ತಾ ಇದ್ವಿ. ಆ ಪ್ರೋಸೆಸ್ ಅಲ್ಲಿ ಇದ್ದಾಗ ಒಂದಿನ ಟ್ರೆಡ್ಮಿಲ್ ಮೇಲೆ ವಾಕ್ ಮಾಡ್ತಾ ಧನು
ಸರ್ ಮಾಡ್ತೀನಿ ಸರ್ ಅಂದ. ಏ ಅಲ್ಲಕ್ಕಣ, ಯೂಶ್ವಲಿ ಹೀರೋಗಳನ್ನ ಕೇಳಿದ್ರೆ ನಾನು ಹೀರೋ ವಿಲನ್ ಮಾಡ್ಬೇಕಾ ಬೇಡವ ಅಂತ ಯೋಚನೆ ಮಾಡ್ತಾರೆ. ನೀನು ಹಿಂಗೆ ಹೂ ಅಂತಿದ್ಯ ಅಂತ. ಸರ್ ಎಲ್ಲ ಮಾಡ್ಬಿಡಿದ್ದೀನಿ, ಏನೂ ಆಗಿಲ್ಲ, ಇದನ್ನಾರು ಟ್ರೈ ಮಾಡ್ತೀನಿ ಸರ್, ವಿಲನರು ಆಗ್ತೀನಿ ಅಂತಂದೆ. ನಾ ಹೀರೋ ನಾನು ಮಾತಾಡಿ ಹೇಳ್ತೀನಿ ಶಿವಣ್ಣನ ಹತ್ರ ಅಂತ ಹೇಳಿ ಹೇಳಿದರು. ಅದಾದಮೇಲೆ ನಂದು ಬರ್ಡೇ ದಿನ ಏನು ಫ್ಯಾನ್ಸು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ಬರ್ತಾ ಸೂರಿ ಸರ್ಗೊಂದು ಮೆಸೇಜ್ ಆಗ್ತದೆ, ಸರ್ ವಿಲನ್ ಬೇಕು ಅಂದ್ರೆ ರೆಡಿ ಇದೀನಿ ಸರ್ ಹೇಳಿ. ಫೋನ್ ಮಾಡಿದ್ರೆ ನೀನು ಇದೆಯಾ ಕಣೋ ಸಿನಿಮಾದಲ್ಲಿ ರೆಡಿ ಆಗು ಅಂತ. ಹಂಗೆ ಬಂದಿದ್ದು ಆಫರು. ಇದ್ರ ಮಧ್ಯ ಅವರು ಲುಕ್ಕು ಇದ್ರದ್ದೆಲ್ಲ ಲುಕ್ಕು ಅದು ಕೂದಲು ಒಂಚೂರು ಕಟ್ ಮಾಡಿಸ್ಬಿಡು, ಗಡ್ಡ ಇದೆಲ್ಲ ನಿಂಗೆ ಹೆಂಗೆ ಬೇಕಂಗೆ ಮಾಡ್ಕೋ, ಅದೊಂದು ಬೇರೆ ಥರ ಕಾಣ್ಬೇಕು ನೀನು ಇದರಲ್ಲಿ ಅಂತ ಹೇಳಿ ಹೇಳಿದರು. ಆ ಟೈಮ್ಗೆ ನಮ್ಮ ಪೋಯೆಟ್ ಇದ್ದಾರೆ ಪ್ರತಿಭಾನಂದ್ ಕುಮಾರ್ ಅಂತ, ಅವರು ಮತ್ತು ಕೃಷ್ಣ ಅಂತ ಹೇಳಿ ಒಬ್ಬರು ಡಿಸೈನರ್, ಅವರು ಯಾವುದೋ ಎಂಡಾರ್ಸ್ಮೆಂಟ್ ವಿಷಯಕ್ಕೆ ಅಂತ ಹೇಳಿ ಆ ಮಂಚ ಬಂದು, ಅದೊಂದು ಸಣ್ಣ ಜರ್ನಿ. ಅವರೊಬ್ಬರು ಫ್ರೆಂಚ್ ಹೇರ್ ಕಟ್ ಮಾಡೋರು, ಅಲ್ಲಿ ಕರ್ಕೊಂಡೋಗಿ ಅವ್ರ ಹತ್ರ ಕೂರಿಸಿ ಅವ್ರು ಹೇಳಿದ್ರು ಕೃಷ್ಣ ಅನ್ನೋರು ಇವ್ರಿಗೆ ಹಿಂಗೆ ಹಿಂಗೆ ಮಾಡಿನ್. ಆ ಅಪ್ಪ ತೊಗೊಂಡು ಟಕ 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 ಎಲ್ಲ ಕೂದಲೆಲ್ಲ, ನನಗೆ ಭಯ ಎಲ್ಲ ತುಂಡೋಡು. ನಾನು ನೋಡ್ತಾ ಇದ್ದೀನಿ, ಡೋಂಟ್ ವರಿ, ಐ ಮೇಕ್ ಯು ಲುಕ್ ವೆರಿ ಗುಡ್ ಅಂದ್ಬಿಟ್ಟು ಎಲ್ಲ ಕತ್ತರಿಸಿದ್ರು. ಆ ಡಾಲಿದು ಲುಕ್ ರೆಡಿ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಇನ್ನೊಂದು ಕಡೆ ಕರ್ಕೊಂಡೋದ್ರು, ಬನ್ನಿ ಒಂದು ಲೆನ್ಸ್ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿ ಲೆನ್ಸ್ ಸೆಲೆಕ್ಟ್ ಮಾಡಿದ್ರು. ಸೆಲೆಕ್ಟ್ ಮಾಡಿಬಿಟ್ಟು ಇವಾಗ ಇನ್ನೊಂದು ಫೋಟೋ ಕಳಿಸಿ ಅಂತ. ಆ ಕಡೆ ಸೂರಿ ಸರ್ ಹತ್ರದಿಂದ ಸೂಪರ್ ಅಂತ ಮೆಸೇಜ್ ಬಂತು. ನಾನು ಅಬ್ಬ ಸೇವಾದೆ ಅಂತ. ಹಂಗೆ ಕೃಷ್ಣ ಅನ್ನೋರು ಅದೊಂದು ಲುಕ್ನ ಡಿಸೈನ್ ಮಾಡಿ ಅವ್ರು ಹೊರಟೋದ್ರು. ಫ್ರೆಂಚ್ ಹೇರ್ ಕಟ್ ಮಾಡೋಣ ಲುಕ್ ಡಿಸೈನ್ ಮಾಡಿ ನೆಕ್ಸ್ಟ್ ಟೈಮ್ ನಾನು ಹೇರ್ ಕಟ್ ಮಾಡ್ಸಕ್ಕೆ ಹೋದಾಗ ಕೆಮ್ತಾ ಇದ್ರು. ನಾನೇ ಸ್ಟೆಪ್ಸಿಲ್ಸ್ ಕೊಟ್ಟು ಕಟಿಂಗ್ ಮಾಡಿಸ್ಕೊ ಬಂದಿದ್ದೆ. ನೆಕ್ಸ್ಟ್ ಟೈಮ್ ಹೋಗೋಷ್ಟ್ರಲ್ಲಿ ಅವರು ಇರಲಿಲ್ಲ. ಯಾರೋ ಎರಡು ಜೀವಗಳು ಬಂದ್ಬಿಟ್ಟು ಒಂದು ಲುಕ್ ಡಿಸೈನ್ ಮಾಡಿಕೊಟ್ಟು ಹೊರಟೋದು. ಸೂರಿ ಸರ್ ಬಂದು ಡಾಲಿ ಅಂತ ಹೇಳಿ ಅದಕ್ಕೊಂದು ಹೆಸರಿಟ್ಟು ತುಂಬ ಅದ್ಭುತವಾಗಿ ಪಾತ್ರ ಡಿಸೈನ್ ಮಾಡಿ ನಿಲ್ಲಿಸಿದ್ರು. ನಾನು ಹಂಗೆ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದೆ. ಈಗ ಇಷ್ಟೋತ್ವರೆಗೂ ಹೇಳಿದ ಆ ಕೋಪ ಗೀಪ ಅವು ಇವು ಎಲ್ಲ ಫ್ರಸ್ಟ್ರೇಷನ್ ಎಲ್ಲ ಇತ್ತಲ್ಲ ಎಲ್ಲ ತೆಗೆದು ಡಾಲಿ ಮೇಲೆ ಹಾಕಿ ನಿಂತ್ಕೊಂಡೆ. ಇದೆ ಪ್ರತಿ ದಿನ ಶೂಟ್ ಆದ್ಮೇಲೆ ಸೂರಿ ಸರ್ ಫೋನ್ ಮಾಡೋರು, ನಿಂಗೇನು ಮಾಡ್ತೀಯ ಮಾಡೋ, ನಾನು ಶೂಟ್ ಮಾಡ್ತೀನಿ, ಚೆನ್ನಾಗಿತ್ತು ಕಣೋ, ಅದು ಚೆನ್ನಾಗಿತ್ತು. ಆಮೇಲೆ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡೋರು ಅಂದರೆ ನಾನು ಎಲ್ಲೋ ಅದೇ ಮೂಡಲ್ಲಿ ಇರ್ತಾ ಇದ್ದೆ, ಎಲ್ಲೋ ಕೂತ್ಕೊಂಡು ಹಿಂಗೇನೋ ಅಂದಿರೋದು. ಅದಾದ್ಮೇಲೆ ಶಾರ್ಟಕ್ಕೆ ಕರೆದ್ರು, ಹೋದೆ, ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ನಂಗೆ ಇದು ಬೇಡ ಕಣೋ, ಅಲ್ಲಿ ಕೂತ್ಕೊಂಡು ಮಾಡ್ತಿದ್ದಲ್ಲ ಅದನ್ನು ಮಾಡು ಅಂದರು. ಹಾಗೆ ಆ ನಾಲ್ಗೆದು ಎಕ್ಸ್ಪ್ರೆಷನ್ ಬಂದಿದ್ದು ಡಾಲಿದು. ಟಗರು ರಿಲೀಸ್ ದಿನ ಸರ್, ಬೆಳಗ್ಗೆ ಫ್ಯಾನ್ ಶೋ, ವೈಷ್ಣವಿ ವೈಭವಿ ಥಿಯೇಟರ್ ಉತ್ತರಳ್ಳಿ, ಅಲ್ಲಿ ಫ್ಯಾನ್ ಶೋಗೆ ಹೋಗಿದ್ವಿ. ಎಲ್ಲ ಸಿನಿಮಾ ನೋಡ್ಕೊಂಡು ಆಚೆ ಬಂದರು. ಸ್ಕ್ರೀನ್ ಪ್ಲೇ ಬೇರೆ ಸಖತ್ತಾಗದು. ನನಗೆ ಎಲ್ಲರೂ ಒಂದು ಸೈಲೆನ್ಸಲ್ಲಿ ಇದ್ರು, ಏನಿದು ಏನಿದು ಏನಿದು, ಅರ್ಥ ಆಗ್ತಿಲ್ವಲ್ಲ, ಇದಿಗೂ ಇದು ಏನಾರು ಅರ್ಥ ಆಗದೆ ಹೋಯ್ತಾ, ಇದು ಏನಾರು ಆಗೋಯ್ತಾ, ಏನೋ ಮಾತಾಡ್ತಿಲ್ವಲ್ಲ ಅಂತ. ಅದಾದ್ಮೇಲೆ ಊರ್ವಶಿ ಥಿಯೇಟ್ರಿಗೆ ಬಂದು, ಊರ್ವಶಿ ಥಿಯೇಟ್ರಲ್ಲಿ ಒಳಗೆ ಹೋದೆ, ಅಪ್ಪು ಸರ್ ಬಂದಿದ್ರು. ಅಪ್ಪು ಸರ್ ಸಿನಿಮಾ ನೋಡ್ತಾ ಇದ್ರು. ಆಮೇಲೆ ಶಿವಣ್ಣಂಗ್ ಬೇರೆ ಅದರಲ್ಲಿ ತುಂಬ ಅಂದರೆ ಕ್ಯಾರೆಕ್ಟರ್ಸ್ ಆಗಿ ಕೆಟ್ಟ ಪದಗಳು ಯೂಸ್ ಮಾಡಿಬಿಟ್ಟಿದ್ವಿ. ಇನ್ನೊಂದು ಕಡೆಯಿಂದ ವೀರೇಶ್ ಥಿಯೇಟ್ರಿಗೆ ಬರಬೇಡಿ, ಅಲ್ಲಿಗೆ ಬರಬೇಡಿ, ಅಭಿಮಾನಿಗಳು ಕೋಪ ಮಾಡ್ಕೊಂಡಿದ್ದಾರೆ ಅಂತೆಲ್ಲ ಫೋನ್ ಬರ್ತಾ ಇದೆ. ಈ ಕಡೆ ಅಪ್ಪು ಸರ್ ಬೇರೆ ಏನೋ ಫೋನ್ ಬಂತು, ಅವ್ರಿಗೆ ಕೆಲಸ ಆಯ್ತು, ಅವ್ರು ಹೊರಟ್ಬಿಟ್ರು. ಯೋ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇದು ಹೊರಟು ಬಿಡೋಣ ಅಂತ ಹೇಳಿ ಹೊರಟೆ. ಕೆಳಗಡೆ ಒಬ್ಬರು ಮೀಡಿಯಾದವರು ನಿಲ್ಲಿಸ್ಕೊಂಡ್ರು, ಇದೊಂದು ಬೈಟ್ ಕೊಟ್ಟೋಗಿ. ಅದು ಮುಗಿಸಿ ಆಚೆ ಬಂದೆ ಸರ್, ನಮ್ಮ ಫ್ರೆಂಡ್ದು ಯಾವುದೋ ಒಂದು ಫಾರ್ಚುನರ್ ಯಾವುದೋ ಒಂದು ಗಾಡಿ ತೊಗೊಬಂದು ನಿಲ್ಲಿಸ್ಕೊಂಡಿದ್ರು. ಆಗ ಅದನ್ನು ಅದ್ರ ಒಳಗೆ ಹೋಗೋಕ್ಕೂ ಆಗಲಿಲ್ಲ. ಎಲ್ಲ ಕೂಗ್ತಾ ಇದ್ರೆ ಡಾಲಿ ಬಿಯರ್ ಬಾಯ್. ಅದೇ ಒಂದ್ಸರಿ ಕಣ್ ತುಂಬ್ಕೊಂಡು ಟೈಮ್ ಮುಗಿದ್ಬಿಟ್ಟು ಅಷ್ಟರಲ್ಲಿ ಆ ಕಡೆಯಿಂದ ಒಬ್ಬ ಗುರು ನೆನ್ನೆ ಮೊನ್ನೆವರೆಗೂ ಅಲ್ಲಿ ಬೇಕ್ರಿಗೆ ಬರ್ತಿದ್ನಲ್ಲ ಗುರು ಟೀ ಕುಡಿಯೋಕ್ಕೆ, ಗುರು ನಾಳೆಯಿಂದ ಮಿಸ್ ಮಾಡ್ಬೇಡ ಬಾ ಗುರು ಅಂತ. ಅಲ್ಲಿಂದ ಒಬ್ಬ ಅಂದರೆ ಆ ಎಲ್ಲ ಏನೇನು ಇತ್ತಲ್ಲ ನೆಗೆಟಿವ್ಗಳು, ಇನ್ನೊಂದು ಮತ್ತೊಂದು ಅದು ಅದು ಎಲ್ಲ ಹೋಗಿ ಯಾವಾಗ ಜನ ಚಪ್ಪಾಳೆ ಹೊಡೆದ್ರು ಮತ್ತೆ ಕಾಮ್ ಡೌನ್ ಆಗುತ್ತೆ. ನಾನು ಎಷ್ಟೇ ಅನ್ಕೊಂತೀನಿ ಎದೆ ಎತ್ಕೊಂಡು ಒಂದು ಕೊಬ್ಬಲ್ಲಿ ಹೋಗೋಣ, ಹಿಂಗಿರೋಣ ಹಂಗಿರೋಣ ಅಂತ ಎಲ್ಲ, ಬಟ್ ಅದು ಒಂದ್ಸರಿ ಅವ್ರು ಕೂಗಕ್ಕೆ ಶುರು ಮಾಡಿಬಿಟ್ರೆ ಆಟೋಮೆಟಿಕಲಿ ಗೊತ್ತಿಲ್ಲದಂಗೆ ಹಿಂಗೆ ಹಿಂಗೆ ಆಗ್ಬಿಡ್ತು. ಕರೆಕ್ಟ್. ನೀವು ಹೇಳ್ದಂಥ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನಿಮ್ಮ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ. ಹಾಯ್ ಧನು, ಭಾಳ ಖುಷಿ ಆಗ್ತಾ ಇದೆ ನಿಮ್ಮನ್ನ ವೀಕೆಂಡ್ ವಿತ್ ರಮೇಶ್ ಜೊತೆ ನೋಡೋದು. ಸಾಧಕರ ಏನೊಂದು ಪಟ್ಟ ಇದೆ ಅದಕ್ಕೆ ನೀವು ಸೂಕ್ತವಾದ ವ್ಯಕ್ತಿ ಅಂತ ನಾನು ಯಾವತ್ತೂ ಅನ್ಕೊಂಡಿದ್ದೆ. ತಗರು ಮಾಡೋಕ್ಕೂ ಮುಂಚೆಯಿಂದಲೂ ನಾನು ಸಾಕಷ್ಟು ಸಿನಿಮಾ ನೋಡ್ಬೇಕಾದ್ರೆ ಒಂದ್ಸತಿ ಐ ಥಿಂಕ್ ಯು ರಿಮೆಂಬರ್ ಅದ್ರ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ, ಒಳ್ಳೆ ಒಂದು ಸಿನಿಮಾ ಆಗ್ಬೇಕು ನಿಮಗೆ ಆಸೆ, ಯಾಕಂದ್ರೆ ಗುಡ್ ಲುಕಿಂಗ್, ವೆರಿ ಹ್ಯಾಂಡ್ಸಮ್, ಪರ್ಸನಾಲಿಟಿ ಚೆನ್ನಾಗಿದೆ, ಆ್ಯಂಡ್ ಪರ್ಫಾರ್ಮೆನ್ಸ್ ಮಾಡೋ ಒಂದು ಶಕ್ತಿನೂ ಇದೆ. ಸೊ ಎಲ್ಲ ಎತ್ಕೊಂಡು ಯಾಕೆ ಧನಂಜಯನಿಗೆ ಒಂದು ಒಳ್ಳೆ ಸಿನಿಮಾ ಸಿಗ್ತಾರೆ ಅಂತ ನನಗೆ ಯಾವಾಗಲೂ ಒಂದು ಕೊರಗಿತ್ತು. ತಗರು ಬರುತ್ತೆ, ತಗರು ಬಂದಾಗ ಐ ಥಿಂಕ್ ವೆನ್ ದೇ ಕೇಮ್ ಅಂಡ್ ಟೋಲ್ಡ್ ನನಗೆ ಅದು, ಯಾಕಂದ್ರೆ ನೀವು ಹೀರೋ ಆಗಿ ಮಾಡ್ತಿದ್ದು ಹೆಂಗೆ ಈ ರೋಲ್ ಒಪ್ಕೋತಿರಲ್ವ ಅಂತ ನನಗೆ ಗೊತ್ತಿಲ್ಲ. ಅವಾಗ ಹೇಳಿದೆ ಸರ್, ಹೀಗೆ ಮಾಡಿದ್ರೆ 100% ಚೆನ್ನಾಗಿರುತ್ತೆ ಸರ್, ಫಾರ್ ಎ ಚೇಂಜ್ ಇಟ್ ವಿಲ್ ಬಿ ಒಂದು ಡಿಫ್ರೆಂಟ್ ಡೈಮೆನ್ಷನ್ ಆಗುತ್ತೆ. ಬಟ್ ನಿಜವಲ್ಲ ಆ ಫಿಲ್ಮಲ್ಲಿ ತಗರುಲ್ಲಿ ಬಂದು ಗಾಟ್ ಅ ವೆರಿ ಗುಡ್ ನೇಮ್. ಐ ಥಿಂಕ್ ತಗರುಲ್ಲಿ ತಗರು ರೋಲ್ ಎಷ್ಟು ಇಂಪಾರ್ಟೆಂಟ್ ಇತ್ತು, ಡಾಲಿ ರೋಲು ಅಷ್ಟೇ ಇಂಪಾರ್ಟೆಂಟ್ ಆಯಿತು. ಜನ ತಗರುಗಿಂತ ಡಾಲಿ ರೋಲ್ನ ಗುರುತಿಸ್ತು ಅಂತ ಹೇಳೋದು ತಪ್ಪಾಗಲ್ಲ, ಅಷ್ಟೊಂದು ಒಳ್ಳೆ ಇದಾಯಿತು.
ಮತ್ತೆ ವಸಿನಿಗ್ ನಡೆದ್ನ ಅವನು ಈ ಮದ ಹಿಡ್ದಿರೋ ಆನೆ ಹಿಡಿದು ಬಿಡ್ಬೋದು. ಈ ನನ್ನ ಮಗನ ಹಿಡಿಯಕ್ಕಾಗಲ್ಲ. ಅಂಡ್ ವೆರಿ ನೈಸ್ ಹ್ಯೂಮನ್ ಬೀಯಿಂಗ್ ಯುವರ್, ಅಂಡ್ ದೇವ್ರು ನಿಮ್ಗೆ ಅವಲೇ ಕೊಡಬೇಕಾಯ್ತು. ಬಟ್ ಲೇಟಾಗಿ ಬಂದರು, ಲೇಟೆಸ್ಟ್ ಆಗಿ ಶೈನ್ ಆಗ್ತಾ ಇದ್ದಾರೆ. ಐ ಥಿಂಕ್ ಐ ವೆರಿ ಹ್ಯಾಪಿ ಅಬೌಟ್ ದಟ್. ಅಂಡ್ ಈ ಬೆಳವಣಿಗೆ ಹಂಗೆ ನಡೀಲಿ. ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಪ್ರೊಡಕ್ಷನಲ್ಲಿ ಬಡವ ರಾಸ್ಕಲ್ ಆಲ್ಮೋಸ್ಟ್ ಎಲ್ಲ ಒಂದು ಎಪಿಸೋಡ್ಸ್ಗೂ ನಾನು ಬಂದೆ, ನಿಮ್ಮ ಜೊತೆಲಿ ಬಂದೆ. ಐ ವಾಸ್ ದೇ ವಿತ್ ಯು, ಆ್ಯಂಡ್ ಅಲ್ ಬಿ ಆಲ್ವೇಸ್ ದೇ ವಿತ್ ಯು, ಡೋಂಟ್ ವರಿ. ಯಾಕಂದರೆ ತಿರ್ಗಿ ನಾವು ಬೈರಾಗಿ ಮಾಡಿದ್ವು. ಬೈರಾಗಿ ಆದಮೇಲೆ ಇವಾಗ ಇನ್ನೊಂದು ಉತ್ತರಾಖಂಡದಲ್ಲೂ ನಾವು ಮಾಡ್ತಾಯಿದ್ದೀವಿ. ಐ ಆಮ್ ವೆರಿ ಹ್ಯಾಪಿ, ಐ ಆಮ್ ಎಕ್ಸೈಟೆಡ್. ಯಾಕಂದರೆ ವೆನ್ ಎವರ್ ಐ ವರ್ಕ್ ವಿತ್ ಯು, ಒಂದು ಜೋಶ್ ಇದೆ. ಯಾಕಂದರೆ ನೀವು ಒಂದು ಒಳ್ಳೆ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್, ಒಂದು ಒಳ್ಳೆ ಆ್ಯಕ್ಟರ್ ಸಿಕ್ಕಿದಾಗ ಜೊತೆಲಿ ಮಾಡೋಕ್ಕೆ ಒಂದು ಖುಷಿ ಆಗುತ್ತೆ. ಐ ಥಿಂಕ್ ಐ ವಿಶ್ ಯು ಆಲ್ ದಿ ಬೆಸ್ಟ್, ಆ್ಯಂಡ್ ಐ ಮೈ ಲವ್ ಆ್ಯಂಡ್ ವಿಶಸ್ ಯಾವಾಗ ನಿಮ್ಮ ಜೊತೆಲಿ ಇರುತ್ತೆ. ರಮೇಶ್ ಟೇಕ್ ಕೇರ್ ಆ್ಯಸ್ ಇಟ್ ಈಸ್. ಹೊಯ್, ನನಗೆ ಇವತ್ತಿಗೂ ಟಗರು ರ್ಯಾಲಿಯಿಂದ ಹಿಡಿದು ಎಲ್ಲವೂ ಅದ್ಭುತವಾದ ಮೆಮೊರಿ. ಆ್ಯಂಡ್ ಯಾವಾಗಲೇ ಅವಕಾಶ ಸಿಕ್ಕರು ಶಿವಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ನಂದು ಬರೀ ಡಾಲಿ ಪಿಕ್ಚರ್ಸಿಂದ ನಾನು ಯಾವಾಗಲೇ ಸಿನಿಮಾ ಮಾಡಿದ್ರು, ಬಡವ ರಸ್ಕಲ್ಲಿಂದ ಹಿಡಿದು ಇನ್ನೆಷ್ಟು ಸಿನಿಮಾ ಮಾಡಿದ್ರು ಅದು ಶ್ರೀಮತಿ ಗೀತಾ ಶಿವರಾಜ್ಕುಮಾರ್ ಆಶೀರ್ವಾದದೊಂದಿಗೆ ಅಂತ ಇದ್ದೇ ಇರುತ್ತೆ ಸರ್. ನನ್ನ ಗೆಲುವನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದು ಜೀವ, ಆ್ಯಂಡ್ ಸೆಲೆಬ್ರೇಟ್ ಮಾಡಿದ್ದ ಅಣ್ಣ. ಅದನ್ನು ಹೆಂಗೆ ವಾಪಸ್ ಕೊಡಬೇಕು ಏನು ಅದೇನು ನನಗೆ ಗೊತ್ತಾಗಲ್ಲ. ಯಾವಾಗಲೂ ಶಿವಣ್ಣ ಅಂದ್ರೆ ಅದು ಒಂದು ಬೇರೆ ಜಾಗ ಸರ್. ನಿಮ್ ಜೊತೆ ಆ ಟಗರು ಚಿತ್ರದಲ್ಲಿ ಗೆಳೆಯನ ಪಾತ್ರ ಮಾಡಿದ ವಶಿಷ್ಠ, ನೀವು ರಿಯಲ್ ಲೈಫ್ ಅಲ್ಲೂ ಫ್ರೆಂಡ್ಸ್ ಅಂತೆ. ಹೌದು ಸರ್. ರೈಟ್, ವಶಿಷ್ಠ ನಿಮ್ ಬಗ್ಗೆ ಏನ್ ಹೇಳಿದಾರೆ ಕೇಳೋಣ. ಒಂದು ಮಾತು ದೋಸ್ತ, ನಾನು ಅಲ್ಲಿ ಬಂದು ಇದ್ದು ಈ ಒಂದು ಸಂಭ್ರಮ ನೋಡಬೇಕಾಗಿತ್ತು, ವಿಟ್ನೆಸ್ ಮಾಡಬೇಕಾಗಿತ್ತು. ಬಟ್ ಅಲ್ಲಿ ಬರದೇ ಇರೋದು ಕ್ಷಮೆ ಇರಲಿ. ಶ್ರೀಕಾಂತ್ ನಾಗಿ ಅವರು ಇರ್ತಿ ಸಿಗೋಣ, ಒಂದ್ಸಲ ಮಾತಾಡಬೇಕು, ನೆಕ್ಸ್ಟ್ ಸಿನಿಮಾ ಮಾಡ್ತಿದ್ದೀವಿ ಸೂರ್ಯ ಅವ್ರ ಜೊತೆ ಅಂತ. ಸೂರ್ಯ ಅವರು ಗೋಧಿ ಬಣ್ಣ ನೋಡಿದೆ, ತುಂಬ ಚೆನ್ನಾಗಿ ಮಾಡಿದಿರಿ, ಇದರಲ್ಲೊಂದು ಪಾತ್ರ ಹೇಳ್ತೀನಿ ಮಾಡಬೇಕು, ಶಿವಣ್ಣ ಹೀರೋ, ಅದರಲ್ಲಿ ಒಂದು ಪಾತ್ರ ನೀವು ಅಂತ ಅನ್ಕೋತಾ ಇದ್ದೀನಿ, ಇನ್ನೊಂದು ಪಾತ್ರ ನಮ್ಮ ಧನಂಜಯ ಮಾಡ್ತಿದ್ದಾನೆ. ಓಕೆ ಧನಂಜಯನ, ಆಮೇಲೆ ಓಕೆ ಮಗ ಇರ್ತಿ ಸೂರ್ಯ ಅವ್ರಿಗೆ ಸಿಕ್ಕಿದ್ದೆ ಇರ್ತೀನಿ ಮಾಡ್ತಿದ್ದೀರಿ ಅಂತ ಗೊತ್ತಾಯಿತು. ಹೆಂಗೆ ಏನು ಮಾಮೂಲಿ ಫ್ರೆಂಡ್ಸ್ ಮಾತಾಡ್ಕೋತೀವಿ. ಟಗರು ಸಿನಿಮಾದ ಟೇಕ್ ಅವೇ ಅಂತ ನನ್ನ ಕೇಳಿದ್ರೆ ನಿನ್ ಗೆಳೆತನ ಸ್ಪೆಷಲ್ ಆಗಿ ಫೀಲ್ ಆಗುತ್ತೆ ಅಂದ್ರೆ, ವೆನ್ ಎವರ್ ಐ ಥಿಂಕ್ ಆಫ್ ದೋಸ್ ಡೇಸ್ ದೇ ಆರ್ ವೆರಿ ಸ್ಪೆಷಲ್. ನಮ್ಮ ಈ ಒಂದು ಪ್ರಯಾಣದಲ್ಲಿ ನಾವು ಅಂದ್ರೆ ಟಗರು ಮಾಡ್ತಿದ್ದ ದಿನಗಳಲ್ಲಿ ಟಗರು ರಿಲೀಸ್ ಬರ್ತಿದೆ, ಇನ್ನೊಂದು ಮತ್ತೊಂದು ಅನ್ಕೊಂಡಾಗ ನಾವು ಪ್ರಮೋಷನ್ಸ್ ಅಲ್ಲಿ ಓಡಾಡ್ತಿದ್ದ ರೀತಿ ನಾವುಗಳು ಮಾಡಿರ್ತಕ್ಕಂಥ ಒಂದಷ್ಟು ಡಿಸ್ಕಷನ್. ಅದರಲ್ಲಿ ನನಗೆ ಪ್ರಮುಖವಾಗಿ ಕಾಣೋದು ಅಥವಾ ಕಾಡೋದು ಅಥವಾ ಇಷ್ಟ ಆಗೋದು ನಿನ್ನಲ್ಲಿ ಆ ಒಂದು ಮಾನವೀಯ ಮೌಲ್ಯಗಳು. ಆ ಚಿತ್ರದಲ್ಲಿ ಚಿಟ್ಟೆ ಅನ್ನೋ ಪಾತ್ರದಲ್ಲಿ ವಶಿಷ್ಠನು ನಮ್ಮ ಗಮನ ಸೆಳೆದ್ರು. ನಂತರ ಯುವರತ್ನ ಅನ್ನೋ ಚಿತ್ರ ಮಾಡ್ತೀರಿ ವಿತ್ ಪುನೀತ್ ರಾಜ್ಕುಮಾರ್. ಆ ಚಿತ್ರದ ನಿರ್ದೇಶಕರು ಸಂತೋಷ್ ಆನಂದರಾಮ್, ನಿಮ್ ಬಗ್ಗೆ ಏನ್ ಹೇಳಿದಾರೆ ಕೇಳೋಣ. ಹಾಯ್ ಧನು, ತುಂಬಾ ಖುಷಿ ಆಗ್ತಿದೆ ನೀವು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಸಾಧಕರ ಸಾಲಿನಲ್ಲಿ. ತುಂಬಾ ಒಂದು ನನಗೆ ಹೆಮ್ಮೆ ನಿಮ್ಮ ಸ್ನೇಹಿತನಾಗಿ. ನಾವಿಬ್ರು ಕಳೆದಂತ ಸಮಯ ಯುವರತ್ನ ಶೂಟಿಂಗ್ ಅಲ್ಲಿ ಆಗ್ಬೋದು, ಅದ ನಂತರ ದಿನಗಳಲ್ಲಾಗ್ಬೋದು, ಆಮೇಲೆ ನಿಮ್ಮ ಹಾಗೂ ಪುನೀತ್ ಸರ್ ಇಬ್ಬರ ಒಂದು ಕಾಂಬಿನೇಷನ್ಸ್ನ ತೆಗೆಯುವಾಗ ನನಗಾಗಿದಂಥ ಒಂದು ಹ್ಯಾಪಿನೆಸ್, ಎಕ್ಸೈಟ್ಮೆಂಟ್ ಎಲ್ಲವೂ ಅದನ್ನೆಲ್ಲ ಮೀರಿ ಇವತ್ತೊಂದು ಮಾಸ್ ಹೀರೋ ಆಗಿ, ಒಂದು ಮಾಸ್ ಸ್ಟಾರ್ ಆಗಿ ನೀವು ಎಸ್ಟಾಬ್ಲಿಷ್ ಆಗಿರೋದು ನನಗೆ ತುಂಬ ಖುಷಿ ಕೊಡುವಂಥ ಸಂಗತಿ ಪರ್ಸ್ನಲ್ ಆಗಿ. ಬಿಕಾಸ್ ಧನು ತುಂಬ ಒಳ್ಳೆ ಮನುಷ್ಯ, ಮುಂದಿನ ದಿನಗಳಲ್ಲಿ ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅಂತ ನಾನು ಬಯಸ್ತೀನಿ. ಐ ಥಿಂಕ್ ಆ ಎಲ್ಲ ನಿಟ್ಟಿನಲ್ಲಿ ನೋಡಿದಾಗ ಧನು ಸ್ಟ್ಯಾಂಡ್ಸ್ ಫಾರ್ ಡಿಗ್ನಿಟಿ ಇರೋ ಮನುಷ್ಯ. ಆಮೇಲೆ ಅವ್ರ ಜೊತೆ ಫುಲ್ ಫ್ಲೆಜ್ಡ್ ಆಗಿ ಕೆಲಸ ಮಾಡೋ ಆಸೆ ನನಗೂ ಇದೆ, ಅವ್ರಿಗೂ ಇದೆ. ಮುಂದಿನ ದಿನಗಳಲ್ಲಿ ಅದು ನೆರವೇರುತ್ತೆ. ಸದಾ ನಿಮಗೆ ಒಳ್ಳೆಯದಾಗಲಿ, ಆ್ಯಂಡ್ ಹ್ಯಾಪಿ ಫಾರ್ ಯುವರ್ ಸಕ್ಸಸ್. ಮೋಸ್ಟ್ಲಿ ಯುವರತ್ನ ಏನಾದ್ರು ಮಿಸ್ ಮಾಡ್ಕೊಂಬಿಟ್ಟಿದ್ರೆ ಸರ್ ತುಂಬ ವ್ಯಾಲ್ಯೂಬಲ್ ಮೊಮೆಂಟ್ಸ್ನ ಮಿಸ್ ಮಾಡ್ಕೊಂಬಿಡ್ತಾ ಇದ್ದೆ. ನನ್ನ ಒಂದೇ ಖುಷಿ ಏನು ಅಂದರೆ, ಎಸ್, ನಾನು ಅಪ್ಪು ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಅನ್ನೋದು. ನಾನು ನೋಡ್ಕೊಂಡು ಬೆಳೆದಿರೋ ನನ್ನ ಸ್ಟಾರ್ಸ್ ಜೊತೆ ನಾನು ಕೆಲಸ ಮಾಡಬೇಕು ಸರ್. ನನಗೊಂದಿಷ್ಟು ನೆನಪುಗಳು ಬೇಕು. ಯಾವತ್ತಿಗೂ ನೆನಪುಗಳಷ್ಟೇ ಐ ಥಿಂಕ್ ನಮ್ಮ ಜೀವನದಲ್ಲಿ ದೊಡ್ಡ ಕಲೆಕ್ಷನ್ ಅಂತ ನಾನು ನಂಬೋಣ. ಆ ಥರ ಒಂದು ಅದ್ಭುತವಾದ ಮೆಮೊರೀಸು ಯುವರತ್ನ ಅಂದರೆ ಲೈಫ್ ಟೈಮು ಚೆರಿಸ್ ಮಾಡುವಂಥ ನೆನಪುಗಳು. ಮೋಸ್ಟ್ಲಿ ನಾನು ಯುವರತ್ನಾಗೆ ನಾನು ಇಲ್ಲ, ನಾನು ಆ ಪಾತ್ರ ಮಾಡಲ್ಲ ಅಂದ್ಬಿಟ್ಟಿದ್ದಿದ್ರೆ ತುಂಬ ಕಳ್ಕೊಂಡ್ಬಿಡ್ತಾ ಇದ್ದೆ. ರೈಟ್, ಅದಾದ ನಂತರ ಮತ್ತೆ ಸೂರಿ ಜೊತೆ ಪಾಪ್ಕಾರ್ನ್ ಮಂಕಿ ಟೈಗರ್ ಅನ್ನೋ ಚಿತ್ರ ಮಾಡ್ತೀರ. ಆ ಚಿತ್ರದ ಕಲಾವಿದರು ನಿಮ್ಮ ಬಗ್ಗೆ ಏನು ಹೇಳಿದಾರೆ ನೋಡೋಣ. ಹಾಂ, ವೆಲ್ಕಮ್ ವೆಲ್ಕಮ್ ವೆಲ್ಕಮ್. ಸಪ್ತಮಿ ಗೌಡ ಅವರು ಬಂದಿದ್ದಾರೆ. ಸಪ್ತಮಿ ಅವರೇ, ಏನು ಕಾಂತಾರ ಇಷ್ಟು ದೊಡ್ಡ ಯಶಸ್ಸನ್ನು ಕೊಟ್ಟಿದ್ದೀರಿ, ಕನ್ಗ್ರಾಚುಲೇಷನ್ಸ್.
ಎಸ್ ಪಾಪ್ಕಾರ್ನ್ ಮಂಕಿ ಟೈಗರ್ ಮುಂಚೆ ನಾನು ಒಂದು ಕಾಲೇಜ್ ಫೆಸ್ಟ್ ಅಲ್ಲಿ ಅವರನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದು. ಅದಾದ್ಮೇಲೆ 2 ಇಯರ್ಸ್ ಲೇಟರ್ ಪಾಪ್ಕಾರ್ನ್ ಮಂಕಿ ಟೈಗರ್ಗೆ ಸೂರಿ ಸರ್ ಕೇಳಿದ್ರು. ಅದಾದ್ಮೇಲೆ ಡೆಬ್ಯೂ ಅವ್ರ ಜೊತೆನೆ ಮಾಡಿದ್ದು. ಇಷ್ಟು ಕಷ್ಟಪಟ್ಟು ಒಂದ್ ವ್ಯಕ್ತಿ ಅವರಾಗ ಅವ್ರ ಸೆಲ್ಫ್ ಮೇಡ್ ಒಂದ್ ವ್ಯಕ್ತಿಗೆ ಇನ್ ಯಾವತ್ತೂ ಕಷ್ಟ ಬರ್ಬೋದು. ಯಾವಾಗ್ಲೂ ನಕ್ಕೊಂಡೇ ಇರ್ಲಿ, ಅವ್ರು ಯಾವಾಗ್ಲೂ ಹ್ಯಾಪಿ ಆಗಿರ್ಲಿ, ಎಲ್ಲರೂ ಅನ್ಕೋತಾರೆ ಇನ್ನೋಸೆಂಟ್ ಅಂತ. ಇನ್ನೋಸೆಂಟ್ ಅಲ್ಲ ಸರ್, ತುಂಬಾ ಪೋಲಿ ಇದಾರೆ ಅವರು. ತುಂಬಾ ಪೋಲಿ ಇದಾರೆ ಅವರು. ಜೋಕ್ಸ್ ಅದೆಲ್ಲ ನಾವು ಕೇಳಿದ್ದೀವಿ. ಸರಿ. ಮತ್ತೆ ಅವ್ರ ಫೋನ್ ನಂಬರ್ ನ ದಕ್ಷಿಣ ಪತೇಶ್ವರ ಅಂತ ಸೇವ್ ಮಾಡ್ಕೊಂಡಿದ್ದೆ ಫೋನಲ್ಲಿ. ಅದಿನ್ನೂ ಹಂಗೆ ಇದೆ. ಯಾಕಂದ್ರೆ ನನ್ನ ಒಂದ್ಸತಿ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡೆ. ಆಮೇಲೆ ಅಂದ್ರು ಬೇಡ ಬೇಡ, ಫುಲ್ ಸೌತ್ ಇಂಡಿಯಾ ಕಾನ್ಕರ್ ಮಾಡಿದಂತ ಒಂದ್ ಕಿಂಗು. ಹಂಗೆ ಎಲ್ಲಾ ಫುಲ್ ಸೌತ್ ಇಂಡಿಯಾ ಕಾನ್ಕರ್ ಮಾಡಿದಾರೆ ಇವತ್ತು ಪ್ಯಾನ್ ಇಂಡಿಯಾ. ಸೊ ಹಾಗೆ ಇನ್ನೂ ಸಕ್ಸಸ್ಫುಲ್ ಹೀರೋ ಆಗ್ಲಿ ಅಂತ ನನ್ನ ವಿಶ್. ಸೋ ಬ್ಯೂಟಿಫುಲ್, ಸೋ ವೆಲ್ ಸ್ಪೋಕನ್. ನಂಗೆ ನಿಜವಾಗ್ಲೂ ಸರ್ಪ್ರೈಸ್. ನಾನು ಸಪ್ತಮೇನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನಗೆ ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದು ಹಿಂಗೆ ಅಂದ್ರೆ, ನನಗೆ ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ ಉಮೇಶ್ ಅಣ್ಣ, ಉಮೇಶ್ ಅಣ್ಣನ ಮಗಳು ಅನ್ಬಿಟ್ಟು. ಒಂದ್ಸರಿ ಹಿಂಗೆ ಫೋನ್ ಬಂತು, ಹಿಂಗೆ ಉಮೇಶ್ ಅವ್ರ ಮಗಳು ಫೋನ್ ಮಾಡ್ತಾರೆ ಅವ್ರ ಕಾಲೇಜ್ಗೆ ಹೋಗ್ಬೇಕಂತೆ ಅಂತ. ಸರಿ ಅನ್ಬಿಟ್ಟು ನಾನು ಕಾಲೇಜ್ಗೆ ಹೋದೆ. ಏನು ಹೋದ್ರೆ ಅಲ್ಲೊಂದು ಹುಡುಗಿ ಫುಲ್ಲು ಡಾನ್ ಥರ ಹುಡುಗರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಕೊಂಡು, ಐ ಚೈನ್ ಹಾಕೊಳ್ಳಿ, ಇದು ಹಂಗೆ ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತೆಲ್ಲ ಫುಲ್ ಡಾನು. ಪೊಲೀಸ್ ಅಪ್ಪನ ಮಗಳಲ್ವಾ, ಅದಕ್ಕೇನೆ ಮೋಸ್ಟ್ಲಿ ಇಷ್ಟು ಸ್ಟ್ರಾಂಗ್ ಅಂತ ಹೇಳಿ ಸಖತ್ತಾಗಿ ಕಂಟ್ರೋಲ್ ಮಾಡ್ತಾ ಇದ್ಲು. ಸಖತ್ ಸ್ಟ್ರಾಂಗ್, ಸಖತ್ ರಫ್ ಅಂಡ್ ಟಫ್ ಎಲ್ಲ. ಅದಾದ್ಮೇಲೆ ನನಗೆ ಸೂರಿ ಸರ್ ಹಿಂಗೆ ಸಪ್ತಮೀನ್ ಕಾಸ್ಟ್ ಮಾಡ್ತಾ ಇದ್ದೀನಿ ಇಂದಾಗ, ಒಂದ್ಸರಿ ಕಾಲೇಜ್ ವಿಜುವಲ್ ನೆನಪಿಸ್ಕೊಂಡೆ, ಪಾತ್ರ ನೆನಪಿಸ್ಕೊಂಡೆ, ಪರ್ಫೆಕ್ಟಾಗಿ ಕಾಸ್ಟ್ ಮಾಡಿದ್ದಾರೆ ಇವರು, ಪರ್ಫೆಕ್ಟಾಗಿ ಕಾಸ್ಟ್ ಮಾಡಿದ್ದಾರೆ ಅಂತ. ಆ್ಯಂಡ್ ತುಂಬ ಖುಷಿ ಏನು ಅಂದರೆ, ಪಾಪ್ಕಾರ್ನ್ ಮಂಕಿ ಟೈಗರಲ್ಲಿ ಒಂದು ನಾನ್ ಆ್ಯಕ್ಟರ್ ಆಗಿ ಬಂದು ನ್ಯಾಚುರಲ್ ಆಗಿ ಆ ಥರದ ಒಂದು ಪರ್ಫಾರ್ಮೆನ್ಸ್ ಕೊಟ್ಟು ಇವತ್ತು ಕಾಂತಾರದಂತ ಒಂದು ಸಿನಿಮಾ ಮೂಲಕ ಇಡೀ ದೇಶ ರೀಚ್ ಆಗಿರೋದಿದೆಯಲ್ಲ. ಈಗ ನಾವುಗಳೆಲ್ಲ ಎಲ್ಲರೂ ಇದ್ರೆ ಹಿಂದಿಯವರೆಲ್ಲ ಬಂದ್ಬಿಟ್ಟು ಮಾತಾಡಿಸಿ ಎಲ್ಲ ಫೋಟೋ ತಗೊಂಡು ಹೋಗ್ತಾರೆ, ನಮ್ಗೆ ನಮ್ಮ ಕಡೆ ನೋಡೋದೇ ಇಲ್ಲ. ನಾನು ಬಿಡಮ್ಮ ಹೆಂಗಮ್ಮ ನೀನು. ಮೊನ್ನೆ ಹಿಂಗೆ ಆಯ್ತು. ಸೊ ಯಾರೋ ಲಿಫ್ಟಲ್ಲಿ ಬಂದರು, ಬಂದಾಗ ಸರ್ ಡಾಲಿ ಧನಂಜಯವರ ಅಂದರು, ಸರ್ ಫೋಟೋ ಫೋಟೋ ಅಂದರು. ನಾನು ಅವಾಗ ನಾನು ಈ ಕಡೆ ನಿಂತಿದ್ದು, ನೋಡಿ ಸಪ್ತಮೀನು ಇದ್ದಾರೆ ಅಂತ ಇವ್ರು ಹೇಳಿದ್ರು. ನಾನು ಯಾಕೆ ಅಂದರೆ, ಸುಮ್ಮನಿರಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಸೂಪರ್ ಹಿಟ್ ಆಗಬೇಕು ಅಂತಂದ್ರು. ನನಗೆ ಅವಾಗ ಅನಿಸ್ತು ಅಂದರೆ ಇವ್ರು ಡಾಲಿ ಪಿಕ್ಚರ್ಸ್ ಮೋಟೋನೇ ಅದು ಸರ್. ಅಂದರೆ ಇವ್ರಿಗೆ ಏನೇನು ಪ್ರಾಬ್ಲಮ್ಸ್ ಆಗಿತ್ತು ಅದನ್ನು ಬೇರೆ ಆ್ಯಕ್ಟರ್ಸ್ ಫೇಸ್ ಮಾಡಬಾರ್ದು, ಆ ಪ್ರೊಡಕ್ಷನ್ ಈಸಿ ಆಗಬೇಕು ಅಂತ ಸ್ಟಾರ್ಟ್ ಮಾಡಿದ್ದಂತ ಪ್ರೊಡಕ್ಷನ್ ಹೌಸು. ಸೊ ಐ ಆಮ್ ಸೋ ಪ್ರೌಡ್ ಅಂದರೆ ಎಷ್ಟು ಖುಷಿ ಆಗುತ್ತೆ. ಸೊ ಬ್ಯೂಟಿಫುಲ್, ಈ ಥರ ಫ್ರೆಂಡ್ಶಿಪ್ ನೋಡೋದೇ ಭಾಳ ಖುಷಿ ಆಗುತ್ತೆ. ಇನ್ ಯರ್ ಓನ್ ರೈಟ್ ಯು ಆರ್ ಬೋತ್ ಬಿಗ್ ಸ್ಟಾರ್ಸ್ ನೌ. ಕಂಗ್ರಾಚುಲೇಷನ್ಸ್, ಥ್ಯಾಂಕ್ ಯು ಸಪ್ತಮಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ರೈಟ್, ತಗರು ದೊಡ್ಡ ಹಿಟ್ ಆಗುತ್ತೆ. ಆಸ್ ಯೂಶುವಲ್, ಒಂದು ಚಿತ್ರರಂಗದಲ್ಲಿ ನೀವು ಗಮನ ಸೆಳೆದ್ರೆ ಆಟೋಮ್ಯಾಟಿಕ್ ಆಗಿ ಎಲ್ಲಾ ಚಿತ್ರರಂಗದವರು ನಿಮ್ಮ ಮೇಲೆ ಕಣ್ಣು ಹಾರಿಸ್ತಾರೆ. ಅದು ಎಲ್ರಿಗೂ ನಡೆದಿದೆ, ನಮ್ಮೆಲ್ರಿಗೂ ಆಗಿದೆ. ಅಲ್ಲಿಂದ ನೀವು ತಮಿಳಿಗೆ ಹೋಗ್ತೀರಿ, ತೆಲುಗು ಹೋಗ್ತೀರಿ, ಅಲ್ಲಿನಿಂದ ಕೆಲವು ಕಲಾವಿದರು ನಿಮಗೆ ಮೆಸೇಜ್ ಕಳಿಸಿದ್ದಾರೆ. ಹಾಯ್ ಜಾಲಿ, ಸಾರಿ ಹಾಯ್ ಡಾಲಿ, ಬಿಕಾಸ್ మా జాలి రెడ్డి కాబట్టి మీరు జాలి అలవాటు అయిపోయింది. డాలీ, మీరు జాలి రెడ్డి క్యారెక్టర్ కోసం చాలా చూశాను, తెలుగులో కూడా చాలా చూశాను, అన్ని లాంగ్వేజ్లో కూడా. సో లాంగ్వేజ్ అడ్వాంట్ అవుతుందని కూడా చాలా చూశాను. యాక్చువల్లీ ఆ టైంలో అన్ని లాంగ్వేజ్లో రిలీజ్ చేయాలని థాట్ లేదు. సో తెలుగులోనే అనుకున్నాను కాబట్టి నా క్యారెక్టర్స్ అనేవి తెలుగులోనే ఉంటాయి. సో అట్లాంటప్పుడు మిమ్మల్ని తగరలో చూశాను, ఎవరో చూపించారు నాకు తగరలో ఒక 2 సీన్స్ చూశాను. ఐ వాజ్ సో ఇంప్రెస్డ్ అండ్ డెఫినెట్గా తనే నేను ఇంకా తర్వాత ఇంకెవరిని ఊహించలేకపోయాను మిమ్మల్ని చూసిన తర్వాత. సో ఒకసారి వచ్చిన తర్వాత మీకు తెలుగు కాదు కాబట్టి ఎలా అడాప్ట్ చేసుకుంటారు తెలుగు? ఎందుకంటే నేను మీ తెలుగు సెట్లో చాలా డైలాగ్స్ చేంజ్ అయిపోతూ ఉంటాయి. సో వెంటనే అవి మార్చుకుని వెంటనే మాట్లాడాలి. మా జాలరెడ్డి ఎప్పుడు కూడా నేను సెట్లో డైలాగులు మార్చినా కూడా తను ఎప్పుడు రాసుకోలేదు, పేపర్ మీద కూడా రాసుకోలేదు. సో అక్కడే తను అన్ని కనెక్ట్ చేసేసుకుని వెంటనే చెప్పేసేవారు. సో లాంగ్వేజ్ కొంచెం తెలుసున్నా, పూర్తిగా రాకపోయినా వెంటనే తను నేర్చేసుకుని. సో చాలా మంచి మెమరీ పవర్ మీది. ఇలాంటి మంచి ఆర్టిస్ట్ కోసం నా బ్రెయిన్ ఎప్పుడు ఆలోచిస్తూనే ఉంటుంది. మీని హీరోగా చేసి మళ్ళీ సినిమాలు తర్వాత అయిన తర్వాత క్యారెక్టర్ ఆర్టిస్ట్గా చేసి తర్వాత మీకు మీరు ప్రొడ్యూస్ చేసుకుని సొంతంగా నిలబడ్డారు. ఇప్పుడు చాలామంది కొత్త డైరెక్టర్స్కి ఛాన్స్ ఇస్తున్నారు. అండ్ థ్యాంక్ యూ సో మచ్ ఫర్ దట్, సినిమాకి ఇంత హెల్ప్ చేసినందుకు. అండ్ రమేష్ అరవింద్ సార్, బిగినింగ్లో మీ షో ఎంత ఫేమస్ అయింది అంటే సుదీప్ గారితో జరిగిన షో చూశాను నేను అప్పట్లో. అంటే ఆ తెలుగు వరకు పాకింది రమేష్, మీ షో చూడడానికి అందరూ ఎప్పుడు వస్తుందని వెయిట్ చేసేవారు. సో చాలా బాగుంది అంటే అందరం చూసాం ఇక్కడ. మీరంటే చాలా రెస్పెక్ట్ నాకు. ఈ షో ద్వారా డాలీ వల్ల మిమ్మల్ని కలుసుకున్నందుకు, మీతో మాట్లాడుతున్నందుకు చాలా ఆనందంగా ఉంది. థ్యాంక్ యూ, థ్యాంక్ యూ సో మచ్. హాయ్ బ్రో. டாலி ஃபஸ்ட்டு நான் மீட் பண்ணது வந்து பொகுரு ஷூட்டில் தான். ஃபஸ்ட்டு நான் வந்து டாலியை பார்த்தேன். பார்த்த உடனே எனக்கு ரொம்ப பிடிச்சிருந்தது டாலி. என்னென்னா, ஹீ ரிசம்பிள்ஸ் சல்மான்கான் ஃபார் மீ, பிகாஸ் அந்த ஒரு பேபி ஃபேஸ் பட் நல்ல மேன்லியான ஒரு ஃபிசிக். அந்த காம்பினேஷன் வந்து வெரி ரேர், ரொம்ப
ரொம்ப மேன்லியா இருக்கிறவங்க வந்து கொஞ்சம் ரக்கடா இருப்பாங்க. ட்ரூ பான் இண்டியா டேலண்ட் டாலி. பைரகி வந்து நல்லவனா கெட்டவனான்ற ஒரு பேலன்ஸ் தேவைப்படுற ஒரு கேரக்டர். அவனுக்கே அவன் யாருங்கிற ஒரு இன்னர் குவஸ்டின் இருந்துக்கிட்டே இருக்கும். ஸோ அதை வந்து ரொம்ப அழகாக கேரி பண்ணார் டாலி. நான் வந்து ஷார்ட் வச்சுட்டு, ப்ரோ நீங்கள் ஏறி வரீங்க, ஏறி வரும்போது நீங்கள் வந்து வில்லேஜில் உங்களை தெரிஞ்ச டாலி, அகெயின் டேன் பண்ணி இந்த படிக்கட்டு ஏறும்போது இப்போ இருக்கிற டாலி, ஸோ நீங்கள் என்ன பண்ணுமோ பண்ணுங்கள் அப்படின்னு சொல்லிட்டு கோ டைரக்டர்ட்டையும் மியூசிக் டைரக்டர்ட்டையும் சொன்னேன். இந்த ஷார்ட்டை அவர் வந்து கரெக்டாக பண்ணிட்டாருன்னா நெக்ஸ்ட் இயர் இந்த டைமில் அவர் வேறு ஆளாக இருப்பார் அப்படின்னு சொல்லி சொன்னேன். ஸ்டார்ட் கேமரா ஆக்ஷன் அப்படின்னு டாலி கீழேருந்து இப்படி ஓடி வருவார், வந்து ஒரு ஸ்கிட் பண்ணிவிட்டு அதுக்கப்புறம் ஸ்லோ ஆகிட்டு நார்மலாக நடந்து போவார். அது நான் சொல்லவே இல்லை, அது வந்து அவராக பண்ணது. டாலியோட அந்த வெர்சட்டைல் இருக்குல்ல, ஹி கேன் டூ ரத்தன் பிரபஞ்சா, டகரு, அண்ட் ஒன்ஸ் அப்பான் எ டைம் இன் ஜமாலி குட்டா அண்ட் பைராகி, தட் சாய்ஸ் ஆஃப் இது இருக்குல்ல, அது வந்து அமேசிங். யாருக்குமே அந்த மெச்சூரிட்டி வரவே வராது, எல்லாருமே வந்து தே வில் பி ஸ்டிக் டு த சேஃப் ஜோன். ஆனால் டாலி வந்து ஆல்வேஸ் ஹீ இஸ் எக்ஸ்ப்ளோரிங் ஹிம்செல்ஃப். அது எனக்கு ரொம்ப பிடிச்ச விஷயம் உங்ககிட்ட. காட் பிளஸ் யூ, ஆல் த வெரி பெஸ்ட். ஹாய், ஸோ வீ டு ஐ ஸ்டார்ட் அபவுட் மை பிரதர். நனகே ஆக்டிங் மேல ತುಂಬ ಇಷ್ಟ ಇತ್ತು ಅಂತ ನನ್ನ ಫ್ರೆಂಡ್ಸ್ ಅವರು ಶಾರ್ಟ್ ಫಿಲ್ಮ್ ನೋಡಿದ್ಲ ಹೇಳಿದ್ರು, ಜಯನಗರ್ ಫೋರ್ತ್ ಬ್ಲಾಕ್. ಐ ಬಿಕೇಮ್ ಅ ಫ್ಯಾನ್. ನನಗೆ ದನ ಮೇಲೆ ಅಪಾರ ಗೌರವ ಇದೆ. ಅಂಡ್ ಹಾಗೆ ನಮ್ಮಿದ್ದರ ಮಧ್ಯ ತುಂಬಾ ಸಾಮಾನ್ಯ ಸಂಗತಿಗಳಿವೆ. ಲೈಕ್ ವಿ ಬೋತ್ ವರ್ಕ್ ಇನ್ ಸಾಫ್ಟ್ವೇರ್, ವಿ ಹವ್ ಡನ್ ಶಾರ್ಟ್ ಫಿಲ್ಮ್ಸ್, ವಿ ಹವ್ ಡನ್ ಎವ್ರಿಥಿಂಗ್ ದಟ್ ವಾಸ್ ಕಮಿಂಗ್ ಇನ್ ಅವರ್ ವೇ ಟು ಮೇಕ್ ಶೋರ್ ದಟ್ ವಿ ಕ್ರಿಯೇಟ್ ಅವರ್ ಓನ್ ಪಾತ್. ಸೊ ಥಿಂಗ್ಸ್ ಲೈಕ್ ದಟ್, ಯು ನೋ, ವಿ ಹ್ಯಾವ್ ಲಾಟ್ ಆಫ್ ಥಿಂಗ್ಸ್ ಇನ್ ಕಾಮನ್. ಅವರು ನನ್ನ ಬ್ರದರ್ ಇದ್ದ ಹಾಗೆ, ಅಂಡ್ ಐ ರಿಯಲಿ ರೆಸ್ಪೆಕ್ಟ್ ಹಿಮ್ ಅ ಲಾಟ್. I wish him the very best and thank you for being a part of my journey, Dana. And thank you for being a part of it. And I wish you the very best, brother. Love you. ಸೊ ಬೇರೆ ಭಾಷೆಗಳು ಹೋದಾಗ ನಿಮ್ಗೇನೋ ಭಾಷೆ ಕಷ್ಟ ಆಗ್ತಿತ್ತಾ? ಹೌ ವಾಸ್ ದ ಫೀಲಿಂಗ್? ನಮ್ಮ ಮಹೇಂದ್ರ ಸಿಂಹ ಅವರನ್ನು ನೆನಪಿಸ್ಕೋಬೇಕು, ಡೈರೆಕ್ಟರ್ ಸ್ಪೆಷಲ್ ಸಿನಿಮಾಟೋಗ್ರಾಫರು. ಅವರು ಆ ಟೈಮಿಂದನೂ ಹೇಳೋರು, ನೀನು ತಲೆ ಕೆಡಿಸ್ಕೋಬಿಡಕ್ಕ ಕಣೋ, ನಿನ್ನ ಪಾತ್ರಗಳನ್ನ ಮಾಡು, 100% ಅದ್ರ ಪಾಡಿಗೆ ದಾರಿ ಓಪನ್ ಆಗುತ್ತೆ, ನಿನ್ನ ತುಂಬ ದೊಡ್ಡ ಜರ್ನಿ ಇದೆ. ಹಿಂಗೆ RGV ಅವರು ಮಾತಾಡಬೇಕಂತೆ ಅಂತ ಫೋನ್ ಬರುತ್ತೆ, ಅಲ್ಲಿ ಹೋಗ್ತೀನಿ. ಅದಾದ್ಮೇಲೆ ಸಡನ್ ಆಗಿ ಸುಕುಮಾರ್ ಅವ್ರು ಮಾತಾಡಬೇಕು ಅಂತ ಫೋನ್ ಬರುತ್ತೆ. ಅಂದರೆ ನಾನು ನೋಡ್ಕೊಂಡು ಬೆಳೆದಿರೋ ಲೆಜೆಂಡರಿ ಡೈರೆಕ್ಟರ್ಸ್ ಅವರು. ಸುಕುಮಾರ್ ಸರ್ ಕರೆದಾಗಂತೂ ನನಗೆ ಎಲ್ಲಿ ಯಾವಾಗ ಹೋಗಿ ಅವ್ರನ್ನ ಭೇಟಿ ಮಾಡ್ತೀನಿ ಅನ್ನೋಷ್ಟು ಒಂದು ಇದು. ಹೋಗಿ ಕೂತ್ಕೊಂಡಾಗ, ಆ ಎರಡು ಪಾತ್ರ ನೀವೇ ಮಾಡಿರೋದ, ಭೈರವ ಮತ್ತೆ ಡಾಲಿ, ನನ್ ಇಬ್ರು ಒಂದೇನಾ ಅಂತ ಕೇಳಿದೆ ನಾನು. ನಿಂಗೆ ನನ್ನೊಂದು ಪಾತ್ರ ಇದೆ ಜಾಲಿ ರೆಡ್ಡಿ ಅಂತ, ಮಾಡ್ತೀರಾ ಅಂತ. ಸರ್ ನಾನು ಮಾಡ್ತೀನಿ ಸರ್. ಆಮೇಲೆ ಅವ್ರು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂದ್ರೆ, ಆನ್ ಸ್ಪಾಟ್ ತುಂಬಾ ಇಂಪ್ರೂವೈಸ್ ಮಾಡ್ತಾರೆ. ಒಂದ್ ಲೆಕ್ಕದಲ್ಲಿ ನೋಡಬೇಕು ಅಂದ್ರೆ ಸೂರಿ ಸರ್ ಸ್ಟೈಲು, ಸುಕುಮಾರ್ ಸರ್ ಸ್ಟೈಲು ಸಿಮಿಲರ್, ತುಂಬಾ ಮ್ಯಾಚ್ ಆಗುತ್ತೆ. ಆನ್ ಸ್ಪಾಟ್ ತುಂಬಾ ಇಂಪ್ರೂವೈಸ್ ಮಾಡ್ತಾರೆ, ಅಲ್ಲಿ ತುಂಬಾ ಚೇಂಜಸ್ ಮಾಡ್ತಾರೆ, ತುಂಬಾ ಮಜಾ ಮಾಡಿಕೊಂಡು ಶೂಟ್ ಮಾಡಿದ್ರು. ಅಂಡ್ ಪ್ರತಿದಿನ ಶೂಟಿಂಗ್ ಮುಗ್ದಾಗ್ಲೂ ಅವರೂ ಅಷ್ಟೇ, ಐ ಲವ್ ಯು ಅಂತ ಹೇಳ್ಕೊಳ್ಳಿ ಸರ್. ನೀನು ವಿಜಯ್ ಮಿಲ್ಟನ್ ಅವರು ಅಂತ ಬಂದ್ರೆ, ಪೊಗರು ಸಿನಿಮಾದಲ್ಲಿ ಇವಾಗ ಸಿನಿಮಾಟೋಗ್ರಾಫರ್, ಅಲ್ಲಿ ಒಂದು ಪಾತ್ರಕ್ಕೆ ಅಂತ ಹೇಳಿ ತಮಿಳಲ್ಲಿ ಆ ಸಿನಿಮಾ ಇನ್ನು ರಿಲೀಸ್ ಆಗಬೇಕು, ಅಲ್ಲಿ ಪಾತ್ರ ಮಾಡಿಸಿದ್ರು. ಪ್ರತಿ ಸರಿನು ಈ ಪಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ಯಾಪ್ಪ, ನಿರ್ದೇಶಕ ಎಷ್ಟು ಚೆನ್ನಾಗಿ ಬರೆದಿಯಾನ, ಅಥವಾ ಎಷ್ಟು ಚೆನ್ನಾಗಿ ಮಾಡಿಸಿದಾನೆ ಅಂತ ಒಂದು ಬರುತ್ತಲ್ಲ, ಅದು ಯಾವಾಗಲೂ ತುಂಬ ಖುಷಿ ಕೊಡುತ್ತೆ ಸರ್, ಯಾವಾಗಲೂ ತುಂಬ ಖುಷಿ ಕೊಡುತ್ತೆ. ಕರೆಕ್ಟ್, ಸೋ ವೆಲ್ ಸೆಡ್. ನಟನಾಗಿ ಯಶಸ್ಸನ್ನ ಕಾಣ್ತಾ ಇರ್ಬೇಕಾದ್ರೆ ನಿರ್ಮಾಪಕನಾಗಬೇಕು ನಿಮ್ಗೆ ಅನ್ಸುತ್ತೆ, ನೀವೇ ಪ್ರೊಡಕ್ಷನ್ ಹೌಸ್ ಶುರು ಮಾಡ್ತೀರಾ, ಯಾಕಾಯ್ತು, ಹೇಗಾಯ್ತು? ಅದು ನಮ್ಮ ಶಂಕರ್ ಇದಾರಲ್ಲ ಸರ್, ಅವರು ನನಗೆ ಗುರುಪ್ರಸಾದ್ ಜೊತೆ ವರ್ಕ್ ಮಾಡ್ತಿದ್ರು, ಗುರುಪ್ರಸಾದ್ ಅವ್ರ ಫೇವ್ರೇಟ್ ಶಿಷ್ಯ. ಅವರು ಆನಿಮೇಷನ್ ಸಿನಿಮಾ ಮಾಡಕ್ ಬಂದಾಗಿಂದ ಪರಿಚಯ. ಅಂಡ್ ಅಮೇಸಿಂಗ್ ರೈಟರ್. ನಂದು ಪ್ರತಿ ಸಿನಿಮಾನು ವರ್ಕ್ ಆಗದಲೇ ಇದ್ದಾಗ ಅಥವಾ ನನಗೆ ತುಂಬಾ ಬೇಜಾರಾದಾಗ ಎಲ್ಲ ಅವ್ರಿಗೆ ಫೋನ್ ಮಾಡ್ತಾ ಇದ್ದೆ, ಏ ನನ್ನ ಕೈಲಿ ಆಗ್ತಾ ಇಲ್ಲ ಶಂಕರ್, ಆಗ್ತಾ ಇಲ್ಲ ಇದು ಅಂತ. ಅಂಡ್ ಪ್ರತಿ ಸರಿನು ಅವ್ರಿಗೆ ಬೈತಾ ಇದ್ದೆ, ಅಲ್ಲ ರೀ ನೀವು ಇಷ್ಟು ಒಳ್ಳೆ ಟ್ಯಾಲೆಂಟು, ಒಂದು ಬರೀರಿ, ಒಂದು ಸಿನಿಮಾ ಬರೀರಿ, ಸರ್ಪ್ರೈಸಿಂಗ್ಲಿ ಬಂದು ಒಂದಿನ ತಗೊಳ್ಳಿ ಅಂತೇಳಿ ಸ್ಕ್ರಿಪ್ಟ್ ಕೊಟ್ಟರು, ಓದ್ದೆ. ಅದು ಎಷ್ಟು ಚೆನ್ನಾಗಿ ಆ ಮಿಡ್ಲ್ ಕ್ಲಾಸ್ ಎಮೋಷನ್ಸ್ನ ಅಟೆಂಡ್ ಮಾಡಿದ್ರು ಅಂದರೆ, ನನಗೆ ಓದ್ತಾ ಓದ್ತಾ ತುಂಬ ಕಡೆ ನಕ್ಕದೆ, ತುಂಬ ಕಡೆ ಕಣ್ಣು ತುಂಬಿಕೊಂಡೆ. ಪರ್ಸ್ನಲಾಗಿ ನನಗೆ ತುಂಬ ಕನೆಕ್ಟ್ ಆಗೋಯ್ತು. ಓಕೆ ಶಂಕರ್, ಇದನ್ನು ಮಾಡೋಣ ಅಂತ ಹೇಳಿ. ಸೊ ಅಂದರೆ ಯಾವ ಜಯನಗರ ಫೋರ್ತ್ ಬ್ಲಾಕ್ ಧನಂಜಯ ಒಬ್ಬ ಇದ್ನಲ್ಲ, ಅವನು ಏನೇನೋ ಟ್ರೈ ಮಾಡಿ ಕೊನೆಗೆ ಡಾಲಿಯಾಗಿ ಬದಲಾದ್ನಲ್ಲ, ಅವನು ಮತ್ತೆ ಬರಬೇಕಿತ್ತಲ್ಲ ಸರ್ ಆಚೆ. ಅದೇ ರತ್ನ ಪ್ರಪಂಚ, ಅದೇ ಬಡವ ರಾಸ್ಕಲ್. ಆ ಬಿಸ್ನೆಸ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಮಾಡಿದ ಪ್ರಯತ್ನನೇ ಡಾಲಿ ಪಿಕ್ಚರ್ಸ್. ಸೊ ಈ ಬಡವ ರಾಸ್ಕಲ್ ಫಿಲ್ಮ್ ಫಿನಿಶ್ ಮಾಡ್ತೀರಾ? ನಾನು ಓದಿದ್ದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅವಾಗ 27,000 ರೂಪಾಯಿ ಇತ್ತು ಅಷ್ಟೇ ಅಂತೆ ಸರ್. ಒಂದು ವೇಳೆ ಆ ಫಿಲ್ಮ್ ಸಕ್ಸಸ್ ಆಗಿರ್ಲಿಲ್ಲ ಅಂದ್ರೆ ಏನಿಲ್ಲ ಸರ್, ಇನ್ನೊಂದಿಷ್ಟು ನೆಗೆಟಿವ್ ರೋಲ್ಗಳು ಎಲ್ಲವನ್ನು ಸೈನ್ ಮಾಡಿ ಮತ್ತೆ ಇನ್ನೊಂದ್ ಜರ್ನಿ ಮಾಡಿ ಮೋಸ್ಟ್ಲಿ ಮತ್ತೆ ಪ್ರಯತ್ನ ಪಡ್ತಾ ಇದ್ದೆ. ಯಾಕೆಂದ್ರೆ ಸೋಲ್ ಒಪ್ಕೊಳಕ್ ಆಗಲ್ಲ, ನನ್ಗೆ ಆಗ್ಲೇ ಹೇಳದೆ ನನಗೆ ರಿಜೆಕ್ಷನ್ ತಡ್ಕೊಳಕ್ ಆಗಲ್ಲ. ಅಂಡ್ ಯಾರು ಫ್ಲಾಪ್ ಕೊಟ್ಟಿಲ್ಲ ಸರ್. ಹೌದು. ಸೊ ಪ್ರತಿ ಹಂತನೂ ಸ್ಟ್ರಗಲ್, ಮೋಸ್ಟ್ಲಿ ಮತ್ತೆ ವಿಲನ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅಂಡ್ ಬಡವ ರಾಸ್ಕಲ್ ನನ್ನ ಸ್ನೇಹಿತರೊಬ್ಬರಿದ್ರು, ಅವರು ಆಕ್ಚುಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದು. ಒಂದ್ ಪಾಯಿಂಟ್ ಅಲ್ಲಿ ತುಂಬಾ ಡಿಫ್ರೆನ್ಸಸ್ ಆಯ್ತು.
ಅವ್ರ ಅಮೌಂಟ್ನ ಸೆಟ್ಲ್ ಮಾಡ್ಬೇಕಾಯ್ತು. ಅವತ್ತು ನಾನು ವಿಲನ್ ಆಗಿ ಯಾರ್ಯಾರ ಹತ್ರ ಕೆಲಸ ಮಾಡ್ತಿದ್ದೆ ಎಲ್ಲರ ಹತ್ರ ದುಡ್ಡಿಸ್ಕೊಂಡು, ನನ್ನ ಫ್ರೆಂಡ್ಸ್ ಹತ್ರ ದುಡ್ಡಿಸ್ಕೊಂಡು, ಒಂದಿಷ್ಟು ಇಂಟ್ರೆಸ್ಟ್ ತಂದು ಎಲ್ಲ ಆ ದುಡ್ಡನ್ನ ಸೆಟ್ಲ್ ಮಾಡಿ ಕಳಿಸಿ ಎಲ್ಲದನ್ನು ನನ್ನ ಮೈ ಮೇಲೆ ಹಾಕೊಂಡೆ ಸರ್. ಲಾಕ್ಡೌನ್ ಆಗೋಯ್ತು. ಅದ್ರ ನಂತರ ಲಾಕ್ಡೌನ್ ಓಪನ್ ಆಯ್ತಲ್ಲ, ನಾನು ಯಾವ ಪರಿಸ್ಥಿತಿಲಿ ಇದ್ದೆ ಅಂದರೆ ನನ್ನ ಸಿನಿಮಾ ಮುಗಿಸ್ಬೇಕಿತ್ತು, ನನಗೆ ದುಡ್ಡು ಬೇಕಿತ್ತು. ಆ ಫಸ್ಟು ಲಾಕ್ಡೌನ್ ಓಪನ್ ಆದಾಗಿಂದ ನನ್ನ ಎಡ್ಬುಷ್ ಕುಂಬಳಕಾಯಿ ಒಡೆಯೋವರೆಗೂ ಶನಿವಾರ ಭಾನುವಾರ ಒಂದು ದಿನ ರೆಸ್ಟ್ ತೊಗೊಂಡಿಲ್ಲ ಸರ್. ನನ್ನ ಫ್ರೆಂಡ್ಸಿಂದ ಹಿಡಿದು ಫ್ಯಾಮಿಲಿಯಿಂದ ಹಿಡಿದು ಯಾರಿಗೂ ಟೈಮ್ ಕೊಟ್ಟಿಲ್ಲ. ಆ್ಯಂಡ್ ಐ ಶುಡ್ ಥ್ಯಾಂಕ್ ಕನ್ನಡ ಆಡಿಯನ್ಸ್, ಯಾಕೆಂದರೆ ಬಡವರ ಎಸ್ಕಲ್ ರಿಲೀಸ್ ದಿನ ನನ್ನ ಅಕೌಂಟಲ್ಲಿ 27,000 28,000 30,000 ಏನೋ ದುಡ್ಡಿತ್ತು. ಅವತ್ತೇನಾದರೂ ಅದು ವರ್ಕ್ ಆಗಿಲ್ಲ ಅಂದಿದ್ರೆ ಒನ್ಸ್ ಅಗೇನ್ ಇನ್ನೊಂದು ಒಂದು ಮತ್ತೆ ಬೇರೆ ಒಂದು ಜರ್ನಿಗೆ ನಾನು ಶುರು ಮಾಡಬೇಕಾಗಿತ್ತು. ಇವತ್ತು ಡಾಲಿ ಪಿಕ್ಚರ್ಸಿಂದ ನಾನು ಟಗರು ಪಲ್ಯ ಅನ್ನೋ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿರ್ಬೋದು, ಅಥವಾ ಡೇ ಡೇವಿಲ್ ಮುಸ್ತಫಾ ಅನ್ನೋ ಒಂದು ಸಿನಿಮಾನ ಪ್ರೆಸೆಂಟ್ ಮಾಡ್ತಿರ್ಬೋದು, ಇನ್ನೊಂದಿಷ್ಟು ಸಿನಿಮಾಗಳನ್ನ ನಾನು ಪ್ರೊಡ್ಯೂಸ್ ಮಾಡಬೇಕು ಹೊಸ ಮುಖಗಳಿಗೆ ಹೊಸ ನಿರ್ದೇಶಕರಿಗೆ ಅಂಥೇಳಿ ಏನಾದ್ರು ಒಂದು ಧೈರ್ಯ ಮಾಡ್ತೀನಿ ಅಂದರೆ ಅದು ಬಡವರ ಎಸ್ಕಲಲ್ಲಿ ಕನ್ನಡ ಜನ ಕೊಟ್ಟಿದ್ದ ಶಕ್ತಿ ಸರ್. ಡೆಫಿನೆಟ್ಲಿ ಅಂದರೆ ತುಂಬ ಕಷ್ಟ ಆಗಿರೋದು ನನಗೆ. ಬಡವರಾಸ್ಕಲ್ ವ್ಯಾಪಾರ ಮಾಡಬೇಕಾಗಿರೋ ಒದ್ದಾಟ ಇವೆಲ್ಲ ನಾನು ಯಾರಿಗೂ ಹೇಳೋಕ್ಕಾಗಲ್ಲ. ನಾನು ಬನ್ನಿ ವಾಸುಗಿ, ವೆಲ್ಕಮ್ ವೆಲ್ಕಮ್ ಟು ದ ಶೋ ಶಂಕರ್. ಬನ್ನಿ, ಇಂಡಸ್ಟ್ರಿಗೆ ಬಂದಾಗಲಿಂದ ನೀವೆಲ್ಲ ಸ್ನೇಹಿತರು ಅನ್ಸುತ್ತೆ, ಒಂದು 10 ವರ್ಷದಿಂದ ಜೊತೆಗಿದ್ದೀರಾ ಅನ್ಸುತ್ತೆ. ಈಗ ತಾನೇ ಶಂಕರ್ ನಿಮ್ಮ ಬಡವರಾಸ್ಕಲ್ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು, ನನಗೆ ಭಾಳ ಇಷ್ಟ ಆಯ್ತು ಆ ಫಿಲ್ಮ್ ನೋಡಿದಾಗ, ಮೆಸೇಜ್ ಮಾಡಿದ್ದೆ ನಾನು ಧನಂಜಯ್ಗೆ. ಆ್ಯಕ್ಚುಲಿ ಎಸ್ ಮುಂದುವರಿಸಿ. ಧನಂಜಯ್ ಅವರ ನನ್ನ ಮೊದಲನೇ ಭೇಟಿ ಮೈಸೂರಲ್ಲಿ ಒಂದು ಅನಿಮೇಷನ್ ಸಿನಿಮಾ ನನ್ನ ಗುರುಗಳು ಗುರುಪ್ರಸಾದ್ ಅವ್ರು ಮಾಡ್ತಾ ಇದ್ರು. ಆಗ ಅಲ್ಲಿ ಒಂದು ಪಾತ್ರಕ್ಕೆ ಒಂದು ಮಾದರಿ ಪಾತ್ರ ಬೇಕಾಗಿತ್ತು, ಅದು ಚಿತ್ರ ಬಿಡಿಸಲು ಅಲ್ಲಿ ಇದಾಗಿದ್ದು. ನಂತರ ಡೈರೆಕ್ಟ್ ಸ್ಪೆಷಲ್ಗೆ ಸೆಲೆಕ್ಟ್ ಆದರು. ಅದು ಹೇಳಬೇಕು ಅಂದರೆ ಇದೇ ಸ್ಟುಡಿಯೋ ಸರ್ ಮೂರ್ತ ಆಗಿದ್ದು. ಧನಂಜಯ್ ನಮ್ಮ ಟೀಮಲ್ಲಿ ಒಬ್ಬರಾಗಿ, ಯಾಕಂದರೆ ಹೀರೋ ಆಗಿ ಅಂತಲ್ಲ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು ಅವರು. ಅಂದರೆ ಅವತ್ತೇ ಅನೌನ್ಸ್ ಆಗಿದ್ದು ಇವರೇ ಇದಕ್ಕೆ ಹೀರೋ ಅಂತೇಳಿ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ರೈಟ್. ಆ್ಯಂಡ್ ವಾಸುಕಿ, ಸುಮಾರು ಒಂದು 10-12 ವರ್ಷದ ಪರಿಚಯ ಸರ್. ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ಅವ್ರ ಮುಖಾನು ಇನ್ನೂ ಸರಿ ಗೊತ್ತಿರಲಿಲ್ಲ. ಅವಾಗ ಪರಿಚಯ ಆದ್ರು. ಮಕ್ಕ ತುಂಬಾ ಗಡ್ಡ, ತಲೆ ತುಂಬಾ ಕೂದ್ಲು, ಕಣ್ಣು ಒಂದಿಷ್ಟು ಕೆನ್ನೆ, ಒಂದಿಷ್ಟು ಹಣೆ ಬಿಟ್ರೆ ಇನ್ನೇನು ಕಾಣಿಸ್ತಿರ್ಲಿಲ್ಲ. ಆ ಟೈಮಲ್ಲಿ ಪರಿಚಯ ಆಗಿದ್ದು. ಸೊ ಅವಾಗ ಕತೆ ಡಿಸ್ಕಸ್ ಮಾಡು, ಏನಾದ್ರು ಮಾಡಬೇಕು ಅಂತ ಸರ್. ಇವಾಗಲೂ ಹಿಂದೆ ಕೂತ್ಕೊಂಡು ನೋಡ್ತಾ ಇದ್ದೆ. ನಾವು ದಿನ ಭೇಟಿ ಆಗೋದ್ರಿಂದ ನಮಗೆ ಗೊತ್ತಾಗಲ್ಲ ಮಾತಾಡ್ತಾ. ಬಟ್ ಈ ಜರ್ನಿ ಎಲ್ಲ ನೋಡಿದಾಗ ನನಗೆ ಹಿಂದೆ ಕೂತ್ಕೊಂಡು ಕಣ್ಣು ತುಂಬ್ಕೊಂಡ್ಬಿಡ್ತು ಸರ್. ಒಂದು, ಯಾವಾಗಲೂ ಜೀವ ಅಥವಾ ಈ ವ್ಯಕ್ತಿತ್ವದ ಬಗ್ಗೆ ಒಂದು ಹೇಳಬೇಕು ಅಂದರೆ ಸರ್, ಎಲ್ಲರ ಜೀವನದಲ್ಲೂ ಇಂಥ ಒಬ್ಬ ಗೆಳೆಯ ಇರಬೇಕು, ಎಲ್ಲ ಇಂಡಸ್ಟ್ರಿಲೂ ಇಂಥ ಒಬ್ಬ ನಟ ಇರಬೇಕು ಸರ್. ಸೊ ನೈಸ್. ಇನ್ನೊಂದು ಹೆಮ್ಮೆ ವಿಚಾರ ಏನಂದರೆ, ಅವ್ರು ನನಗೆ ಬರ್ದಿರೋ ಅಷ್ಟು ಸಾಂಗ್ಗಳು ಹಿಟ್ ಆಗಿದೆ, ರೀಚ್ ಆಗಿದೆ. ಪದಗಳ ಮೇಲೆ ಅವ್ರು ಮಣ್ಣಿನ ಸೊಗಡನ್ನ ಮಿಕ್ಸ್ ಮಾಡಿ ಬರೀತಾರೆ. ಯಾಕೆ ಇಷ್ಟು ಚಂದ ನೀನು, ದೃಷ್ಟಿ ಬೊಟ್ಟ ನೀಡಲೇನು, ಮಲ್ಲಿಗೆ ಹೂವಿನಂಥ ಬಣ್ಣ, ಹೊದ್ದು ಹೊಳಿತಿರೋ ಚಿನ್ನ, ಬೆಳದಿಂಗ್ಳ ಕುಡಿದವಳೇ ಚಂದಿರನ, ಕಿರಿಮಗಳೇ ನನದೆಂಬ ಕಾರಣಕ್ಕೆ ಧರೆಗಿಳಿದು ಬಂದವಳೇ. ಸೊ ಐ ಎಮ್ ರಿಯಲಿ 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 ಆಸ್ ಎ ಫ್ರೆಂಡ್ ಐ ಎಮ್ ರಿಯಲಿ ಪ್ರೌಡ್. ಥ್ಯಾಂಕ್ ಯು ಶಂಕರ್. ಥ್ಯಾಂಕ್ ಯು ವಾಸುಕಿ. ಥ್ಯಾಂಕ್ ಯು ಪ್ಲೀಸ್. ರೈಟ್ ಡಾಲಿ ಅವರೇ, ಇದೇ ಸೆಟ್ ಅಲ್ಲಿ ಫಸ್ಟ್ ಮುಹೂರ್ತ ನಡೆದಿದ್ದು, ನೀವು ಹೊರಡೆ ನಿಂತಿದ್ದು. ಇವತ್ತಿಗೆ 10 ವರ್ಷಗಳು ಮುಗಿದಿದೆ. ಆ 10 ಇಯರ್ಸ್ ಜರ್ನಿ ಹೇಗಿತ್ತು ನೋಡೋಣ ನಮ್ಮ ವೀಕೆಂಡ್ ಟೆಂಟ್ ಅಲ್ಲಿ. ಧನು ಅವರು ಒಬ್ಬ ಒಳ್ಳೆ ನಟ ಅಂತ ಎಲ್ಲರೂ ಗೊತ್ತಿರೋ ವಿಷಯನೇ. ಆ್ಯಂಡ್ ನಾನು ಅವ್ರಿಗೆ 2 ಸಿನಿಮಾ ನೋಡಿದ್ದೀನಿ. ಒಂದು ಅಫ್ಕೋರ್ಸ್ ಇತ್ತೀಚೆಗೆ ಬಿಡುಗಡೆ ಆಗಿರೋ ಸಿನಿಮಾ ಹೋಯ್ಸಲ, ಆ್ಯಂಡ್ ಇನ್ನೊಂದು ರತ್ನ ಪ್ರಪಂಚ. ರಿಲೀಸ್ ಆದಾಗ ನಾನು ನೋಡಿದೆ, ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಐ ಕ್ಯಾನ್ ಪ್ರೌಡ್ಲಿ ಸೇ ಇಟ್ಸ್ ಒನ್ ಆಫ್ ಮೈ ಫೇವ್ರೆಟ್ ಕನ್ನಡ ಫಿಲ್ಮ್ಸ್ ಅಂತ. ಈ ಕಾಯಿಗಳು ನನ್ನ ಮಾತು ಕೇಳಲ್ಲ, ನನ್ನ ಮಗನು ನನ್ನ ಮಾತು ಕೇಳಲ್ಲ. ಇರಬರೋ ಕಾಚ ಎಲ್ಲ ತಗೊಂಡು ನೆಲ ವರ್ಸಕ್ ಹಾಕಿದ್ಯಾ? ವೀಕೆಂಡ್ ವಿತ್ ರಮೇಶ್ ಅವರ ಚೇರಲ್ಲಿ ಒಂದು ಕೂತಿದ್ಯಾ, ಬಹಳ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಎಷ್ಟೋ ವರ್ಷ ಶ್ರಮ ಹಾಕಿ ನೀನು ಈ ಲೆವೆಲ್ಗೆ ಬಂದಿದೆ. ಇವತ್ತು ಮಾತಲ್ಲಿ ಹೇಳೋಕ್ಕಾಗಲ್ಲ, ಕೆಲವೊಂದ್ಸಲ ಈಗ ಸಡನ್ನಾಗಿ ಕ್ಯಾಮ್ರಾ ಇಟ್ಟ ಆಗ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ನನಗೆ. ನಿನ್ನ ಈ ಜರ್ನಿ ಏನಿದೆಯೋ ಅದ್ಭುತವಾದ ಜರ್ನಿ. ನಾನು ಬದುಕಿರೋವರೆಗೂ ನಿನ್ನ ಸ್ನೇಹನ ನಾನು ಉಳಿಸ್ಕೋತೀನಿ, ನೀನು ನನ್ನ ಸ್ನೇಹ ಯಾವಾಗಲೂ ಉಳಿಸ್ಕೋತೀನಿ ಅನ್ನೋಂಗೆ ಗೊತ್ತು. ಹಾಗೆ ನಾನು ನಿನ್ನ ಸ್ನೇಹ ಉಳಿಸ್ಕೋತೀನಿ. ನಮ್ಮಿಬ್ಬರು ಪ್ರೀತಿ ಹೀಗೆ ಸದಾ ಕಾಲ ಇರುತ್ತೆ. ನಿನ್ನ ಯಶಸ್ಸು ನಿನ್ನ ಗೆಲುವು ನನ್ನದೇ. ಒಳ್ಳೆಯದಾಗಲಿ ವೀಕೆಂಡ್ ವಿತ್ ರಮೇಶ್ ಚೇರಲ್ಲಿ ಕೂತ್ಕೊಳ್ಳೋಕೆ, ನೀನೊಬ್ಬ ಅರ್ಹ ವ್ಯಕ್ತಿ. ನನ್ನೊಳಗೂ ಒಬ್ಬ ವಿಲನ್ ಅದನ.
ನೋಡ್ತೀನಿ. ಧನಂಜಯ ಜೊತೆ ಒಂದು ಮೂರು ಸಿನಿಮಾ ಮಾಡಿದ್ದೀನಿ. ಮೂರು ಸಿನಿಮಾ ಮಾಡಿದ್ದಕ್ಕಿಂತ ನಾವು ಒಂದು 20 ವರ್ಷದ ಜರ್ನಿ ಅಂತ ಹೇಳ್ಬೋದು ನಮ್ದು. ಒಂದು ಮೊದಲನೇ ಡೆಬ್ಯೂಟೆಂಟ್ ಅವಾರ್ಡ್ ತಗೊಂಬೇಕಾದ್ರ ಜೊತೆ ಇದ್ದೆ ನಾನು. ವೆರಿ ಹಾರ್ಡ್ ವರ್ಕಿಂಗ್ ಸೋಲ್. ನಾನು ಫಸ್ಟ್ ಟ್ರೈನ್ ಮಾಡಿದ್ದೀರೋ ನೀವು? ನಾವು ವರ್ಕೌಟ್ ಮಾಡಿರೋದು, ನಾವು ಬಾಕ್ಸರ್ಗೋಸ್ಕರ ಸಿಕ್ಸ್ ಪ್ಯಾಕ್ ಮಾಡಿದ್ದು, ಮತ್ತು ಟಗರಿಗೋಸ್ಕರ ಸೈಜಾಗಿ ರೆಡಿಯಾಗಿದ್ದು. ಮತ್ತು ಬಡವರ ಸ್ಕಲ್ಲು, ಮತ್ತು ಇವಾಗ ಹೊಯ್ಸಳ, ಅವತ್ತಿನ ಇವತ್ತವರೆಗೂ ನೀವು ಹಾಗೆ ಇದ್ದೀರಾ. ನೀವು ಇದೇ ಥರ ನಿಮ್ಮ ಜರ್ನಿ ಇನ್ನ ದೊಡ್ಡ ಮಟ್ಟಕ್ಕೆ ಇದೇ ಥರ ಬೆಳವಣಿಗೆ ಆಗಲಿ. ಹಾಯ್ ಧನಣ್ಣ, ಅಲ್ಲಿ ಆ ಜಾಗದಲ್ಲಿ ನಿಮ್ಮನ್ನ ನೋಡೋಕ್ಕೆ ನಮಗೆ ತುಂಬ ಖುಷಿ ಆಯಿತು. ಸಡನ್ ಆಗಿ ಹಿಂಗೆ ದೊಡ್ಡಪ್ಪ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಹೆಡ್ ಬುಷ್ ಜಯರಾಜ್ ಅವ್ರ ಬಗ್ಗೆ ಪಿಕ್ಚರ್ ಮಾಡಬೇಕು ಅಂತ. ಸೊ ನಂಗೆ ಅನಿಸ್ತು ಜಯರಾಜ್ ಥರ ಅನಿಸ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಜಯರಾಜ್ ಥರ. ಹೇಳಿದೆ ಥರ ಇದಾರ ಒಬ್ಬರು ಬನ್ನಿ ಮಾತಾಡೋಣ ಅಂತ. ಏನ್ರ ಬೆಂಗಳೂರಿನೆಲ್ಲ ಹಂಚ್ಕೊಂಬಿಟ್ಟಿದ್ದೀರಾ? ಬೆಂಗಳೂರು ಪೂರಾ ಕಪೂರ ಮೇರಾ ಹೈ, ನಂದು. ನೀವು ಹೆಂಗೆ ಬೆಳೀತಿದ್ದೀರಾ, ನೀವು ಒಬ್ಬರೇ ಬೆಳೀತಾರ, ಜೊತೆಲಿ ನಿಮ್ಮ ಥರ ಕಷ್ಟಪಟ್ಟು ಸ್ಟ್ರಗಲ್ ಮಾಡಿ ಬಂದವ್ರನ್ನೆಲ್ಲ ಕೈ ಹಿಡಿತಿದ್ದೀರಾ, ಒಂದು ಒಳ್ಳೇದಾಗಲಿ. ಥ್ಯಾಂಕ್ ಯು ಅಣ್ಣ, ಆಲ್ ದ ಬೆಸ್ಟ್. ಧನಂಜಯ, ನಿನ್ನ ಪ್ರೊಡಕ್ಷನಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳಾಗಬೇಕು, ಇಡೀ ವಿಶ್ವ ಮೆಚ್ಚುವಂಥ ಸಿನಿಮಾಗಳು ನಿನ್ನಿಂದ ಬರಬೇಕು ಅಂತ ನಾನು ಮನಸ್ಪೂರ್ವಕವಾಗಿ ಆಶಿಸ್ತೀನಿ. ನನಗಿನ್ನೂ ನಿಮ್ಮನ್ನು ಮೀಟ್ ಮಾಡಿದ ಫಸ್ಟ್ ಡೇ ನೆನಪಿದೆ. ನಾನು ನಿಮ್ಮನ್ನ ಫ್ಯಾನ್ ಗರ್ಲ್ ಆಗಿ ಮೀಟ್ ಮಾಡಿದ್ದೆ. ಇವತ್ತು ನನ್ನ ಕೆರಿಯರ್ ಒಂದು ಸ್ವಲ್ಪ ಟೇಕ್ ಆಫ್ ಆಗಿದೆ ಆ್ಯಂಡ್ ಜನದ ರೆಕಗ್ನಿಷನ್ ಸಿಕ್ಕಿದೆ. ಇಷ್ಟು ರೆಕಗ್ನಿಷನ್ ನನಗೆ ಸಿಕ್ಕಿರೋದು ಪರ್ಸ್ನಲಿ ನಿಮ್ಮಿಂದ, ಅದು ನನ್ನ ಉಸಿರಿರೋ ತನಕ ನಾನು ಮರೆಯಲ್ಲ. ನಿಮ್ಮ ಜೊತೆ ಸತತವಾಗಿ 3 ಸಿನಿಮಾಗಳನ್ನ ಮಾಡಿದ್ದೀನಿ. ಯಾರಾದರೂ ಒಬ್ರು ನೇಮ್ ಸಿಕ್ಕಿದ ತಕ್ಷಣ ನಾನು ಚೆನ್ನಾಗಿದ್ದರೆ ಸಾಕು, ನಂದು ನಾನು ನೋಡ್ಕೊಳ್ತೀನಿ ಅನ್ನೋರ ಮಧ್ಯ ನಿಮ್ಮ ಥರನೂ ಒಬ್ರು ಇದ್ದಾರೆ ಅಂತ ಹೇಳಕ್ಕೆ ತುಂಬ ಖುಷಿ ಆಗುತ್ತೆ. ನಿಮ್ಮ ಒಳಗಡೆ ಒಬ್ಬ ದೊಡ್ಡ ನಿರ್ದೇಶಕ ಇದ್ದಾನೆ, ತುಂಬ ಒಳ್ಳೆ ಬರಹಗಾರ ನೀವು. ತುಂಬ ತುಂಬ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಡಾಲಿ ಪಿಕ್ಚರ್ಸ್ ಇಂದ. ಆಲ್ ದ ವೆರಿ ಬೆಸ್ಟ್. ಎಸ್ ಸರ್, 10 ವರ್ಷಗಳು, 1 ಡಿಕೇಡ್ ಇನ್ ಸಿನಿಮಾ, ಬಿಗ್ ಥಿಂಗ್, ಏನ್ ಅನಿಸ್ತದೆ? ಖುಷಿ ಆಗುತ್ತೆ ಸರ್. ಅಂದ್ರೆ ಬಂದಾಗ ಅದೇನೋ ಒಂದು ಕನ್ಸ್ ಕಟ್ಕೊಂಡು ಬಂದ್ವಲ್ಲ, ಇವತ್ತು ಅದೇನೋ ಒಂದು ಆಗಿದೆ ಅನ್ನೋದು. ಅಂದ್ರೆ ಒಂದ್ಸರಿ ಹಿಂಗ್ ತಿರುಗಿ ನೋಡಿದಾಗ ಇದು ಕನ್ಸ ಏನು ಅಂತಾನು ಅನ್ಸುತ್ತೆ. ಮೋಸ್ಟ್ಲಿ ನಾನಿಲ್ಲಿ ಹೆಸರೇಳಕ್ಕೆ ಆಗ್ದಲೇ ಇರುವಂಥ ಎಷ್ಟೋ ಜೀವಗಳು ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾವೆ ಅಲ್ಲಿಂದ ಇಲ್ಲಿವರೆಗೂ ಬರಕ್ಕೆ. ಸೊ ಐ ಥಿಂಕ್ ಇದೆಲ್ಲದು ಅವ್ರಿಗೆಲ್ರಿಗೂ ಸಲ್ಲಬೇಕು, ಅವ್ರಿಗೆಲ್ರಿಗೂ ಡೆಡಿಕೇಟ್ ಮಾಡ್ತೀನಿ. ಆ್ಯಂಡ್ ನಾನಾಗಲೇ ಹೇಳ್ದಂಗೆ 10 ವರ್ಷ ಆಯಿತು, 25 ಸಿನಿಮಾ ಅಂತಿದ್ದಂಗೆ ತುಂಬ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ತುಂಬ ಜನ ಇದ್ದಾರೆ, ತುಂಬ ಜನ ಇಲ್ಲಿ ಬಂದು ಕೂತೋಗಿದ್ದಾರೆ. ಇದಕ್ಕೆ ನಾನು ಎಷ್ಟರ ಮಟ್ಟಿಗೆ ಅರ್ಹ ನನಗೆ ಗೊತ್ತಿಲ್ಲ. ತುಂಬ ಪ್ರೀತಿಯಿಂದ ಕರೆದು ಇವತ್ತು ಇಲ್ಲಿ ಕೂರಿಸಿದ್ದೀರಾ. ಇದು ಇನ್ನೊಂದಿಷ್ಟು ಕನಸುಗಳನ್ನ ಕಾಣಕ್ಕೆ, ಇನ್ನೊಂದಿಷ್ಟು ಏನೋ ಮಾಡಕ್ಕೆ ನನಗೆ ಶಕ್ತಿ ಕೊಡಲಿ ಅಂತ ಹೇಳಿ ಕೇಳ್ಕೊಂತೀನಿ ಅಷ್ಟೇ. ಇವತ್ತು ಡಾಲಿ ಪಿಕ್ಚರ್ಸ್ ಜೊತೆನೂ ತುಂಬ ಜನ ಹುಡುಗರು ಕೆಲಸ ಮಾಡ್ತಿದ್ದಾರೆ. ಮೋಸ್ಟ್ಲಿ ಎಲ್ಲರೂ ಕರೆದು ಇಲ್ಲಿ ನಿಲ್ಲಿಸ್ಬೇಕು ಅಂದರೆ ಈ ಇಡೀ ಹಾಲ್ ತುಂಬೋಗುತ್ತೆ, ಅಷ್ಟು ಜನ ಜೊತೆಗೆ ನಿಂತಿದ್ದಾರೆ. ಸೊ ಅವ್ರಿಗೆಲ್ರಿಗೂ ಒಂದು ಥ್ಯಾಂಕ್ಸ್ ಹೇಳ್ತೀನಿ. ರೈಟ್, ಈಗ ಅಫ್ಕೋರ್ಸ್ ರೀಸೆಂಟ್ ಆಗಿ ನಿಮ್ಮ 25ನೇ ಚಿತ್ರ ರಿಲೀಸ್ ಆಯಿತು, ಗುರುದೇವ್ ಹೊಯ್ಸಲ. ಆ ಚಿತ್ರದಲ್ಲಿ ನಿಮ್ಮ ಜೊತೆ ನಟಿಸಿದಂತ ಕಲಾವಿದರು ನವೀನ್ ಬಂದಿದ್ದಾರೆ, ಸ್ವಾಗತಿಸಿ. ಪ್ಲೀಸ್ ಕಮ್ ನವೀನ್. ಕಾಕಿ ಹಾಕೊಂಡ್ರ ಪವರು ಕದರು ಅಂತ ಬಹಳ ಹರಡ್ತೀರಿ, ಡ್ಯಾಶು ಆಗತ್ತಿಲ್ಲ. ಗುರುದೇವ ನನ್ನೊಳಗೆ ಒಬ್ಬ ವಿಲನ್ ಅದನ್ನ ನೋಡ್ತೀಯ, ಸಂಜೆ ಸಿಗೋ ಆಚೆ ಬರ್ತಾನೆ. ಜರ್ನಿ ಶುರು ಮಾಡೋದು ಈಸಿ ಇರುತ್ತೆ, ಎಲ್ಲಿಗೆ ಮುಗಿಸ್ಬೇಕಂತ ಗೊತ್ತಾಗಲ್ಲ. ನಾನು ಮತ್ತು ನನ್ನ ಥರದ ಎಷ್ಟೊಂದು ಕಲಾವಿದರಿಗೆ ಆ ಕನಸುಗಳನ್ನು ಸಾಕಾರಗೊಳಿಸೋದಕ್ಕೆ ಆ ಹಾದಿಲಿದ್ದಾಗ ನೋವಾಗತ್ತಲ್ಲ, ಶಕ್ತಿ ಗುಂತೀವಲ್ಲ, ಅವಾಗೆಲ್ಲ ಇವನ್ನ ನೋಡಿದ್ರೆ ಎನರ್ಜಿ ಬರುತ್ತೆ, ಮತ್ತೆ ವಾಪಸ್ ಹೊಸ ಹೊರಪಿಂದ ಮುನುಗ್ಬೇಕು ಅನ್ಸುತ್ತೆ. ಆ್ಯಂಡ್ ಈ ಹೊಯ್ಸಲ ಚಿತ್ರದಲ್ಲಿ ನೀವಿಬ್ರು ಜೊತೆಗೆ ಆಕ್ಟ್ ಮಾಡಿದ್ದು, ನೀವು ಒಂದು ಡೈಲಾಗ್ ಹೇಳಿದ್ರಿ, ಅವ್ರದ್ದೊಂದು ಮಾಸ್ ಡೈಲಾಗ್ ಇತ್ತು, ಅದನ್ನು ಹೇಳಲೇ ಇಲ್ಲ. ಖಡಕ್ ಪೊಲೀಸ್ ಆಫೀಸರ್ ಆಗಿ ಜನ ಬಹಳ ಇಷ್ಟಪಟ್ಟಿದ್ದಾರೆ ನಿಮ್ಮ ಡೈಲಾಗ್ನ. ಏ, ನೀವು ಊರಿಗೆ ದೊಡ್ಡವ ಅಂತ ಹಾರಾಡ್ಬೇಡ, ದೊಡ್ಡವ್ರಿಗೆಲ್ಲ ಟಕ್ಕರ್ ಕೊಟ್ಕೊಂತ ಅವ್ರ ಕಡೆನೆ ಸಬ್ಬಾಸ್ ಗಿರಿ ತಗೊಂಡು ಇಲ್ಲಿ ತನಕ ಬಂದಿನಿ. ಈಗ ನನಗೆ ನಾನಾ ದೊಡ್ಡವ ಅಂತ. ಎಕ್ಸಾಕ್ಟ್ಲಿ.
ಎಸ್ ಮುಂದುವರಿಸಿ. ತಗರುಗಿನ ಮುಂಚೆ ದಟ್ ವಾಸ್ ಅ ವೆರಿ ಎಮೋಷನಲ್ ಕಾನ್ವರ್ಸೇಷನ್. ಎಷ್ಟು ಜನ ಕನ್ಸು ಕಂಡಿದ್ರಲ್ಲ ಈತ ಈ ಮಟ್ಟಕ್ಕೆ ಬೆಳಿಬೇಕು, ಅವನಲ್ಲಿರುವಂತ ಕಲಾವಿದನಿಗೆ ಈ ತರದ ಒಂದು ಸಕ್ಸಸ್ ಸಿಗ್ಬೇಕು ಅಂತ ಆ ತರ ಕನ್ಸು ಕಂಡವರಲ್ಲಿ ತುಂಬಾ ಹಪಹಪಿಸದಲ್ಲಿ ನಾನು ಒಬ್ಬ. ಆ ಕನಸು ಸಾಕಾರ ಆದಾಗ ಎಲ್ಲರೂ ಎಷ್ಟು ಸೆಲೆಬ್ರೇಟ್ ಮಾಡಿದ್ರು ಅದ್ರ 10% ನಾನು ಸೆಲೆಬ್ರೇಟ್ ಮಾಡಿದ್ದೇನೆ. ನಾನು ನನ್ನ ಗುಲ್ಟು ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಅವಕಾಶಕ್ಕೆ ಹೊಡೆದಾಡುವಂತ ಟೈಮಲ್ಲಿ ಒಂದೊಂದ್ಸರಿ ಇಂಜಿನಿಯರಿಂಗ್ ಬಿಟ್ಟು ಬಂದಾಗ ಒಂದೊಂದ್ಸರಿ ವಾಪಸ್ ಹೋಗ್ಬಿಡ್ಲಾ ಅಂತ ಅನ್ಸೋದು. ಇವನ್ನ ನೆನ್ಸ್ಕೊಂಡಾಗೆಲ್ಲ ಮತ್ತೆ ಶಕ್ತಿ ಬರೋದು, ಇಲ್ಲ ನಮ್ ಕಣ್ಮುಂದೆ ಇದಾರಲ್ಲ, ನಮ್ ಸಕ್ಸಸ್ ಇದೆಯಲ್ಲ ಅಲ್ಲಿ, ಆ ತರ ಜರ್ನಿಯಲ್ಲಿ ಬಂದವರು ಇದಾರಲ್ಲ ಅಂತ ಅನ್ಕೊಂಡು ಮತ್ತೆ ಶಕ್ತಿ ತುಂಬೋದು. ಅದು ಬಿಟ್ಟು ಗುಲ್ಟು ರಿಲೀಸ್ ಆದ್ಮೇಲೆ ಎಷ್ಟು ಒಂದ್ ಗ್ಯಾಪ್ ಆಯ್ತು. ಗ್ಯಾಪ್ ಆದ್ಮೇಲೆ ಹೇಳೋನು, ಯಾಕೆ ಇಷ್ಟು ಗ್ಯಾಪ್ ಕೊಡ್ತಿದ್ಯಾ ನೀನು, ಇಲ್ಲಿ ಕಾಣಿಸ್ಕೋಬೇಕು ಇಲ್ಲಿ. ಇಲ್ಲ, ಕತೆಗಳು ಹುಡುಕ್ತಾ ಇದೆ, ಕತೆಗಳು ಹುಡುಕೋದಲ್ಲ, ಇರೋ ಕತೆಗಳಲ್ಲಿ ಯಾವ್ದು ಬೆಸ್ಟ್ ಅಂತ ಆಯ್ಕೆ ಮಾಡ್ಕೊಂಡು ಮುಂದುವರಿಬೇಕು. ಕಾಣಿಸ್ಕೋತಾ ಇರ್ಬೇಕು ಇಲ್ಲಿ, ಒಂದು ಸಿಗದೆ ಒಂದು ಸಕ್ಸಸ್ ಸಿಕ್ಕಿದೆ ಉಪಯೋಗಿಸ್ಕೋಬೇಕು ಕರೆಕ್ಟ್ ಆಗಿ ಅಂತ ಗೈಡ್ ಮಾಡುವ. ಹೆಡ್ ಬುಷ್ ಕರೆದ, ಹೆಡ್ ಬುಷ್ ಕರೆದಾಗ ಹೊಟ್ಟೆ ಹುರಿದೋಯ್ತು, ನನ್ಗೆ ಬೇರೆ ಸಿನಿಮಾ ಕ್ಷೇತ್ರಪತಿ ಶೂಟಿಂಗ್ ನಡೀತಾ ಇತ್ತು, ಬರಕ್ಕಾಗ್ಲಿಲ್ಲ. ಮತ್ತೆ ವಾಪಸ್ ಅವಕಾಶ ಸಿಗುತ್ತೋ ಇಲ್ಲ ಒಂದೊಂದು ಟೈಮಲ್ಲಿ ಮತ್ತೆ ಕರೆದ, ಅವಾಗಲೇ ಹೊಯ್ಸಳ ಆಗಿತ್ತು. ಒಂದು ಅವಕಾಶ ಇರುತ್ತಲ್ಲ ಸರ್, ಒಂದು ಅವಕಾಶಕ್ಕೆ ಎಷ್ಟು ಹೊಡೆದಾಟ ಇರುತ್ತೆ. ಇಲ್ಲಿ ಒಂದು ತುಂಬಾ ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟಪಡೋದು, ಅವನಲ್ಲಿರೋ ಆ ನಿಸ್ವಾರ್ಥ ಗುಣ. ಅದು ಬಿಟ್ರೆ ಕೆಲಸನ ಗುರುತಿಸ್ತಾನೆ, ಗುರುತಿಸ್ಬಿಟ್ಟು ನೆನಪಲ್ಲಿ ಇಟ್ಕೊಂಡು ಕರೀತಾನೆ, ಕರೆದ್ಬಿಟ್ಟು ಅವಕಾಶಗಳನ್ನ ಕೊಡ್ತಾನೆ. ದೊಡ್ಡ ಸಾಗರ ಇದೆಯಲ್ಲ, ಒಂದು ಸ್ನೇಹಿತರ ಒಂದು ದೊಡ್ಡ ಸಾಗರ ಇದೆ, ಆ ಸಾಗರಕ್ಕೆ ಒಂದು ಹೊಸ ಸೇರ್ಪಡೆ ನಾನು. ಬ್ಯೂಟಿಫುಲ್. ಹೀಗೆ ಮುಂದುವರಲಿ, ನಿಮ್ಮ ಸ್ನೇಹ ಇದೇ ತರ ಹೊಯ್ಸಲ ಹತ್ರ ಒಳ್ಳೆ ಚಿತ್ರಗಳ ಜೊತೆಗೆ ಮಾಡ್ತಾ ಇರಿ. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್. ಎಸ್ ಧನಂಜಯ್, ಮುಂದಿನ ಯೋಜನೆಗಳು ಏನೇನು? ಅಂದ್ರೆ ಇವಾಗ ಸ್ವಲ್ಪ ಸ್ಲೋ ಡೌನ್ ಆಗಿದ್ದೀನಿ ಸರ್. ಆಸ್ ಅನ್ ಆಕ್ಟರ್ ಇನ್ನೂ ಒಂದಿಷ್ಟು ತುಂಬಾ ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು, ಅಂಡ್ ಒಳ್ಳೊಳ್ಳೆ ಅಸೋಸಿಯೇಷನ್ಸ್ ಜೊತೆ ವರ್ಕ್ ಮಾಡಬೇಕು. ಯಾಕೆಂದ್ರೆ ಅಸೋಸಿಯೇಷನ್ಸ್ ತುಂಬಾ ಮ್ಯಾಟರ್ ಆಗುತ್ತೆ ಬದುಕಲ್ಲೂ ಮತ್ತೆ ಸಿನಿಮಾದಲ್ಲೂ, ಯಾಕಂದ್ರೆ ತುಂಬಾ ರಾಂಗ್ ಅಸೋಸಿಯೇಷನ್ಸ್ಗಳಿಂದ ತುಂಬಾ ಪಾಠ ಕಲ್ತಿದ್ದೀನಿ. ಅಂಡ್ ಆಸ್ ಎ ಪ್ರೊಡ್ಯೂಸರ್ ನನಗೆ ಇನ್ನೂ ತುಂಬಾ ಸಿನಿಮಾಗಳನ್ನ ಮಾಡಬೇಕು ಅಂತ ಇದೆ. ಯಾಕೆಂದ್ರೆ ಒಳ್ಳೊಳ್ಳೆ ಕಥೆಗಳು ಕೇಳಿದಾಗ ಕೆಲವನ್ನ ನಾವು ಮಾಡೋಕ್ಕಾಗಲ್ಲ, ಆ ಕನಸು ಆ ಕತೆ ನಂದಾಗಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ. ಅದನ್ನ ನಾನು ನಿರ್ಮಾಪಕನಾಗಿ ಅದನ್ನ ಮಾಡಬೇಕು ಅಂತ ಇದೆ. ಅಂಡ್ ಇನ್ನು ತುಂಬ ಕೆಲಸ ಮಾಡಬೇಕು, ನನ್ನ ಫ್ಯಾಮಿಲಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಟ್ರಾವೆಲ್ ಮಾಡಬೇಕು. ನೈಸ್. ತುಂಬ ಜನ ಹೇಳ್ತಾರೆ ಧನಂಜಯ್ ಓದ್ತಾರೆ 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 ಅಂತ. ಮೋಸ್ಟ್ಲಿ 4-5 ವರ್ಷ ಆಗೋಯ್ತು ನನಗೆ ಓದೋಕ್ಕಾಗಿಲ್ಲ, ಅಂದರೆ ಹೊಸ ಹೊಸ ಪುಸ್ತಕಗಳು ಓದೋಕ್ಕಾಗಿಲ್ಲ. ಎಲ್ಲವೂ ನನ್ನ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು, ನನ್ನ ಯೋಚನೆಗಳನ್ನ ಇಟ್ಕೊಂಡು ಅನಿಸಿದ್ದನ್ನೆಲ್ಲ ಮಾತಾಡ್ಕೊಂಬರ್ತೀನಿ ಅಷ್ಟೇ, ಅದು ಓದ್ಕೊಂಡು ಹೇಳ್ತಿದ್ದೀನಿ ಅಂತಲ್ಲ. ಸೊ ಏನೋ ಒಂದಿಷ್ಟು ಹೊಸದು ಕಲಿಬೇಕು, ಹೊಸದು ಓದಬೇಕು, ಟ್ರಾವೆಲ್ ಮಾಡಬೇಕು, ಹೊಸೊಬ್ರು ಭೇಟಿ ಮಾಡಬೇಕು. ಸೊ ಈ ಥರದ್ದು ಎಲ್ಲವೂ ಎಕ್ಸ್ಪ್ಲೋರ್ ಮಾಡ್ಬೇಕು ಸರ್, ತುಂಬ ಎಕ್ಸ್ಪ್ಲೋರ್ ಮಾಡ್ಬೇಕು. ಈಗ ನನಗೆ ಇಲ್ಲಾಂದರೆ ಹೊಸದೇನೋ ಕಲಿತಾ ಇಲ್ಲ ಅಂತ ಅಂದರೆ ಮೋಸ್ಟ್ಲಿ ಅಲ್ಲಿ ನಮ್ಮ ಜರ್ನಿ ನಿಂತೋಗುತ್ತೆ ಅಂತ. ರೈಟ್. ಡಾಲಿ ಅವರೇ, ನಿಮ್ಗೆ ಗೊತ್ತಿರೋ ಹೊಸ ಸೀಸನ್ನಲ್ಲಿ ನಮ್ಮ ಆಡಿಯನ್ಸ್ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ನಿಮ್ಮ ಉತ್ತರಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದೀವಿ. ಎಸ್, ಯಾರು ಕೇಳೋದು? ನಿಮ್ಮನ್ನ ತುಂಬಾ ವಿಭಿನ್ನ ಪಾತ್ರಗಳಲ್ಲಿ ಇಲ್ಲಿವರೆಗೂ ನೋಡಿದೀವಿ, ವಾಟ್ಸ್ ಯುವರ್ ಡ್ರೀಮ್ ರೋಲ್? ಅಂದ್ರೆ ತುಂಬಾ ಇದೆ, ನಮ್ಮ ಕನ್ನಡದ ರಾಜರುಗಳು ತುಂಬಾ ಇದಾರೆ, ಐತಿಹಾಸಿಕ ಸಿನಿಮಾಗಳನ್ನ ನೋಡಿ ಬೆಳೆದಿರೋದು, ಎಸ್ಪೆಷಲಿ ಅಣ್ಣವ್ರದ್ದು. ಹಂಗಾಗಿ ಮಾಡಬೇಕು ಅಂತ ಆಸೆ ಇದೆ, ಖಂಡಿತ ಯಾವಾಗ್ಲಾರೂ ಅದು ಕೈಗೂಡ್ ಬಂದಾಗ ಮಾಡ್ತೀನಿ. ಆಲ್ ದಿ ಬೆಸ್ಟ್ ಅಂಡ್ ಥ್ಯಾಂಕ್ ಯು. ಥ್ಯಾಂಕ್ ಯು. ನೆಕ್ಸ್ಟ್. ನೀವು ತುಂಬಾ ಚೆನ್ನಾಗಿ ಕವಿತೆ ಬರೀತೀರ ಅಂಡ್ ಹೇಳಿರೋ ಕವಿತೆ ಎಲ್ಲ ತುಂಬಾ ಫೇಮಸ್ ಆಗಿದೆ, ಸೊ ಇದುವರೆಗೂ ನೀವೆಲ್ಲೂ ಹೇಳದೇ ಇರೋ ಕವಿತೆ ನಮಗೋಸ್ಕರ ಹೇಳ್ತೀರಾ? ಈಗ ನಮ್ಮ ಬಡವ ರಾಜಕಲ್ಲಲ್ಲಿ ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ಒಂದು ಹಾಡು ಬರೆದಿದ್ದೆ, ಈಗ ನೆಕ್ಸ್ಟ್ ನಮ್ಮ ಟಗರು ಪಲ್ಯಾಗೆ ಒಂದು ಹುಡುಗಿ ಪಾಯಿಂಟ್ ಆಫ್ ವ್ಯೂ ಇಂದ ಅವರ ಮಾಮುಂಗೆ ಒಂದು ಹಾಡು ಬರ್ದೀನಿ. ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು, ನೀನ್ ಎತ್ತಾಗೋದ್ರು ಅತ್ತ ಕಡೆ ತಿರುಗ್ತೀನಿ ನಾನು, ಹೊಂಗೆ ನೆರಳಂಗೆ ನಿನ್ನ ಪ್ರೀತಿ ಅಕ್ಕರೆ, ನಿನ್ನ ಬಾಳಿನಲ್ಲಿ ನಾನು ಮಂಡ್ಯ ಸಕ್ಕರೆ, ಹೂವ ಬಳ್ಳಿ ನಾನು ನಿನ್ನ ಸುತ್ತ ಅಬ್ಬಲೆ, ಲೋಕ ನಾಚುವಂತೆ ನಿನ್ನ ನಾನು ತಬ್ಬಲೆ, ಹೂವು ಅನ್ನ ಬ್ಯಾಡ ಮಾಮ ಡಂಕಣಕ ಅಂತ ಒಂದ್ ಸಾಂಗ್. ರೈಟ್. ಈಗ ಒಬ್ಬ ಸ್ಪೆಷಲ್ ಪರ್ಸನ್ ನಿಮ್ಗೊಂದು ಕ್ವಶನ್ ಕೇಳಿದ್ದಾರೆ, ಉತ್ತರ ಕೊಡಿ. ನನಗೆ ನಿಮ್ಮಲ್ಲಿ ಒಂದ್ ಎರಡು ಕ್ವಶನ್ ಇದೆ. ನೆಕ್ಸ್ಟ್ ಪ್ರೊಡಕ್ಷನ್ ಯಾವ್ದು ಆಫ್ಟರ್ ಬಡವರಾಜ್ ಯಾವ್ದು ಮಾಡ್ತಿದ್ರು ಗೊತ್ತಿಲ್ಲ. ಐ ಜಸ್ಟ್ ವಾಂಟ್ ನೋ ದಟ್. ಅಂಡ್ ಒನ್ ಮೋರ್ ಥಿಂಗ್ ಇಸ್, ಮದುವೆ ಯಾವಾಗ? ಯಾಕಂದ್ರೆ ಯು ಆರ್ ಎಸ್ಕೇಪಿಂಗ್ ಫ್ರಮ್ ದ ಮ್ಯಾರೇಜ್, ಡೋಂಟ್ ಎಸ್ಕೇಪ್ ಫ್ರಮ್ ದ ಮ್ಯಾರೇಜ್, ಮ್ಯಾರೇಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಮ್ಯಾರೇಜ್ ಮಾಡಿದಾಗ ಹೆಂಡತಿ ಒಂದು ದೊಡ್ಡ ಲಕ್ ತಂದು ಕೊಡ್ತಾರೆ. ಐ ಥಿಂಕ್ ಐ ವಿಶ್ ಯು ಆಲ್ ದಿ ಬೆಸ್ಟ್. ಮ್ಯಾರಿ ಫಾಸ್ಟ್ ಅಂಡ್ ಡೂ ಮೆನಿ ಮೋರ್ ಫಿಲ್ಮ್ಸ್ ಅಂಡ್ ವಿಲ್ ಡೂ ಮೆನಿ ಮೋರ್ ಕಾಂಬಿನೇಷನ್ಸ್. ವಿಲ್ ಆಲ್ವೇಸ್ ದೇ ಬಿ ವಿತ್ ಯು ಅಂಡ್ ಐಲ್ ಬಿ ಮೈ ಲವ್ ಅಂಡ್ ವಿಶಸ್ ಯಾವಾಗ ನಿಮ್ಮ ಜೊತೆಲಿರುತ್ತೆ. ರಮೇಶ್, ಟೇಕ್ ಕೇರ್ ಆಸ್ ಇಟ್ ಈಸ್. ಹೊಯ್, ಬಡವರ ಅಷ್ಟಕಲ್ ಆದಮೇಲೆ ಪ್ರೊಡಕ್ಷನ್ನು ಇವಾಗ ಟಗರು ಪಲ್ಯ ಮಾಡ್ತಾ ಇದೀವಿ. ಅಂಡ್ ಶಿವಣ್ಣನ ಜೊತೆ ಉತ್ತರಾಖಂಡ, ಶಿವಣ್ಣ ಮತ್ತೆ ಆಗ್ಲೇ ರಮ್ಯಾ ಅವ್ರು ಮಾತಾಡಿದ್ರು, ಅವ್ರ ಕಾಂಬಿನೇಷನ್ ಉತ್ತರಾಖಂಡ ಮಾಡ್ತಾ ಇದ್ದೀನಿ ಆಕ್ಟರ್ ಆಗಿ. ಅಂಡ್ ಶಿವಣ್ಣ ಹೇಳಿದ್ದು ಯಾವ್ದನ್ನು ನಾನು ತಳ್ಳಾಕಿಲ್ಲ, ನನಗೆ ಅನಿಸ್ತಿದ್ದಂಗೆನೆ, ಹುಡುಗಿ ಸಿಕ್ತಿದ್ದಂಗೆನೆ ಖಂಡಿತ ಆಗ್ತೀನಿ. ಓಕೆ. ನಿಮ್ಮ ಇಡೀ ಜೀವನವನ್ನ, ಇಡೀ ಜರ್ನಿಯನ್ನ ಕ್ವಿಕ್ ಆಗಿ ಹೇಳಕ್ ಪ್ರಯತ್ನ ಪಟ್ಟಿದೀವಿ. ಓವರ್ ಆಲ್ ಇದನ್ನೆಲ್ಲ ನೋಡಿದಾಗ ಎಷ್ಟು ಖುಷಿ ಆಯ್ತು. ಟೈಮ್ ಟ್ರಾವೆಲ್ ಮಾಡ್ದಂಗೆ ಆಯ್ತು, ತುಂಬಾ ಕಡೆ ನಕ್ಸಿದ್ರಿ, ತುಂಬಾ ಕಡೆ ಕಣ್ ತುಂಬಿಸಿದ್ರಿ. ಅಂಡ್ ಅದ್ರ ನನ್ ಗೊತ್ತೇ ಇಲ್ಲ, ನಾನು ನೋಡಿಲ್ಲದೇ ಇರುವಂತ ಡಾಕ್ಟರ್ ಬಂದ್ರು, ಎಲ್ಲವೂ ಅದ್ಭುತವಾಗಿತ್ತು. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು. ಕಾರ್ಯಕ್ರಮದ ಕೊನೆ 3 ಪ್ರಶ್ನೆ ನಿಮ್ಗೆ ಗೊತ್ತಿರೋದೆ, ಸಾರಿ ಕೇಳಿದ್ರೆ
ನನ್ನ ಕುಟುಂಬ ನನ್ನ ಫ್ರೆಂಡ್ಸ್ ಎಲ್ರಿಗೂ ಸಾರಿ ಕೇಳ್ತೀನಿ, ಯಾಕೆಂದ್ರೆ ಟೈಮ್ ಕೊಡೋಕ್ಕಾಗಿಲ್ಲ. ಆ್ಯಂಡ್ ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿರೋ ಜೀವಗಳಿಗೆ ಸಾರಿ ಕೇಳ್ತೀನಿ. ಇಂಡಸ್ಟ್ರೀಲಿ ನಾನು ಕೂಡ ತುಂಬ ಜನರ ಜೊತೆ ಜಗಳಾಡಿದ್ದೀನಿ, ಹರ್ಟ್ ಮಾಡಿದ್ದೀನಿ. ನನ್ನಿಂದ ಏನಾದರೂ ತೊಂದರೆ ಆಗಿದ್ರೆ ಖಂಡಿತ ಅವ್ರಿಗೆಲ್ರಿಗೂ ದಯವಿಟ್ಟು ಕ್ಷಮಿಸಿ, ಅದು ತಿಳಿದೋ ತಿಳಿದಲೇನೋ ಆಗಿರುತ್ತೆ. ಥ್ಯಾಂಕ್ಸ್ ಹೇಳೋದಾಗಿದ್ದರೆ ನನ್ನ ಎಲ್ಲ ನಿರ್ದೇಶಕರು, ಎಲ್ಲ ನಿರ್ಮಾಪಕರು ಆ್ಯಂಡ್ ನನ್ನ ಕನ್ನಡದ ಜನ, ನನ್ನ ಕುಟುಂಬ, ನನ್ನ ಜೊತೆ ನಿಂತಂಥ ಎಲ್ರಿಗೂ, ನನ್ನ ಎಸ್ಪೆಷಲಿ ನಮ್ಮ ಅಭಿಮಾನಿ ದೊರೆಗಳು. ನನಗೆ ಯೂಶ್ವಲಿ ಚಾಲೆಂಜಸ್ ತುಂಬ ಬರ್ತಿರುತ್ತೆ, ಅವಾಗೆಲ್ಲ ತುಂಬ ಚೆನ್ನಾಗಿ ಜೊತೆಗೆ ನಿಂತ್ಕೊಂತಾರೆ. ಆವಾಗ ಒಂದ್ಸರಿ ಹಿಂಗೆ ಪ್ರಾಬ್ಲಮ್ ಆದಾಗ ನಾನು ನಮ್ಮ ನಾಗ ಮಾತಾಡ್ತಾ ಒಂದು ವಚನ, ಅಡಿಗಡಿಗೆ ಎನ್ನ ಮನವ ಜಡಿದು ನೋಡದಿರಯ್ಯ, ಬಡವನೆಂದು ಎನ್ನ ಕಾಡದಿರಯ್ಯ, ಎನಗೂ ಒಡೆಯರುಂಟು ನನ್ನ ಕೂಡಲ ಸಂಗನ ಶರಣರು ಅಂತ. ಅದನ್ನು ಇನ್ನೊಂಚೂರು ಆ್ಯಡ್ ಮಾಡೋದಾದ್ರೆ, ಎನಗೂ ಒಡೆಯರುಂಟು ನನ್ನ ಅಭಿಮಾನಿ ದೊರೆಗಳು ಅಂತ. ಅವರು ನನ್ನ ಜೊತೆ ತುಂಬ ಚೆನ್ನಾಗಿ ನಿಂತಿದ್ದಾರೆ ಸರ್, ಅವ್ರಿಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ. ಅಂಡ್ ಏನಾದ್ರು ಪಾಪ ಪ್ರಜ್ಞೆ ನಿಮ್ಮನ್ನು ಕಾಡ್ತಾ ಇದ್ರೆ, ಎನಿಥಿಂಗ್ ಯು ಫೀಲ್ ಗಿಲ್ಟಿ ಅಬೌಟ್, ಏನಾದ್ರು ಕನ್ಫೆಸ್ ಮಾಡ್ಬೇಕು ಅನಿಸ್ತಾ ಇದೆಯಾ? ಬದುಕಲ್ಲಿ ಒಂದು ಯಾವಾಗ್ಲೂ ತುಂಬಾ ಕಾಡುತ್ತೆ ಅಂದ್ರೆ, ಅದು ಯಂಗರ್ ಡೇಸ್ ಅಲ್ಲಿ ನಮಗೆ ಗೊತ್ತಾಗಿರಲ್ಲ. ನಮ್ಮ ಹಾಸ್ಟೆಲ್ ಅಲ್ಲಿ ಸೆಕ್ಯೂರಿಟಿನೇ ಇರ್ಲಿಲ್ಲ. ಒಂದ್ಸರಿ ಏನಾಯ್ತು, ಹಾಸ್ಟೆಲ್ ಇಂದ ಸೆಕ್ಯೂರಿಟಿನ ಪ್ಲೇಸ್ ಮಾಡಿದ್ರು. ನಾನು ರಾತ್ರಿ ಲೇಟ್ ಆಗಿ ನಾನು ನಮ್ಮ ಹುಡುಗರೆಲ್ಲ ಬಂದ್ವಿ, ಅವ್ನ ಸೆಕ್ಯೂರಿಟಿ ಅವ್ರ ಪಪ್ಪನನ್ನ ನಮ್ಮನ್ನ ಒಳಗ್ ಬಿಡ್ಲಿಲ್ಲ, ಕಾಂಪೌಂಡ್ ಹಾಕೊಂಡ್ ಬಂದ್ವಿ. ಎಲ್ಲ ಬಂದು ಒಂದು ಸಣ್ಣ ಗಲಾಟೆ, ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ರು. ಒಂದು ಏಟು ಹೊಡೆದ್ಬಿಟ್ಟಿದೆ ಸರ್ ತಲೆಗೆ. ಅಂಡ್ ಯು ವಾಸ್ ಎ ಸೂಪರ್ ಸೀನಿಯರ್. ಬೆಳಗ್ಗೆ ಎದ್ದು ನಾನು ಸಾರಿ ಕೇಳಕ್ಕೂ ಅವ್ರು ಸಿಗ್ಲಿಲ್ಲ ಸರ್. ಅದು ಎಷ್ಟು ಗಿಲ್ಟ್ ಹೊಡಿತು ಅಂದ್ರೆ, ನೀನ್ ಬೆಳೆದು ಬಂದಿರೋ ಸಂಸ್ಕೃತಿ ಏನು, ನಿನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋದೇನು, ನಿನ್ನ ಗುರುಗಳು ಹೇಳ್ಕೊಟ್ಟಿರೋದೇನು, ನೀನ್ ಏನೇನೆಲ್ಲ ಹೇಳ್ಕೊಂಡು ಏನೇನೆಲ್ಲ ತಿಳ್ಕೊಂಡು ಎಷ್ಟೆಲ್ಲ ಕಲ್ತ್ಕೊಂಡ್ ಬಂದಿದ್ಯಲ್ಲ ಒಬ್ಬ ಮನುಷ್ಯನಾಗಕ್ಕೆ, ಇದೆಲ್ಲ ಹೆಂಗೆ ನೀನು ಅದೊಂದು ಕ್ಷಣ ಅಷ್ಟು ಕೆಟ್ಟದಾಗ ಬಿಹೇವ್ ಮಾಡಕ್ ಸಾಧ್ಯ? ಒಬ್ಬ ಸೆಕ್ಯೂರಿಟಿ ಗಾರ್ಡ್ಗೆ ನಾನು ಹಂಗೆ ಮಾಡ್ತೀನಿ ಅಂದ್ರೆ ಎಲ್ಲ ಒಂದ್ ಕಡೆ ನಾನು ದಾರಿ ತಪ್ತಾ ಇದ್ದೀನಿ ಅಂತ. ಬೆಳಗ್ಗೆ ಎದ್ದಾಗ ತುಂಬಾ ಕಾಡ್ತು ಸರ್, ಆದ್ರೆ ಸಾರಿ ಕೇಳಕ್ಕೂ ಅವ್ರು ಸಿಗ್ಲಿಲ್ಲ. ನನ್ಗೆ ಅವ್ರ ಹೆಸರು ಗೊತ್ತಿಲ್ಲ, ಏನೂ ಇಲ್ಲ. ಎಲ್ಲೇ ಇದ್ರೂ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅವತ್ತು ಏನೋ ನನಗೆ ಅದು ಯಾವ ಮೂಡಲ್ಲಿದ್ದೇನೋ ಗೊತ್ತಿಲ್ಲದಲ್ಲೇ ಆಗಿದೆ, ಮತ್ತೆ ನನ್ನ ಜೀವನದಲ್ಲಿ ಅದನ್ನು ಯಾವತ್ತೂ ರಿಪೀಟ್ ಮಾಡಿಲ್ಲ. ದಯವಿಟ್ಟು ಕ್ಷಮಿಸಿ ಅಂತ ಅವ್ರು ಎಲ್ಲಿದ್ದರೂ ಕೇಳ್ಕೊಂಡ್ರು. ರೈಟ್, ಧನಂಜಯವರೇ, ಬಹಳ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು. ನಿಮಗೋಸ್ಕರ ನಮ್ಮ ಸ್ಪಾನ್ಸರ್ಸ್ ಕೆಲವು ಗಿಫ್ಟ್ಗಳನ್ನು ಕಳಿಸಿದ್ದಾರೆ, ಸ್ವೀಕರಿಸಿ. ಪರಿಶ್ರಮ ನೀಟ್ ಅಕಾಡೆಮಿಯಿಂದ ಇದು, ಸೈಕಲ್ ಬ್ರ್ಯಾಂಡ್ ಪ್ಯೂರ್ ಅಗರ್ಬತ್ತಿ ಅವರು ಕಳಿಸಿರುವಂತಹ ಉಡುಗೊರೆ ನಿಮಗೆ ಸೈಕಲ್. ನಮ್ಮ ತುಂಬಾ ನಾಟಕಗಳನ್ನ ಇವರು ಸ್ಪಾನ್ಸರ್ ಮಾಡಿದ್ದಾರೆ. ಯಾ, ಅಗರ್ಬತ್ತಿ ಅಂದ್ರೆ ಸೈಕಲ್ ಅಂತ ಅವ್ರು ಹೇಳ್ತಾರೆ. ಮೈಸೂರಲ್ಲಿ ಯಾವಾಗ ಹೋದ್ರೆ ಒಂದು 10 ರೂಪಾಯಿ ದುಡ್ಡು ಕೊಡೋರು ನಾಟಕ ಮಾಡ್ತಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಸೈಕಲ್ ಬ್ರ್ಯಾಂಡ್ ಅವರು ಎಲ್ಲಾ ಗೆಸ್ಟ್ ಪೇಂಟಿಂಗ್ ಅನ್ನು ಅಗರ್ಬತ್ತಿಯಲ್ಲಿ ಮಾಡಿ ಕಳಿಸ್ತಾ ಇದ್ದಾರೆ. ನಿಮ್ಮ ಫೇಸ್ ಅಗರ್ಬತ್ತಿಯಲ್ಲಿ ಮಾಡಿ ಕಳಿಸಿದ್ದಾರೆ, ಹೇಗಿದೆ ನೀವು ಹೇಳಿ. ಥ್ಯಾಂಕ್ ಯು. ಗಿಫ್ಟ್ ಹ್ಯಾಂಪರ್ ಫ್ರಮ್ ಜಿ ಆರ್ ಬಿ ತುಪ್ಪ, ಸರ್ಪ್ರೈಸ್ ಗಿಫ್ಟ್ ಹ್ಯಾಪರ್ ಟರ್ಬೋ ಸ್ಟೀಲ್ ಅವರು, ಎಲ್ ಪಿ ಎಸ್ ಟಿ ಎಂ ಟಿ ಬಾರ್ ಅವರು ಕಳ್ಸಿಕೊಟ್ಟಿದ್ದಾರೆ, ಸುದರ್ಶನ್ ಸಿಲ್ಸ್ ಮಲ್ಲೇಶ್ರಮ್ ಅವರು ರಾಣಿಗೆ ಕಳಿಸಿರೋದು, ಇದು ಅಮೃತ್ ಮೋನಿ ಅವರು ಇದನ್ನು ಕಳ್ಸಿಕೊಟ್ಟಿದ್ದಾರೆ. ನಮ್ಮ ನಿಪೋನ್ ಬ್ಲಾಬಿ ಅಂತ, ನಿಮ್ಮ ಆಟೋಗ್ರಾಫ್ ಬೇಕು ಅಂತ ನಿಪೋನ್ ಪೇಂಟ್ ಬ್ಲಾಬಿಗೆ ಡಾಲಿ ಅವರ ಆಟೋಗ್ರಾಫ್ ಸಿಕ್ತು. ರೈಟ್, ಈಗ ಫ್ಯಾಮಿಲಿ ಫೋಟೋ ಸಮಯ, ತಾವೆಲ್ಲರೂ ಬರ್ಬೇಕು ಪ್ಲೀಸ್. ಡಾಲಿ, ಧನಂಜಯ್ ಅವರ ಅಪ್ಪ ಅಮ್ಮ, ಸ್ವೀಟ್ ರಾಣಿ, ಅಣ್ಣ ತಮ್ಮಂದ್ರು, ಆ ಸ್ನೇಹ ಲೋಕ, ಪ್ರೇಮ ಲೋಕ, ಎಲ್ಲ ಒಂದು ಸುಂದರ ಲೋಕವಾಗಿ ಫೋಟೋ ಫ್ರೇಮ್ ಅಲ್ಲಿ ಸಿಕ್ಕಿದೆ. ಇದು ಸೇರುತ್ತೆ ನಮ್ಮ ನಿಪೋನ್ ಪೇಂಟ್ ವಾಲ್ ಆಫ್ ಫೇಮ್ಗೆ. ರೈಟ್, ಎಪಿಸೋಡ್ ನೋಡಿದ್ರಲ್ಲ, ನಿಮ್ ಕಾಲೆಳಿಯೋರು, ನಿಮ್ ಮೇಲೆ ಕಲ್ಲು ಹೊಡಿಯೋರು, ನಿಮ್ಮನ್ನ ನೋಡಿ ಕೇಕೆ ಹಾಕೋರು, ನಿಮ್ಮನ್ನ ನೋಡಿ ಟೀಕೆ ಮಾಡೋರು, ಎಲ್ಲರ ಮೇಲೂ ನೀವು ತೀರಿಸ್ಕೊಳ್ಳಬಹುದಾದ ಸಿಹಿಯಾದ ಸೇಡು ಅಂದ್ರೆ ನಿಮ್ ಗೆಲುವು. ಗುಡ್ ಲಕ್. ದಿಸ್ ಇಸ್ ನಿಪ್ಪಾನ್ ಪೇಂಟ್ ವೀಕೆಂಡ್ ವಿತ್ ರಮೇಶ್ ಸೀಸನ್ 5, ಕೋ ಪವರ್ಡ್ ಬೈ ಅಮೃತೋನಿ ಗ್ಯಾಸ್ಟ್ರನ್. ಸ್ಪೆಷಲ್ ಪಾರ್ಟ್ನರ್ ಪರಿಶ್ರಮ ನೀಟ್ ಅಕಾಡೆಮಿ, ಜಿ ಆರ್ ಬಿ ತುಪ್ಪ, ಕ್ಯಾಡ್ಬರಿ ಜೆಮ್ಸ್, ಸುದರ್ಶನ್ ಸಿಲ್ಸ್ ಮಲ್ಲೇಶ್ವರಂ, ಪ್ರಿಯ ಪಾರ್ಟ್ನರ್ ಸೈಕಲ್ ಪ್ಯೂರ್ ಅಗರ್ಬತ್ತೀಸ್, ಸ್ಟೀಲ್ ಪಾರ್ಟ್ನರ್ ಟರ್ಬೋ ಸ್ಟೀಲ್, ಎಲ್ ಪಿ ಎಸ್ ಟಿ ಎಂ ಟಿ ಬಾರ್ ಅಸೋಸಿಯೇಟ್ ಪಾರ್ಟ್ನರ, ಫೋಕ್ಸ್ ವ್ಯಾಗನ್ ವರ್ಟಸ್, ಡಿಜಿಟಲ್ ಸ್ಟ್ರೀಮಿಂಗ್ ಪಾರ್ಟ್ನರ್ ಝೀ 5.